आप फायदा उठा सकते हैं हमारे 23 ऑनलाइन चर्चेस का, जो कि भारत की सारी प्रमुख भाषाओं में उपलब्ध हैं। और इसके अलावा हमारे पास 3 विशेष चर्च हैं, एक टीनेजर्स के लिए जिसका नाम है तूफानी और ज्ञानी 3, बच्चों के लिए हमारे पास ऑनलाइन चर्च है, और गूंगे और बहरों के लिए भी हमारे पास चर्च है, साइन लैंग्वेज का चर्च। उसके अलावा आप हमारे ऑनलाइन चर्चेस को देख सकते हैं उड़िया में, तेलुगु में, तमिल में, गुजराती में, कन्नड़ा में, तुलू में, इंग्लिश में, हिंदी में, छत्तीसगढ़ी में, राठौरी बरेली में, असामीज में, मराठी में, पंजाबी में, नेपाली में, कोंकणी, मलयालम, सिंधी, भोजपुरी, बंगाली और मालवानी में। इनका फायदा उठाइए और पूरे भारत में लोगों को सुसमाचार सुनाइए। गॉड ब्लेस यू। सारी मोहब्बत सारी
प्रेज द लॉर्ड, स्वागत है आप सबका इस सुंदर दिन में। समय प्रार्थना का है, जहाँ कहीं भी आप है अपने स्थानों पर खड़े हो सकते हैं और अपने पवित्र हाथों को स्वर्ग की तरफ उठाएं और परमेश्वर की स्तुति प्रशंसा उसकी आराधना करें, धन्यवाद दे। अभी भी ये हमारा महीना स्तुति का महीना ही भूसांग ले बोंदर के सी तरह बा ओरा ली ग्रेज मालोंग ले बोंदर के सी ले के तरह बा भूसा इन ग्रालोंद आलिंग ले के तरह ला बा तो लो शहीद रा करा मोंग्रा ला बाद ईर ले बोश आंग दे ले बोश ईर ला दे ले बोंदर के सी ले के तेरे बदान लोंदर के सी तरह इन ग्रे ले के इन लोंस आंग ली ब्रा ला मान ले ले बोंदर के सी ले के तो बोश आंग दीर ले के दहा इंग्रे ले के तेरे के तरह बदान लोंदर के तेरे बोश आंग दीर ले ब्रेज मांग ले बोश Limbrala mang der bos in the legrain the arongra legation angulush ang dir bos in the rabam. Mangre lege the rigazir la do da don the rebosa ida, levoridan the lebunza hand liburomonda ingre lebos ang dir lebos handala. Ingre mangrol a dingre as a mangrol al ingre lebos idra grez allegra. Allegre leger bozir lege the manglosha ida, lazira lazira legorum bos in the legre de rebosha and lebre the manglos and ligazira. Iringlondara la hazor le ke da banco lo si daraba mambalizo bolo kres malengre le bondari grada la his balongre le ar hadir ad hadin kolo dari pro zari le bondari ke si dele ke dere badan lo daraba angre angrel bahaz la bahaz re le bozigra ala bahando boz halige ir badir le bozid la mangro loz angre ri ke dere bozet la ha ahali ke do boloz ari re le ke da la dondere ke zmandala Mama Isa Rondara Prozere Legere Boshand Legreta Rakand Londari Gazidara Londari Gazida Lamand Londari Gazida Bahaluku Maranga Legeda Rigadera Bodong Ladinke Legondari Gazidara Ha Oh Hallelujah Dhanyavad Parmeshwar Dhanyavad Parmeshwar Hamara Prathna Ka Pehla Bindu Hai Hum Prathna Kar Rahe Teenagers Aur Yuvao Ke Liye Hamare Shahar Mein Niti Vachan Uska 22 Adhyay Aur 6th Vachan Kehta Hai Ladke Ko Shiksha Usi Marg Ki De जिसमें उसको चलना चाहिए और वह बुढ़ापे में भी उससे न हटेगा। भजन संहिता उसका 71वां अध्याय 17वां वचन कहता है, हे परमेश्वर तू तो मुझको बचपन से ही सिखाता आया है और अब तक मैं तेरे आश्चर्य कामों का प्रचार करता आया हूं। हम अधिकार आत्मा की अन्य भाषा में प्रार्थना करेंगे और बच्चों और युवाओं के लिए हमारे शहर कि वे सारे शैतान और दुष्ट उपकरण शैतान के जिनसे बचे हुए हैं बुरे और दुष्ट लोगों से हर एक तरफ से बचे हुए हैं वे ध्यान भंगित नहीं हो रहे हैं नकारात्मक दबाव से परंतु प्रभु के पालन पोषण और उपदेशों में बढ़ रहे हैं और मसीह में अपने उद्देश्य को पूरा कर रहे हैं। प्रार्थना कीजिए विशेष रूप से आत्महत्या जो युवाओं के बीच में हो रहा है पूरे विश्व में उनके विरोध में। प्रार्थना कीजिए उनके माता पिता शिक्षकों के लिए भी कि वे परमेश्वर की बुद्धि में निर्देशित रहे और उन रास्तों पर चले जिसे उन्हें चलना चाहिए जिससे वे हर तरफ से श्रेष्ठ हो परमेश्वर के महिमा के लिए। चलिए प्रार्थना करते हैं। प्रोश आंग दीर ले बोश आंग ले बोंदर के सी दला बांदला मांग लो दर के सी दले के तेरे बदांग लो दर के सी दले के तेरे बदांग लो शेख रला बहा लो जही दरा ले क्रेज लकीर लो दर के लारा मांग लो दर के सी दले के तेरे बदा ओंग रला मांग ले बो सही रला मांग लो सी दरा हा लो जी रला मांग ले बो शहीद ले के सहा लेंग्रेली बोंदर के सारा मांग लो शहीद रे ग्रे दला मांग लो दर के सी दरा करा लोंग रला मांग दर के तेरे बदे के लिए दोंदर के सी दले के तेरे बदा आंग ले दोंदर एक ग्रे सहा ले ग्रीबा ला कुंदरा लेंग ले कोश हांद ले ब्रला बा ली ब्रला मांदेर मोसीर ले के दरा कुंद आंग ले गे इस आंग लोंदरा ला बा ओ रे के देरे बोशांद ले ब्रलोंदर के सी दले के दा मांग लो शहीद रा ले गुंज आंग ली गोंदला वांग लो Mangridere bosh handle brond igas igrele bosh handle brond daraba kuringra la mandle brele bondar gazidele ke tabadang londar gazidara ul azirele geis ank londare busha birengra la manklo sehendala le bros ank di ei akuz alingrele bosh angle ke dere bos andle brezaha le brala mangle bondar gazidele ke tabadang la londare geis ank losha ank los er bodir lo zer ma ank los angli ke dere bos andaraba Lacadoro lo zid le grego shaker la mango lo skin le che darma le bra la macondere le bosch handle bro le bros in delegate ha le bro lo buz angle bosch in le bondara la mango le gis angle ma
धन्यवाद परमेश्वर, हम प्रार्थना करते युवाओं के लिए परमेश्वर, हमारे शहर हम प्रार्थना करते उनके माता पिता के लिए, वो उन्हें सही शिक्षा दे पा रहे यीशु मसीह के नाम में। अब परमेश्वर प्रभु यीशु को जान रहे हैं, अब परमेश्वर वही रास्ते पे चल रहे जिस पे उन्हें चलना चाहिए परमेश्वर, अब परमेश्वर आपके वचनों के रास्ते पे वो चल रहे हैं, वो अपने आप को परमेश्वर के कामों को करता हुआ पा रहे यीशु मसीह के नाम में। ओ धन्यवाद परमेश्वर, धन्यवाद परमेश्वर, उनके जीवन बचे हुए परमेश्वर, शैतान का प्रभाव उनके ऊपर से हम काटते हैं यीशु मसीह के नाम में, वो हर प्रकार के शैतानी उपकरण से दूर रहेंगे, बचे रहेंगे यीशु मसीह के नाम में। हाँ परमेश्वर, वो कोई भी शैतानी प्रभाव उनको बहका नहीं पाएगा यीशु मसीह के नाम में, उन्हें परमेश्वर आपके रास्ते से हटा नहीं पाएगा यीशु मसीह के नाम में। धन्यवाद परमेश्वर, धन्यवाद, और ये प्रार्थना प्रभु यीशु के नाम में, आमीन, हालेलुया। अभी भी हम प्रार्थना करें, हमारा प्रार्थना का दूसरा बिंदु है, प्रार्थना कीजिए आपके आत्मा जीतने और पार्टनरशिप के व्यक्तिगत कटिबद्धता के लिए। प्रेरितों के काम उसका 8वां अध्याय 5वां वचन कहता है, और फिलिप्पुस समरिया नगर में जाकर लोगों में मसीह का प्रचार करने लगा। प्रेरितों के काम उसका 8वां अध्याय 29 और 30 कहता है, तब आत्मा ने फिलिप्पुस से कहा, निकट जाकर इस रथ के साथ हो ले। फिलिप्पुस ने उस ओर दौड़कर उसे यशाया भविष्यवक्ता की पुस्तक पढ़ते हुए सुना और पूछा कि तू जो पढ़ रहा है क्या उसे समझता भी है। घोषणा कीजिए कि फिलिप की तरह आज आप जा रहे हैं परमेश्वर के एजेंट की तरह आपके विश्व में, आप देखते हैं और आत्माएं जीत के हर अवसर को जब्त कर लेते हैं, क्योंकि परमेश्वर ने हमें उच्चारण दिया है और अनगिनत जीवन छुए जाएंगे हमारे शहर और आसपास के जगह में, जैसे ही आप सुसमाचार का प्रचार कर रहे हैं और बहुतों को उद्धार में ला रहे हैं। चली प्रार्थना का तेरी प्रोश आंग ले गे दरा लामांग लो दर के सीधे ले गे दरा बाहा प्रोश हाँ मेरे इंग्रे ले बोझ आंग ले गे द आरोग्र आलिंग ले बोझ आंग ले दरा लामा ले बोझ आलिंग ले बोझ इंद ले गे दरा लामा लाम्र लो दर के सीधे ले गे द मारो अक्री ले बोझ आंग ले ब्रे ले बोझ हाँ दरा मिंग्रे ले बोंद दरा लामांग ले बोझ आंग ले गे जहा ले गा ले गा रब दोंग ले बोंद दर के सीधे लबांद लो दर के सीधे ले बोंद दर के सीधे रबा मिंग्रे लबांद लो दर के सीधे रबा हाँ रो ले ए जेंग ले गे जहा एंग्रे ला दूर ला की से बोंद दरा लबा मिंग्रे लबांद ले गे तेरे बदे के लो दोंद दरी गजान की गजान भी गजार लबो सहान ले आंग लो दरी के सीधे ले गे दबांग लो सहान ले ਬਰੋਂ ਦੇ ਲੇਖ ਰੇ ਰਬੋ ਸ਼ਾਂਦ ਲੇ ਬੋ ਸਹਾ ਲੇ ਬਰੋ ਲੋ ਗੋਂ ਦਰੀ ਗਸੀ ਰਮਾਂ ਕੋ ਲੋਂ ਦਰੀ ਗਸੀ ਦਾ ਲਹਾ ਲੇ ਗਰ ਲਬਾਂਦ ਲੇ ਗਦਰ ਬਦੇ ਇੰਗ ਗੋਂ ਦਰੀ ਗਸੀ ਦੇ ਗਦਰ ਬਦਾਂ ਗਰਾ ਦੋਂ ਦਰਾ ਗੋਂ ਦਰੇ ਗ੍ਰੇਸ ਆਮ ਲੋ ਸ਼ਰੀ ਦਰਾ ਮੀਂ ਗਰਾ ਲੋਜ਼ ਅਬਰੀ ਗ੍ਰੋਸ਼ ਏ ਰਕਾ ਦੋਂ ਦਲੇ ਗੇ ਦਵਾਂ ਕੋ ਲੋ ਸ਼ਾ ਮੀਰ ਲਬਾਂਦ ਲੇ ਬਰੇ ਲੇ ਬੋਂ ਦਰੀ ਗਸੀ ਦੇ ਗੇ ਦਰਾ ਲਹਾ ਜ਼ੂਮ ਲੇ ਗੇ ਸਹਾ ਆ ਜ਼ੂਮ ਲੇ ਬੋਸ਼ ਇੰਗ ਲੇ ਗੇ ਦਰਾਵਾ ਮੀਂ ਗਰੇ ਲੇ ਬੋ ਦੀਂ ਦਾ ਲਹੂਜ਼ ਆ ਗਰੇ ਲੇ ਬੋ ਸ਼ੇਕੇ ਰੇ ਬੋ ਗਾਂ ਲੋਂ ਦਰਾਵਾ ਮਿੰਗਰ ਲੇ ਬੋਂ ਦਰੇ ਲੇ ਹਾਜ਼ੀਰ ਲੇ ਏ ਏ ਏ ਇਸ ਆ ਕੋ ਲੋ ਸ਼ੇ ਹਿੰਦ ਨਾਮ ਮਿੰਗ ਰੋਜ਼ ਆ ਲੇ ਇੰਗਰ ਲੇ ਗੇ ਦਰਾ ਬਾਂਗ ਲੋਂ ਦਰ ਗੀ ਦਰਾ ਬਾਂਗ ਲੋ ਸ਼ਾ ਆਂਦ ਲੇ ಇರಿಂಗ್ರೆ ಲೆ ಬೋಂದರಿಗೆ ಸೀದಲ ಮಾಂಗಲೋ ಉಂದರಿಗೆ ಸೀದಲ ಬಹಾರೋ ಉಂದರಿಗೆ ಗೇದರ ಮದಿಂ ಲೋಂದರಿಗೆ ಸೀದರ ಮಿಂಗ್ರೆ ಬೋಂದರಿಗೆ ಸೀದಲ ಮಾಂಗಲೋ ಶಹೀದರ ಬಾ ಬೇರಾಲ ಕೂಸ ಅಲಿಂಗ್ರೆ ಲೆ ಬೋಂದರಿ ಗಜಾರ ಲಕೋಂದರಿ ಬ್ರಾಲ ಮಾಂಗಲೋ ಸಹೀದರ ಲೇಗ್ರೆ ಲೆ ಬೋ ಶಹಾಂದ ಲೆ ಬೋ ಜಹ ಲೆಬ್ರ ಲೋಂದರ ಹಾಂದ ಲೆ ಕೆರೆ ಬೋ ಶಹಾಂದ ಲೆಬ್ರ ಲೆ ಬೋ ಶಹ ಲಿಬ್ರಾ ಅಲುಂಗ್ರೆ ಲೋ ಶೇಂದರ ಹ ಲೋ ಶೇರೆ ಕದೀರ ಲೋ ಕೋಸೀದ ಲೆ ಬೋಂದರ ಲ ಮಾಂಗಲೋ ಶಹ ಬೇರಾಲ ಕದೋರ ಮಾಂಗ್ರೆ ಲೆ ಬೇರ ಮದೀರ ಲಹ ಮೇರೆಂದ ಲೆ ಬೋಂದರಿಗೆ ಸೀರ ಲೆ ಬೋಂದರ ಕಾಂದ ಲೆ ಕೆದರ ಬದೋ धन्यवाद परमेश्वर, ओ धन्यवाद परमेश्वर, या परमेश्वर जैसे फिलिप्पुस को परमेश्वर पवित्र आत्मा ने निर्देशित किया था, वैसे परमेश्वर हमारे हर मेंबर हर भाई निर्देशित किए जा रहे परमेश्वर आत्माओं को जीतने के लिए परमेश्वर, और उनके काम प्रभावी है यीशु मसीह के नाम में। अब परमेश्वर हर एक आत्मा जो जीत रहे परमेश्वर, ओ धन्यवाद परमेश्वर, सुसमाचार हर जगह प्रबल हो रहा है यीशु मसीह के नाम में, हमारे शहर में अनगिनत आत्माएं जीती जा रही परमेश्वर,
जैसे हम बाहर जाके सुसमाचार के कामों को कर रहे परमेश्वर। धन्यवाद परमेश्वर, धन्यवाद यीशु मसीह के नाम में, आमीन, हालेलुया। अभी भी हम प्रार्थना कर रहे हैं और प्रार्थना का हमारा तीसरा बिंदु है पहला तिमोथियस उसका दूसरा अध्याय चौथा वचन, जो कहता है जो चाहता है कि सब मनुष्य का उद्धार हो जाए और सब सत्य को भली भांति पहचाने। प्रार्थना कीजिए अपने परिवार और दोस्तों के लिए जिनका उद्धार नहीं हुआ है कि वे उद्धार ग्रहण कर रहे हैं और सच्चाई के ज्ञान में आ रहे हैं। प्रार्थना कीजिए कि वे यीशु को उनके प्रभु और उद्धारकर्ता के रूप में ग्रहण कर रहे हैं। हालेलुया, प्रेज द लॉर्ड। आइए प्रार्थना करते हैं। प्रभु सांगले गे तरला मांगलो लोंदरी गसी तरा मारों दले प्रलो शही दरा मांगले बोंदरी गसी तरा मांगलो लोंदरी गसी तरा मांगलो शही दरा लेबों दरा ला हाथों से इंदले गे तरा मांगलो लोंदरी गसी तरा मेरांदलो ब्राला मांगले गे सालों ब्राले गे सांगलो लोंदरी गसी तरा मां लोगों से आंगले द आलों ब्राले बों शही दरा मां हालेलुया। धन्यवाद परमेश्वर, धन्यवाद परमेश्वर हमारे दोस्तों के लिए, पड़ोसियों के लिए परमेश्वर, और परमेश्वर हमारे परिवारों के लोग, परिवार के लोगों के लिए परमेश्वर। यीशु समाचार आज ही उन तक पहुंच रहा है यीशु मसीह के नाम। वो प्रभु यीशु को जान रहे हैं और यीशु मसीह के जीवन का प्रभु और उद्धारकर्ता बन रहा है यीशु मसीह के नाम। धन्यवाद परमेश्वर, और इन सारी प्रार्थनाओं को हम प्रभु यीशु के नाम में करते हैं, आमीन।
हालेलुया, प्रेज द लॉर्ड। आप सभी का स्वागत है हमारे विशेष रविवार की सभा में, और ये समय है वास्तविकता संग्रह का। वास्तविकता संग्रह आपको तैयार करे दिन के लिए और दिन को तैयार करे आपके लिए। प्रेज द लॉर्ड, हालेलुया। आज दिन रविवार, दिनांक 26 जून 2022, और आज के हमारे संदेश का शीर्षक है आप में वचन। हालेलुया। हमारा आरंभिक वचन लिया गया है यूहन्ना अध्याय 6:63 से, जो कहता है, जो बातें मैंने तुमसे कही हैं वे आत्मा हैं और जीवन भी हैं। हालेलुया। क्या आपने कभी यह सुना है, आप वह हैं जो आप खाते हैं? यह सच है, क्योंकि जो आप खाते हैं वह आपके शरीर में जाता है। जो कुछ आपके शरीर में जाता है और इसके साथ एक नहीं बनता, वह बेकार वस्तु के रूप में बाहर निकल जाता है। केवल वह जो आपके शरीर के साथ एक बन जाता है, वही है जो आपके शरीर में बना रहता है। जब आप वचन को ग्रहण करते हैं और इसे पचाते हैं, तब यह आपकी आत्मा में जाता है। मनन के द्वारा आप इसे अपने दिमाग से अपनी आत्मा में ले जाते हैं। आपके दिमाग से यह आपके शरीर में जाता है और इसमें काम करना शुरू कर देता है। यह आपके शरीर के साथ एक बन जाता है और आप एक अलग ना किए जा सकने वाले अस्तित्व बन जाते हैं। यह महत्वपूर्ण है, क्योंकि परमेश्वर के वचन में ही परमेश्वर का जीवन है। हालेलुया, प्रेज द लॉर्ड। बोने वाले का दृष्टांत याद रखो। जो अपने बीज को बोने निकला, यीशु ने कहा बीज परमेश्वर का वचन है। लूका अध्याय 8:11 में आप पढ़ सकते हैं। एक बीज क्या है? एक बीज है किसी भी वस्तु का जीवन देने वाला सिद्धांत। इसका अर्थ है कि परमेश्वर का वचन परमेश्वर का जीवन वाहक सिद्धांत है। वचन परमेश्वर का बीज है। जब स्वर्गदूत ने मरियम से बात की और उसने विश्वास किया, उसने स्वर्गदूत से वचन को ग्रहण किया और वह वचन यीशु बन गया। हालेलुया, प्रेज लॉर्ड। जब आप अपने अंदर वचन को ग्रहण करते हैं, तब यह आप में वह उत्पन्न करता है जिसके विषय में यह बात करता है। इसका क्या अर्थ है? याद रखो, बाइबल कहती है आदि में वचन था और वचन परमेश्वर के साथ था और वचन परमेश्वर था। आप पढ़ सकते हैं यूहन्ना अध्याय 1:1 में। हालेलुया। वचन देहधारी हुआ और हमारे बीच में रहा। यीशु मसीह जीवित वचन था, शरीर में वचन। अब हमारे पास लिखा हुआ वचन है। जब आप लिखे हुए वचन पर मनन करते हैं, तब यह आप में वचन के रूप में जाता है और परमेश्वर के समान आप में रहता है। हालेलुया, प्रेज द लॉर्ड। यही कारण है कि हम अविनाशी हैं। हम सर्वदा जीते और बने रहते हैं, क्योंकि आप में वचन सर्वदा जीवित है और बना रहता है। हालेलुया, प्रेज द लॉर्ड। आप पढ़ सकते हैं पहला पत्रस अध्याय 1:23 में। हालेलुया, प्रेज द लॉर्ड। ये समय घोषणा का। आप जहाँ कहीं पे भी हैं, अपने पवित्र हाथों को उठाकर, अपनी आँखों को बंद करके मेरे पीछे ये घोषणा कर सकते हैं। बोलिए, प्यारे पिता, आपके वचन के लिए
आपका धन्यवाद जो कि मेरे अंदर है। आपका वचन मुझ में वह उत्पन्न करता है जिसके विषय में यह बात करता है, इसलिए मैं हमेशा विजय, सफलता, समृद्धि और दैवीय स्वास्थ्य का एक जीवन जीता हूँ। आपका वचन वफादार और सच्चा है और मैंने अपने आप को पूरी तरह से इसे दे दिया है। यीशु के नाम में आमीन। हालेलुया, प्रेज द लॉर्ड। आप अतिरिक्त अध्ययन पढ़ सकते हैं कुलुसियों अध्याय 3 वचन 16 और यूहन्ना अध्याय 15 वचन 7 और यहोशू अध्याय 1 वचन 8 और आप एक वर्षीय बाइबल अध्ययन योजना में पढ़ सकते हैं प्रेरितों के काम अध्याय 12 और नहेमिया अध्याय 4 से लेकर 6 और आप 2 वर्षीय बाइबल अध्ययन योजना में पढ़ सकते हैं 2 कुरिन्थियों अध्याय 9 वचन 1 से लेकर 10 और यशाया अध्याय 14। हालेलुया, प्रेज द लॉर्ड। ये समय गवाही का, हम जोरदार ताली बजाकर स्वागत करेंगे हमारे गवाह का। प्रेज द लॉर्ड। इन बहन का नाम किरण है, ये उत्तर प्रदेश जौनपुर की रहने वाली है। इनकी गवाही है कि ये 2 साल से इनके पीछे सर की नस दब गई थी और इनके सर में बहुत दर्द हो रहा था। ये बहुत दवाई करवाई लेकिन ठीक नहीं हो रही थी, तो मैंने इनको अपने क्राइस्ट एम्बेसी चर्च के बारे में बताया। फिर ये ऑनलाइन मीटिंग अटेंड की, 6 महीने से अटेंड कर रही हैं। अब ये चंगी हैं, इसलिए ये परमेश्वर का धन्यवाद दे रही हैं और धन्यवाद दे रही हैं पास्टर आइज़ेक सर का। थैंक यू पास्टर, लव यू पास्टर। मत सोचिएगा कि आपने कोई गलती कर दी या आपने कुछ इतना बड़ा काम कर दिया कि परमेश्वर का प्रेम आपके लिए खत्म हो गया, और कभी मत होने दीजिएगा कि आप अपने आप को बेकार समझें। जब आप 24 घंटे प्रेम में चल रहे हो तो आप 24 घंटे किस में चल रहे हो? परमेश्वर की भरपूरी में। प्रेज द लॉर्ड, हालेलुया। अगर आपको उद्धार में चलना है तो आपको प्रेम करना पड़ेगा। प्रेज द लॉर्ड। तो प्रेम केवल मुंह का नहीं है, प्रेम में आप एक कदम उठाते हो। जैसे परमेश्वर ने जब हमसे प्रेम किया तो उसने कुछ किया। जो सम्मान परमेश्वर ने यीशु मसीह को दिया, जो मौका परमेश्वर ने यीशु मसीह को दिया, वही मौका उसने मुझे और आपको दिया। हालेलुया। उसने हमें उसके पास बुला लिया। हालेलुया। उसने हमारा उसके बीच का जो संबंध टूट गया था उसको क्या कर दिया? जोड़ दिया। ग्लो वे। किसकी वजह से? प्रेम की वजह से। हालेलुया। मैं आदेश देता हूँ बीमारी को उनके शरीरों से जाने का यीशु मसीह के नाम। मैं उन अशुद्ध आत्माओं को, उन दुर्बलता की आत्माओं को, उन बीमारी फैलाने वाली आत्माओं को आदेश देता हूँ उनके शरीरों से जाने का और वापस नहीं आने का यीशु मसीह के नाम। सारी महिमा देते हैं क्योंकि तू ही उसके योग्य है। तू पवित्र, तू पवित्र, तू पवित्र, तू पवित्र, तू पवित्र, तू पवित्र, तुझको महिमा महिमा, तुझको महिमा महिमा, तुझको परमेश्वर को सारा सम्मान से तेरा, तुझको आदर सारा आदर, तुझको आदर सारा आदर, तुझको
मस्तु तू है योग्य, सारे संपन्न तू हमारे हाथों को उठाने के योग्य है परमेश्वर, तू है योग्य, तू है योग्य, तुझको गोटा कर उसको महिमा को महिमा, जहाँ कहीं आप है उसकी आराधना की उसको महिमा, पृथ्वी उसकी आराधना करते तुझको महिमा महिमा, तू पवित्र है परमेश्वर, तू पवित्र, तू पवित्र, तू पवित्र, तू पवित्र, हाँ तू है, तू पवित्र, तू पवित्र, तू पवित्र, तू पवित्र, तुझको महिमा, तुझको महिमा महिमा, अपने पूरे दिल से गाएं तुझको महिमा, उसकी स्तुति उसकी आराधना महिमा, सारी महिमा उसकी, तुझको महिमा महिमा, तुझको महिमा महिमा, सारा आदर प्रभु तुझे देते हैं, आदर तुझको आदर, सारा आदर तुझको आदर, तुझको आदर, सारा आदर तुझको आदर, सारा आदर, सारी महिमा सारी स्तुति के तू ही योग्य है, सारे स्तुति के योग्य परमेश्वर, तू है योग्य, उराहा क्रेंद्रा लास्त्रेत्रा है योग्य, तेरा नाम ऊंचा उठाते हैं, धन्यवाद परमेश्वर। ಪರಮೇಶ್ವರರು ಹೇಳುತ್ತಾರೆ, ಎಷ್ಟು ಮಹಾನತೆಯು ನನ್ನ ಒಳಗೆ ಇದೆ, ಹೀಗೆ ನಾನು ಮಹಾನನಾಗಿದ್ದೇನೆ ಅಂತ ಬೀಜವನ್ನೇ ನಾನು ನಿಮ್ಮೊಳಗೆ ಇಟ್ಟಿದ್ದೇನೆ. ರೇಸ್ ಆ ತೀಲರ ಬಾಧೆ ಕೋನ್ ಸಿಕ್ಕ ತೀಲ ಕತ್ತೀಲ ಬಾಧೆ ದೇಶ ತೋಲೆ ಇಂತಲೀತ ಹೀಗೆ ಮಹಾನತೆ ಬೀಜಗಳು ನಿಮ್ಮೊಳಗೆ ಇದೆ. ರೇಷಾ ತಲೆ ಬಾಧೆ ಓ ಧನ್ಯವಾದ ಪ್ರಭು, ಧನ್ಯವಾದ, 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 ನೀವು ಮಹಾನರಾಗಿದ್ದೀರಿ, ಧನ್ಯವಾದ, ಧನ್ಯವಾದ, ನಿಮ್ಮ ದಯಕ್ಕೋಸ್ಕರ ಕರುಣೆಗೋಸ್ಕರ ನಿಮ್ಮ ಪ್ರೀತಿಗೋಸ್ಕರ ಧನ್ಯವಾದ ಪ್ರಭು. ಇಡೀ ವಿಶ್ವದ ದೇಶಗಳು ನಿಮ್ಮದಾಗಿದೆ. ಹೌದು ಪ್ರಭು, ಯೇಸು ಪ್ರಭು ಆಗಿದ್ದಾರೆ ವಿಶ್ವದ ಎಲ್ಲ ದೇಶಗಳಿಗೆ. ಧನ್ಯವಾದ ಪ್ರಭು, ಭಾರತದ ಪ್ರಭು ಯೇಸು ಸ್ವಾಮಿಯಾಗಿದ್ದಾರೆ. ಧನ್ಯವಾದ ಈ ಸಮಯ ನಮಗೆ ಕೊಟ್ಟಿದ್ದಕ್ಕಾಗಿ ಪ್ರಭು. ಧನ್ಯವಾದ ನಿಮ್ಮ ಆತ್ಮಕ್ಕೋಸ್ಕರ, ಧನ್ಯವಾದ ನಿನ್ನ ವಾಕ್ಯದ ಜ್ಞಾನಕ್ಕೋಸ್ಕರ. ನಾವು ಹೇಳುತ್ತೇವೆ ನಮ್ಮ ಆತ್ಮಗಳು ಮತ್ತು ನಮ್ಮ ಹೃದಯದ ಕಣ್ಣುಗಳು ತೆರೆದಿವೆ. ಅದೆಲ್ಲವನ್ನು ಸ್ವೀಕರಿಸುವುದಕ್ಕೆ ಯಾವುದನ್ನು ನೀವು ನಮಗೆ ಇಟ್ಟಿದ್ದೀರಿ? ಈ ಪ್ರಾರ್ಥನೆಯನ್ನು ಪ್ರಭು ಯೇಸು ನಾಮದಲ್ಲಿ ಬಿಡುತ್ತೇವೆ. ಆಮೇನ್. ಪ್ರೇಸ್ ದ ಲಾರ್ಡ್. ಪ್ರೇಸ್ ದ ಲಾರ್ಡ್. ನೀವು ಕುಳಿತುಕೊಳ್ಳಬಹುದು. ಹಾಲೆಲೂಯಾ. ನಿಮ್ಮ ಕೆಲಸದಲ್ಲಿ ಆಯಾಸ ಆಗಬೇಡಿ, ನೀವು ನಂಬಿಕೆಯಲ್ಲಿ ಆಯಾಸ ಆಗಬೇಡಿ, ಪ್ರಾರ್ಥನೆ ಮಾಡಲು ಆಯಾಸ ಆಗಬೇಡಿ. ನಮಗೆ ಗೊತ್ತಿಲ್ಲ ಯಾವಾಗ ಬರುವನು ನೀವು ಆಡಬಹುದು. ನಿಮ್ಮ ಕೆಲಸದಲ್ಲಿ ಆಯಾಸ ಆಗಬೇಡಿ, ನಂಬಿಕೆಯಲ್ಲಿ ಆಯಾಸ ಆಗಬೇಡಿ, ಪ್ರಾರ್ಥನೆಯಲ್ಲಿ ಆಯಾಸ ಆಗಬೇಡಿ. ನಮಗೆ ಗೊತ್ತಿಲ್ಲ ಯಾವಾಗ ಬರುವನು
ಮತ್ತೊಮ್ಮೆ ಆಯಾಸ ಪಡಬೇಡ್ರಿ ಕೆಲಸದಲ್ಲಿ ನಂಬಿಕೆಯಲ್ಲಿ ಆಯಾಸ ಆಗ್ಬೇಡಿ ಪ್ರಾರ್ಥನೆ ಮಾಡೋದಲ್ಲಿ ಆಯಾಸ ಆಗ್ಬೇಡಿ ನಮಗೆ ಗೊತ್ತಿಲ್ಲ ಅವನು ಯಾವಾಗ ಬರುವನು ಕೆಲಸದಲ್ಲಿ ಆಯಾಸ ಆಗಬೇಡಿ ನಂಬಿಕೆಯಲ್ಲಿ ಆಯಾಸ ಆಗಬೇಡಿ ಪ್ರಾರ್ಥನೆ ಮಾಡೋದ್ರಲ್ಲಿ ಆಯಾಸ ಪಡಬೇಡ್ರಿ ನಮಗೆ ಗೊತ್ತಿಲ್ಲ ಯಾವಾಗ ಬರುವನು ನಾವು ಯೇಸುವಿನ ನಿರೀಕ್ಷೆಯಲ್ಲಿದ್ದೇವೆ ನಾವು ಯೇಸುವಿನ ನಿರೀಕ್ಷೆಯಲ್ಲಿದ್ದೇವೆ ನಾವು ಯೇಸುವಿನ ನಿರೀಕ್ಷೆಯಲ್ಲಿದ್ದೇವೆ ನಮಗೆ ಗೊತ್ತಿಲ್ಲ ಯಾವಾಗ ಯೇಸು ಬರುವನು ನಾವು ಯೇಸುವಿನ ದಾರಿ ಕಾಯುವೆವು ನಾವು ಯೇಸುವಿನ ದಾರಿ ಕಾಯುವೆವು ನಾವು ಯೇಸುವಿನ ನಿರೀಕ್ಷೆ ಮಾಡುತ್ತಿದ್ದೇವೆ ಗೊತ್ತಿಲ್ಲ ಯೇಸು ಯಾವಾಗ ಬರುವನು ಮತ್ತು ಇದೇ ಹಾಡು ಆಗಿದೆ ನಿಮಗೆ ಸಹಾಯ ಮಾಡುವುದು ಪ್ರೇಸ್ ದ ಲಾರ್ಡ್ ಯು ನೋ ಬೈಬಲ್ ಹೇಳುತ್ತದೆ ಅವನು ಪರಮೇಶ್ವರನ ಜನರನ್ನು ಧನಿಸುವನು ಮತ್ತು ನಮಗೆ ಶೈತಾನ ಯೋಜನೆಗಳು ಗೊತ್ತಿರುವಾಗ ನಾವು ಮನಸ್ಸು ಮಾಡುತ್ತೇವೆ ಆಯಾಸಗೊಳ್ಳಬಾರದೆಂದು ಪ್ರೇಸ್ ದ ಲಾರ್ಡ್ ಹಲ್ಲೆಲೂಯಾ ಬೈಬಲ್ ಹೇಳುತ್ತದೆ ಅವನು ಪರಮೇಶ್ವರನ ಜನರನ್ನು ಆಯಾಸ ಪಡಿಸುವ ಮತ್ತು ಪರಮೇಶ್ವರನ ಜನರಿಗೆ ತಿಳಿಯುವ ಅವಶ್ಯಕತೆ ಇದೆ ಶೈತಾನ ಯೋಜನೆ ಏನಾಗಿದೆ ಬೈಬಲ್ ಹೇಳುತ್ತದೆ ಶೈತಾನ ಯೋಜನೆಗಳನ್ನು ತಿಳಿಯಿರಿ ಮತ್ತು ನೀವು ಆ ಯೋಜನೆಯ ಮೇಲೆ ಜೀವಿಸಬೇಕೆಂದು ಪ್ರೇಸ್ ದ ಲಾರ್ಡ್ ಕೇಳಿರಿ ಪ್ರಕಾಶಿಸಿರಿ ಬೆಳಕು ಬಂತು ಎದ್ದೇಳಿ ಪ್ರಕಾಶಿಸಿರಿ ಬೆಳಕು ಬಂತು ಮತ್ತು ಪ್ರಭುವಿನ ಮಹಿಮೆಯು ಬಂದಿದೆ ಪ್ರಭುವಿನ ಮಹಿಮೆಯು ಬಂದಿದೆ ಪ್ರಭುವಿನ ಮಹಿಮೆಯು ಬಂದಿದೆ ನನ್ನ ಒಳಗೆ ಪ್ರಭುವಿನ ಮಹಿಮೆ ಬಂದಿದೆ ಪ್ರಭುವಿನ ಮಹಿಮೆ ಬಂದಿದೆ ಪ್ರಭುವಿನ ಮಹಿಮೆ ಬಂದಿದೆ ನನ್ನೊಳಗೆ ಹೇಳಿರಿ ಪ್ರಕಾಶಿಸಿರಿ ಪ್ರಕಾಶವು ಬಂತು ಪಕ್ಕದವ್ರಿಗೆ ನೋಡಿ ಆಡಿರಿ ಸಂತೋಷದಿಂದ ಹೇಳಿರಿ ಪ್ರಕಾಶಿಸಿರಿ ಬೆಳಕು ಲೋಕಕ್ಕೆ ಬಂತು ಪ್ರಭುವಿನ ಮಹಿಮೆ ಬಂದಿದೆ ಪ್ರಭುವಿನ ಮಹಿಮೆ ಬಂದಿದೆ ಪ್ರಭುವಿನ ಮಹಿಮೆ ಬಂದಿದೆ ನನ್ನಲ್ಲಿ ಪ್ರಭುವಿನ ಮಹಿಮೆಯು ಬಂದಿದೆ ಸಂತೋಷದಿಂದ ಪ್ರಭುವಿನ ಮಹಿಮೆಯು ಬಂದಿದೆ ಸಂತೋಷದಿಂದ ಪ್ರಭುವಿನ ಮಹಿಮೆಯು ಬಂದಿದೆ ನನ್ನೊಳಗೆ ಹಾಲೆಲೂಯಾ ಜೋರಾಗಿ ಕಿರ್ಚಬಹುದು ಮಹಿಮಾ ಮಹಿಮಾ ಈ ಲೋಕದಲ್ಲಿ ನಾವು ಜೀವಿಸೋದು ಕಾಲ್ಪನಿಕ ನಾವು ಜೀವಿಸುವ ಲೋಕವು ಒಂದು ನಕಾರಾತ್ಮಕದಿಂದ ತುಂಬಿದೆ ಅದು ಯಾವಾಗಲೂ ಇಂಥ ಪರಿಸ್ಥಿತಿಗಳನ್ನು ಉಂಟು ಮಾಡುತ್ತದೆ ಅದು ನಮ್ಮನ್ನು ಹಿಂದಕ್ಕೆ ತಳ್ಳುವ ಪ್ರಯತ್ನ ಮಾಡುತ್ತದೆ ನೆನಪಿನಲ್ಲಿ ಇಟ್ಟುಕೊಳ್ಳಿರಿ ವಿಶ್ವದ ವ್ಯವಸ್ಥೆಯನ್ನು ಪರಮೇಶ್ವರನನ್ನು ಮಾಡಲಿಲ್ಲ ಯಾವಾಗಲೂ ಮರೆಯಬೇಡಿರಿ ಬಹಳಷ್ಟು ಸಲ ಜನರ ಹತ್ತಿರ ಪ್ರಶ್ನೆ ಇರುತ್ತದೆ ಮತ್ತು ನಮ್ಮ ಪರಿಸ್ಥಿತಿ ಹೀಗೆ ಏಕೆ ಆಗಿದೆ ಎಂದು ಪರಮೇಶ್ವರ ಹೀಗೆ ಏಕೆ ಇದ್ದಾರೆ ಮತ್ತು ಪ್ರಶ್ನೆ ಇದಾಗಿದೆ ಪರಮೇಶ್ವರರು ಅದನ್ನು ಮಾಡಿದರು ಅಥವಾ ಇಲ್ಲವೋ ಯಾವ ವ್ಯವಸ್ಥೆಯನ್ನು ನೀವು ನೋಡುತ್ತೀರೋ ಅದನ್ನು ಪರಮೇಶ್ವರರು ಮಾಡಿಲ್ಲ ಪರಮೇಶ್ವರಿಗೆ ಅದರ ಯಾವುದೇ ಸಂಬಂಧವಿಲ್ಲ ಪರಮೇಶ್ವರರು ವಿಶ್ವವನ್ನು ಸೃಷ್ಟಿ ಮಾಡಿದರು ಮತ್ತು ವಿಶ್ವದ ಎಲ್ಲ ಪರಿಸ್ಥಿತಿಗಳನ್ನು ಮನುಷ್ಯನು ಶೈತಾನ ಮೂಲಕ ಉತ್ಸಾಹದಿಂದ ಮಾಡಿದನು ಇದೇ ಕಾರಣವಿದೆ ಆ ವ್ಯವಸ್ಥೆಗಳು ಪರಿಸ್ಥಿತಿಗಳು ಹೀಗೆ ಇದ್ದಾವೆ ಅದು ಯಾವಾಗಲೂ ನಮ್ಮ ನಂಬಿಕೆ ವಿರುದ್ಧವಾಗಿ ಕೆಲಸ ಮಾಡುತ್ತದೆ ಇದೇ ಕಾರಣವಿದೆ ನೀವು ಯಾವಾಗಲೂ ನಿಮ್ಮನ್ನು ಉತ್ಸಾಹದಿಂದ ತುಂಬಿಕೊಳ್ಳಬೇಕು ನೀವು ಯಾವುದೇ ಕೆಲಸವನ್ನು ಮಾಡಲು ಆಯಾಸ ಆಗಲು ಸಾಧ್ಯವಿಲ್ಲ ಬಹಳಷ್ಟು ಜನರು ಆಯಾಸಗೊಳ್ಳುತ್ತಾರೆ ಮತ್ತು ಪರಮೇಶ್ವರ ಬಯಸುವುದಿಲ್ಲ ನಾವು ಆಯಾಸ ಆಗಬೇಕೆಂದು ಮತ್ತು ಹೀಗೆ ಆಗಲು ಬಿಡಬೇಡಿರಿ ಪರಿಸ್ಥಿತಿಗಳು ನಿಮಗೆ ಕೆಳಗೆ ಧುಮುಕಲು ಬಿಡುವಂತೆ ನನಗೆ ಗೊತ್ತಿದೆ ಬಹಳಷ್ಟು ಸಲ ಪರಿಸ್ಥಿತಿಗಳು ಕಠಿಣವಾಗಿರಬಹುದು ಬಟ್ ಈ ಪರಿಸ್ಥಿತಿಗಳನ್ನು ಗೆಲ್ಲಲು ಯಾವುದು ಬೇಕೋ ಅದು ಕೂಡ ನಮ್ಮ ಒಳಗೆ ಇದೆ ಪ್ರೇಸ್ ದ ಲಾರ್ಡ್ ಹಾಲೆಲೂಯಾ ನಾನು ಮತ್ತೆ ಹೇಳುತ್ತೇನೆ ಕೆಲವೊಮ್ಮೆ ಪರಿಸ್ಥಿತಿಗಳು ಬಹಳ ಕಠಿಣವಾಗಿರಬಹುದು ಒಬ್ಬ ಸೆಲ್ ಲೀಡರ್ನ ಪ್ರಕಾರ ಪರಿಸ್ಥಿತಿಗಳು ಬಹಳ ಕಠಿಣವಾಗಿರಬಹುದು ಒಬ್ಬ ಮೆಂಬರ್ನ ತರ ಪರಿಸ್ಥಿತಿಗಳು ಕಠಿಣವಾಗಿರಬಹುದು ಒಬ್ಬ ಕ್ರಿಶ್ಚಿಯನ್ ರೂಪದಲ್ಲಿ ಪರಿಸ್ಥಿತಿಗಳು ಕಠಿಣವಾಗಿರಬಹುದು ಇಟ್ಸ್ ಓಕೆ ಪರಿಸ್ಥಿತಿಗಳು ಕಠಿಣವಾಗಿವೆ ಇದರಲ್ಲಿ ದೊಡ್ಡ ಮಾತುಗಳಿಲ್ಲ ಬಟ್ ಸತ್ಯವು ನಿಮಗೆ ಗೊತ್ತಾಗಬೇಕು ಅದು ಇದು ಆಗಿದೆ ಮತ್ತು ಪರಿಸ್ಥಿತಿಗಳನ್ನು ಎದುರಿಸಲು ಯಾವುದು ಬೇಕೋ ಅದನ್ನು ಗೆಲ್ಲಲು ಅದು ನಿಮ್ಮ ಒಳಗೆ ಇದೆ ಪ್ರೇಸ್ ದ ಲಾರ್ಡ್ ಹಾಲೆಲೂಯಾ ಹಾಲೆಲೂಯಾ ಪರಿಸ್ಥಿತಿಗಳು ಯಾವಾಗಲೂ ನಿಮ್ಮ ಪಕ್ಷದಲ್ಲಿ ಇರುವುದಿಲ್ಲ ನೀವು ಪರಿಸ್ಥಿತಿಯ ವಿರುದ್ಧವಾಗಿ ಎದ್ದು ಪರಿಸ್ಥಿತಿಗಳನ್ನು ನಿಮ್ಮ ಹತ್ತಿರ
ನಿಮ್ಮ ಪ್ರಕಾರ ಅದನ್ನು ಮಾಡಬೇಕಾಗುತ್ತದೆ. ನಾನು ಮತ್ತೆ ಹೇಳುತ್ತೇನೆ, ಪರಿಸ್ಥಿತಿಗಳು ಯಾವಾಗಲೂ ನಿಮ್ಮ ಪಕ್ಷದಲ್ಲಿ ಇರುವುದಿಲ್ಲ. ನೀವು ಪರಿಸ್ಥಿತಿಗಳ ವಿರುದ್ಧವಾಗಿ ಎದ್ದು ಪರಿಸ್ಥಿತಿಗಳನ್ನು ನಿಮ್ಮ ಪಕ್ಷದಲ್ಲಿ ಮಾಡಿಕೊಳ್ಳಬೇಕು. ಬಹಳಷ್ಟು ಜನರಿಗೆ ಗೊತ್ತಿಲ್ಲ, ಓ ಗೊತ್ತಿಲ್ಲ, ಎಲ್ಲ ಪರಿಸ್ಥಿತಿಗಳು ನನ್ನ ಸಮಯದಲ್ಲಿ ಇರುವವು ಎಂದು. ಪರಿಸ್ಥಿತಿಗಳು ಯಾವಾಗಲೂ ನಾನು ಅನಿಸಿದಂತೆ ಇರುವವು. ಪರಿಸ್ಥಿತಿಗಳು ಯಾವಾಗಲೂ ನಿಮ್ಮ ಪಕ್ಷದಲ್ಲಿ ಇರುವುದಕ್ಕೆ ಮಾಡಲ್ಪಟ್ಟಿಲ್ಲ. ಏಕೆಂದರೆ ಆ ಪರಿಸ್ಥಿತಿಯನ್ನು ಶೈತಾನವನ್ನು ಮಾಡಿದ್ದಾನೆ. ಅದಕ್ಕಾಗಿ ಪರಮೇಶ್ವರರು ಹೇಳಿದರು, ನೀನು ಸಂತೋಷವಾಗಿರು, ನಾನು ಈ ಲೋಕ ಜಯಿಸಿದ್ದೇನೆ. ಪ್ರೈಸ್ ದ ಲಾರ್ಡ್, ಹಾಲೆಲೂಯಾ. ಸಂಸಾರವನ್ನು ಗೆದ್ದಿದ್ದೇನೆ ಎಂದರೆ ಸಂಸಾರದ ವ್ಯವಸ್ಥೆಗಳನ್ನು ಗೆದ್ದಿದ್ದೇನೆ. ಪರಿಸ್ಥಿತಿಗಳನ್ನು ನಿಮ್ಮ ಪಕ್ಷದಲ್ಲಿ ಮಾಡಿಕೊಳ್ಳುವುದು ನಮ್ಮ ಕೆಲಸವಾಗಿದೆ. ಪರಿಸ್ಥಿತಿಗಳು ನಮ್ಮ ಪಕ್ಷದಲ್ಲಿರುವುದಿಲ್ಲ. ಪ್ರೈಸ್ ದ ಲಾರ್ಡ್, ಹಾಲೆಲೂಯಾ. ಮತ್ತು ನಾನು ಹೇಳಿದೆ, ಪರಿಸ್ಥಿತಿಗಳನ್ನು ಬದಲಾಯಿಸಲು ಏನೆಲ್ಲ ಬೇಕು ಅದು ನಮ್ಮ ಒಳಗೆ ಇದೆ. ನಾವು ಪರಿಸ್ಥಿತಿಗಳ ಗುಲಾಮರಲ್ಲ. ಕೆಲವು ಪರಿಸ್ಥಿತಿಗಳು ನಮ್ಮನ್ನು ಬಂಧಿಸಿಡಲು ಸಾಧ್ಯವಿಲ್ಲ. ನೆನಪಿನಲ್ಲಿಟ್ಟುಕೊಳ್ಳಿರಿ, ಇಡೀ ಲೋಕವು ಒಂದು ಅರಣ್ಯವಾಗಿತ್ತು ಮತ್ತು ಮರೆತು ಬಿಟ್ಟರೆ ನೆನಪಿನಲ್ಲಿಟ್ಟುಕೊಳ್ಳಿರಿ. ಈ ವಿಷಯವನ್ನು ನಾನು ಯಾವಾಗಲೂ ಮರೆಯುವುದಿಲ್ಲ. ಇಡೀ ಲೋಕವು ಒಂದು ಅರಣ್ಯವಾಗಿತ್ತು. ಯಾರೋ ಇದ್ದರು ಈ ಪರಿಸ್ಥಿತಿಯ ಮೇಲೆ ಎದ್ದರು. ಅವನು ಲೋಕವನ್ನು ಉತ್ಪತ್ತಿ ಮಾಡಿದನು, ಹೇಗೆ ಮಾಡಿದನು ಮತ್ತು ನಿಮ್ಮ ಪರಿಸ್ಥಿತಿ ಏನಾಗಿದೆ ಇದು ಸಂಬಂಧ ಪಡುವುದಿಲ್ಲ. ಮತ್ತು ನಿಮಗೆ ಗೊತ್ತಿದೆಯೇ ಈ ಪರಿಸ್ಥಿತಿಗಳನ್ನು ಸೋಲಿಸುವ ಶಕ್ತಿ ನಿಮ್ಮ ಒಳಗೆ ಇದೆ ಎಂದು. ಪ್ರೈಸ್ ದ ಲಾರ್ಡ್. ಒಂದು ದಿನ ಇಡೀ ಲೋಕವು, ನೀವು ಪಕ್ಕದವ್ರಿಗೆ ಹೇಳಬಹುದು, ಒಂದು ದಿನ ಇಡೀ ಲೋಕವು ಒಂದು ಅರಣ್ಯವಾಗಿತ್ತು. ಮತ್ತು ನನಗೆ ನಂಬಿಕೆವಿದೆ, ನೀವು ಮುಂಬೈನಲ್ಲಿ ಎಷ್ಟೋ ವರ್ಷಗಳಿಂದ ಜೀವಿಸುತ್ತಿದ್ದರೆ ಆ ಸ್ಥಳಗಳು ಅರಣ್ಯಗಳಾಗಿದ್ದವು, ಆದರೆ ಇವಾಗ ಅವೆಲ್ಲ ಒಳ್ಳೆಯದಾಗಿವೆ. ಅಂಬುಜವಾಡಿಯಲ್ಲಿರೋ ಜನರು 5 ವರ್ಷಗಳಿಂದ ಅಂಬುಜವಾಡಿ ಒಂದು ಡಂಪಿಂಗ್ ಗ್ರಾಮ್ ಆಗಿತ್ತು, ಗ್ರೌಂಡ್ ಆಗಿತ್ತು. ಇವಾಗ ಅಲ್ಲಿ ಒಳ್ಳೆ ರಸ್ತೆಗಳು ಉಂಟು ಆಗಿವೆ. ಮುಂಬೈ ಜನರ ಮಾತನ್ನು ಹೇಳುತ್ತಿದ್ದೇನೆ, ಮಾತು ಪರಿಸ್ಥಿತಿಗಳದಲ್ಲ. ಮತ್ತು ನಿಮಗೆ ಗೊತ್ತಿದೆ, ಪರಿಸ್ಥಿತಿಗಳನ್ನು ಸೋಲಿಸುವ ಸಾಮರ್ಥ್ಯ ನಿಮ್ಮ ಒಳಗೆ ಇದೆ. ಪ್ರೈಸ್ ದ ಲಾರ್ಡ್, ಹಾಲೆಲೂಯಾ. ಹೇಳಿರಿ, ನನ್ನ ಒಳಗೆ ಪರಿಸ್ಥಿತಿಗಳನ್ನು ಸೋಲಿಸುವ ಸಾಮರ್ಥ್ಯವಿದೆ. ನನ್ನ ಒಳಗೆ ಪರಿಸ್ಥಿತಿಯನ್ನು ಸೋಲಿಸುವ ಸಾಮರ್ಥ್ಯವಿದೆ. ಇವತ್ತಿನ ಸಂದೇಶದ ಟೈಟಲ್ ಇದೆ, ಎದ್ದೇಳಿ ಮತ್ತು ಪ್ರಕಾಶಿಸಿ. ಪ್ರೈಸ್ ದ ಲಾರ್ಡ್. ಮತ್ತು ನಾವು ನಮ್ಮ ಸಂದೇಶವನ್ನು ಪ್ರಾರಂಭಿಸುವವರಾಗಿದ್ದೇವೆ. ಯೆಶಾಯ 60:1 ಮೊದಲನೇ ವಾಕ್ಯದಿಂದ ಏಳು, ಪ್ರಕಾಶಿಸು. ಪ್ರೈಸ್ ದ ಲಾರ್ಡ್. ಪಕ್ಕದವರು ಹೇಳಿರಿ, ಎದ್ದು ಏಳು, ಪ್ರಕಾಶಿಸು, ಏಳು, ಪ್ರಕಾಶಿಸು. ಮತ್ತು ಹೀಗೆ ಆಗಿರಬಹುದು, ನೀವು ಹಣದಲ್ಲಿ ಬಹಳ ಹಿಂದೆ ಇರಬಹುದು, ನೀವು ನಿಮ್ಮ ವ್ಯವಸಾಯದಲ್ಲಿ ಹಿಂದೆ ಇರಬಹುದು, ನೀವು ನಿಮ್ಮ ಜೀವಿತದಲ್ಲಿ ಹಿಂದೆ ಇರಬಹುದು. ಪರಮೇಶ್ವರ್ ನಿಮ್ಗೆ ಹೇಳುತ್ತಾರೆ, ಏಳು, ಪ್ರಕಾಶಿಸು. ಪ್ರೈಸ್ ದ ಲಾರ್ಡ್, ಹಾಲೆಲೂಯಾ. ಏಳು, ಪ್ರಕಾಶಿಸು. ಬಹಳಷ್ಟು ಜನರಿಗೆ ಇದು ಗೊತ್ತಿಲ್ಲ. ಒಂದು ಸಲ ಅವರು ಹಿಂದುಳಿದರು, ಅವರು ಮುಂದೆ ಬರುವುದನ್ನು ಯೋಚಿಸುವುದಿಲ್ಲ. ಅವ್ರಿಗೆ ಅನಿಸುತ್ತದೆ ಅವರು ಕೊಟ್ಟಿರುವ ಜೀವಿತವು ಅದೇ ಅವರ ಜೀವಿತವಾಗಿದೆ ಎಂದು. ಹೀಗೆ ಇಲ್ಲ, ಪರಮೇಶ್ವರ್ ಹೇಳುತ್ತಿದ್ದಾರೆ, ಏಳು, ಆ ಪರಿಸ್ಥಿತಿಯಿಂದ ಮೇಳು, ಆ ಹೋರಾಟದಿಂದ ಹೊರಗೆ ಬಾ. ಆ ಪರಿಸ್ಥಿತಿಯಲ್ಲಿ ನೀನು ಕುಳಿತುಕೊಳ್ಳಬೇಡ, ಇದನ್ನು ಯೋಚನೆ ಮಾಡಿ, ನಾನು ಇದಕ್ಕೆ ಲಾಯಕ್ಕಾಗಿದ್ದೇನೆ ಎಂದು. ಏಳು, ಪ್ರಕಾಶಿಸು ಎಂದು ಹೇಳುತ್ತಿದ್ದಾನೆ. ಅದು ಏನೇ ಆಗಿರಬಹುದು, ಬೈಬಲ್ ಏನು ಹೇಳುತ್ತಿದ್ದಾರೆ, ಏಳು. ಬೈಬಲ್ ಹೇಳುತ್ತದೆ, ಒಮ್ಮೆ ನೀನು ಎದ್ದಾಗ ಮತ್ತು ನೀನು ಯಾವಾಗಲೂ ಎದ್ದು ನಿಂತಿರುತ್ತಿ. ಪ್ರೈಸ್ ದ ಲಾರ್ಡ್, ಹಾಲೆಲೂಯಾ, ಹಾಲೆಲೂಯಾ. ಬೈಬಲ್ ಹೇಳುತ್ತದೆ, ಏಳು. ಪಕ್ಕದವ್ರಿಗೆ ಹೇಳು, ಏಳು, ಏಳು. ನಿಮಗೆ ಗೊತ್ತಿದೆ, ಜನರು ಯಾವಾಗಲೂ ಇದನ್ನು ಹೇಳುವುದಿಲ್ಲ. ಅವರು ಹೇಳುತ್ತಾರೆ, ಅರೇ ಎಲ್ಲ ವೇಸ್ಟ್ ಆಗಿದೆ, ನೀನು ಕೂಡ ಮುಂದೆ ಹೋಗುವುದಿಲ್ಲ. ಮತ್ತು ನೀವು ನೋಡುವ ಫಿಲ್ಮ್ಗಳಲ್ಲಿ 3 ಗಂಟೆ ಫಿಲ್ಮ್ಗಳಲ್ಲಿ 10 ಗಂಟೆ ಇದನ್ನೇ ತೋರಿಸುತ್ತಾರೆ, ಯಾರದು ಒಳ್ಳೇದಾಗುವುದಿಲ್ಲ. ಕೊನೆಗೆ 15 ನಿಮಿಷದಲ್ಲಿ ತೋರಿಸುತ್ತಾರೆ ಹೀರೋ ಗೆದ್ದನು. ನಾನು ಕೂಡ ಯೋಚಿಸುತ್ತಿದ್ದೆ, ಹೀರೋ 100 ಜನರನ್ನು ಹೇಗೆ ಹೊಡೆದನು. ಯಾವ ವಿಷಯವನ್ನು ನಿಮಗೆ ತೋರಿಸುತ್ತಿದ್ದಾರೆ, ಯಾವ ವಿಷಯವನ್ನು ನಿಮಗೆ ಹೇಳುತ್ತಿದ್ದಾರೋ ಅದು ನಿಮಗೆ ಹೇಳುವುದಿಲ್ಲ, ನೀವು ಎದ್ದು ಹೇಳಬಹುದು ಎಂದು. ಇದೇ ಕಾರಣವಿದೆ, ಯಾವಾಗಲೂ ನಾವು ವಿಷಯಗಳನ್ನು ನೋಡಬೇಕು ಮತ್ತು ನೀವು ಹೇಳಬಹುದು. ಯಾವುದು ಹೇಳುವುದಕ್ಕೆ ನಿಮಗೆ ಸಾಮರ್ಥ್ಯ ಬೇಕೋ ಅದು ನಿಮ್ಮ ಒಳಗೆ ಇದೆ. ಪ್ರೈಸ್ ದ ಲಾರ್ಡ್. ಹೇಳಿರಿ, ಏಳು, ಪ್ರಕಾಶಿಸು, ಏಳು, ಪ್ರಕಾಶಿಸು. ಪರಮೇಶ್ವರ ಹೇಳುವುದಿಲ್ಲ, ನಾನು ನಿನಗೆ ಎಬ್ಬಿಸುತ್ತೇನೆ. ಅವನು ಹೇಳುತ್ತಿದ್ದಾನೆ, ಏಳು. ಮತ್ತು ನಾವು ಹೇಳಲಾಗುತ್ತಿದ್ದರೆ ಪರಮೇಶ್ವರ ಹೇಳುತ್ತಿಲ್ಲ, ಏಳು ಎಂದು. ಬೈಬಲ್ ಹೇಳುತ್ತದೆ, ಯೇಸು ಸ್ವಾಮಿ ಹತ್ತಿರ ಮನುಷ್ಯರನ್ನು ತೆಗೆದುಕೊಂಡು ಬಂದರು. ಅವನು ಪ್ಯಾರಾಲಿಸಿಸ್ ಆಗಿತ್ತು, ಅವನನ್ನು 4 ಜನ ತೆಗೆದುಕೊಂಡು ಬಂದ ಮಂಚದ ಮೇಲೆ ಹೊತ್ತುಕೊಂಡು ಬಂದರು. ಯೇಸು ಸ್ವಾಮಿ ಹೇಳಿದರು, ನಿನ್ನ ಹಾಸಿಗೆಯನ್ನು ತೆಗೆದುಕೊಂಡು ಎದ್ದೇಳು. ಮತ್ತು ಬೈಬಲ್ ಹೇಳುತ್ತದೆ, ಆ ಮನುಷ್ಯನು ತನ್ನ ಹಾಸಿಗೆಯನ್ನು ತೆಗೆದುಕೊಂಡು ಎದ್ದು ನಿಂತನು. ಪರಮೇಶ್ವರಿಗೆ ಗೊತ್ತಿದೆ ನೀನು ಹೇಳುತ್ತಿ ಎಂದು. ಅದಕ್ಕಾಗಿ ಆತನು ಹೇಳುತ್ತಾನೆ, ಏಳು. ಪ್ರೈಸ್ ದ ಲಾರ್ಡ್, ಹಾಲೆಲೂಯಾ. ಮತ್ತು ಹೇಳುವುದಕ್ಕೆ ಏನೆಲ್ಲ ಬೇಕೋ ಅದನ್ನೆಲ್ಲ ಆತನು ನಿಮ್ಮ ಒಳಗೆ ಇಟ್ಟಿದ್ದಾನೆ. ಹೇಳಿ, ನಾನು ಹೇಳುತ್ತೇನೆ, ನಾನು ಹೇಳುತ್ತೇನೆ, ನಾನು ಹೇಳುವುದಕ್ಕೆ ಇದ್ದೇನೆ. ಪ್ರೈಸ್ ದ ಲಾರ್ಡ್.
ಮತ್ತು ಇಲ್ಲಿ ಏಳು ಎಂಬ ಶಬ್ದವು ಬಹಳ ಬೇರೆ ರೀತಿಯಾಗಿದೆ. ನಡೀರಿ, ಇದನ್ನು ಎಂಪಿ ಅಲ್ಲಿ ನಾವು ಓದೋಣ. ಎಂಪಿಸಿಯಲ್ಲಿ ಅರೈಸ್ ಹೇಳಿರಿ, ಅರೈ ಅರೈಸ್ ಏಳು. ಫ್ರಾಮ್ ದ ಡಿಪ್ರೆಷನ್ ಇನ್ ದ ಪ್ರಾಸ್ಪ್ರೆಷನ್ ವಿತ್ ಸೆಕೆಂಡ್ ಎಂಬ ಸ್ಟಾನ್ಸಸ್ ಕೆಫ್ಟ್ ಯು ರೈಸ್ ಟು ಎ ನ್ಯೂ ಲೈಫ್. ಆ ಡಿಪ್ರೆಷನ್ ದಿಂದ, ಆ ಪ್ರಾಸ್ಪ್ರೆಷನ್ ಇಂದ, ಆ ಪರಿಸ್ಥಿತಿಯಿಂದ, ಆ ಫ್ರಸ್ಟ್ರೇಷನ್ ಇಂದ, ಯಾವ ಪರಿಸ್ಥಿತಿಗಳು ನಿಮ್ಮನ್ನು ಹಿಡಿದುಕೊಂಡಿವೆ, ಒಂದು ಹೊಸ ಜೀವನಕ್ಕೋಸ್ಕರ ಎದ್ದೇಳು. ಪ್ರೇಸ್ ದ ಲಾರ್ಡ್, ಹಾಲೆಲೂಯಾ. ಯೋಚನೆ ಮಾಡಿರಿ, ಬೈಬಲ್ ಏನು ಹೇಳುತ್ತದೆ? ಆ ಡಿಪ್ರೆಷನ್ ಇಂದ, ಆ ತೊಂದರೆಯಿಂದ, ಯಾವ ಪರಿಸ್ಥಿತಿಗಳು ನಿಮ್ಮನ್ನು ಹಿಡಿದುಕೊಂಡಿವೆ? ಇದೇ ಕಾರಣವಿದೆ ನಾನು ನಿಮಗೆ ಹೇಳಿದೆ, ಪರಿಸ್ಥಿತಿಗಳು ಹೀಗೆ ಇರುತ್ತವೆ. ಅದು ನಿಮ್ಮನ್ನು ಇಂದು ಕುಡಿಸಲು ಕೆಲಸ ಮಾಡುತ್ತದೆ. ನೀವು ಆ ಪರಿಸ್ಥಿತಿಗಳ ಮೇಲೆ ಎದ್ದೇಳಬೇಕು. ಹಾಲೆಲೂಯಾ. ಪಕ್ಕದವರು ಹೇಳಿರಿ, ಏಳು ಏಳು. ಪರಮೇಶ್ವರಿಗೆ ಗೊತ್ತಿದೆ ಆ ಪರಿಸ್ಥಿತಿಗಳು ನಿಮ್ಮನ್ನು ಒಮ್ಮೆಮ್ಮೆ ಅವು ನಿಮ್ಮನ್ನು ಒತ್ತಡಕ್ಕೆ ಒಯ್ಯಬಹುದು. ಆದರೆ ಅವನು ನಿಮಗೆ ಹೇಳುತ್ತಿದ್ದಾನೆ, ಏಳು. ಈ ಶಬ್ದವು ಏಳು ಬಹಳ ದೊಡ್ಡದಾಗಿದೆ. ಇದು ಒಂದು ಆಕ್ರಾಮಕ ಶಬ್ದವಾಗಿದೆ. ಆಕ್ರಾಮಕ ಫಿಲ್ಮ್ನಲ್ಲಿ ನಡೆಯುತ್ತಿದೆ, ಹೀಗೆ ಇರುತ್ತದೆ. ವಿಲನ್ನು ಹೀರೋನಿಗೆ ಹೊಡೆದನು ಮತ್ತು ಹೀರೋ ಪೂರ್ತಿಯಾಗಿ ಬಿದ್ದು ಬಿಟ್ಟಿದ್ದಾನೆ. ಅವನಿಗೆ ನೆನಪು ಬರುತ್ತದೆ ತಕ್ಷಣವಾಗಿ, ಇಲ್ಲ ಇಲ್ಲ, ನಾನೇ ಎದ್ದೇಳಬೇಕು, ನನಗೆ ಎದ್ದೇಳಬೇಕು, ನಾನು ಈ ವಿಲನ್ಗೆ ಹೊಡೆಯದಿದ್ದರೆ ಏನು ಆಗುವುದಿಲ್ಲ. ಮತ್ತು ಅವನು ಎದ್ದೇಳುತ್ತಾನೆ. ಎದಕ್ಕೆ? ಜಯ ಹೊಂದುವುದಕ್ಕೆ. ಮತ್ತು ನಾನು ಮೇಲೆ ಹೇಳಬೇಕು, ಏನೋ ಆದರೂ ಕೂಡ ನಾನು ಗೆದ್ದು ತೋರಿಸುವೆನು. ಪ್ರೇಸ್ ದ ಲಾರ್ಡ್, ಹಾಲೆಲೂಯಾ. ಮತ್ತು ನೀನು ಹೇಳುವಾಗ ಯಾ ಕ್ರಾಮತ್ತಿನ ಜೊತೆ ಹೇಳುತ್ತೀಯ? ನೀನು ಆ ಜುನೂನ್ನ ಜೊತೆ ಹೇಳುತ್ತೀಯ? ನೀನು ಆ ಜೋಶ್ನ ಜೊತೆ ಹೇಳುತ್ತೀಯ? ಏನು ಆದರೂ ಕೂಡ ನಾನು ಗೆದ್ದು ತೋರಿಸುತ್ತೇನೆ ಎಂದು. ಪ್ರೇಸ್ ದ ಲಾರ್ಡ್, ನೀನು ಹಾಗೆ ಯೋಚಿಸುವುದಿಲ್ಲ. ಪರಿಸ್ಥಿತಿಗಳು ನನ್ನ ಪಕ್ಷದಲ್ಲಿದ್ದರೆ ನಾನು ಗೆದ್ದು ಬಿಡುವೆನು, ಪರಿಸ್ಥಿತಿಗಳು ನನ್ನ ಪಕ್ಷದಲ್ಲಿ ಇಲ್ಲದಿದ್ದರೆ ನಾನು ಸೋತು ಬಿಡುವೆನು ಎಂದು. ನೀವು ಆ ಪರಿಸ್ಥಿತಿಗಳನ್ನು ಸೈಡಲ್ಲಿ ಇಡುತ್ತೀರಿ. ಇಲ್ಲಿ ಬರೆಯಲ್ಪಟ್ಟಿದೆ, ಇಲ್ಲಿ ಬರೆಯಲ್ಪಟ್ಟಿದೆ, ಇಲ್ಲಿ ಯಾವ ಪರಿಸ್ಥಿತಿಗಳು ನಿಮ್ಮನ್ನು ತಗ್ಗಿಸಿದವೆ ಆ ಪರಿಸ್ಥಿತಿಯಿಂದ ನೀವು ಹೇಳಿರಿ ಹೊಸ ಜೀವನಕ್ಕೋಸ್ಕರ. ಪ್ರೇಸ್ ದ ಲಾರ್ಡ್, ಹಾಲೆಲೂಯಾ. ಬಹಳ ಮುಖ್ಯವಾಗಿದೆ ನೀವು ಹೇಳುವುದು, ಬಹಳ ಮುಖ್ಯವಾಗಿದೆ. ಪರಮೇಶ್ವರರು ಇದೇ ಆಶೆ ನೀಡುತ್ತಾರೆ. ಯಾವುದೆಲ್ಲ ನಮ್ಮ ಒಳಗೆ ಇರಬೇಕು ಅದನ್ನು ಪರಮೇಶ್ವರರು ಇಟ್ಟಿದ್ದಾರೆ. ನಾವು ನೆನೆಸಿರುವಾಗ ಹಿಟ್ಟಿನಲ್ಲಿ ಸ್ವಲ್ಪ ಸೋಡಾ ಹಾಕುತ್ತೇವೆ ಮತ್ತು ಉಪ್ಪನ್ನು ಹಾಕುತ್ತೇವೆ. ಅದು ಹಿಟ್ಟಿನಿಂದ ದೋಸೆ ಮಾಡುವುದಾಗಿದ್ದರೆ ಗೊತ್ತಿದೆ ದೋಸೆ ಎಂದರೆ. ಮತ್ತು ನಾವು ದೋಸೆಯನ್ನು ಎತ್ತುವ ಪ್ರಯತ್ನ ಮಾಡುತ್ತೇವೆ ಮತ್ತು ನಾವು ಸ್ವಲ್ಪ ಸಮಯ ಅದು ಬಿಡುತ್ತೇವೆ. ಏಕೆಂದರೆ ದೋಸೆ ಹೇಳಬೇಕೆಂದು ಎಷ್ಟು ಜನರಿಗೆ ಗೊತ್ತಿಲ್ಲ, ಗೊತ್ತಿಲ್ಲವೋ? ಮಹಿಳೆಯರಿಗೆ ಗೊತ್ತಿಲ್ಲವೋ? ನಿಮಗೆ ಗೊತ್ತಿಲ್ಲದರೆ ನಾನು ಕಿಚನ್ಗೆ ಹೋಗಿ ಕಲಿಸುತ್ತೇನೆ. ಪ್ರೇಸ್ ದ ಲಾರ್ಡ್, ನಿಮಗೆ ಗೊತ್ತಿಲ್ಲವೋ? ಮತ್ತು ಆಗುತ್ತದೆ, ನಾವು ಕಿಚನ್ನಲ್ಲಿ ಅದರೊಳಗೆ ಏನಾದರೂ ಹಾಕುತ್ತೆ, ಏಕೆಂದರೆ ಅದು ಹೇಳಬೇಕೆಂದು. ಮತ್ತು ನಾವು ಅದರಲ್ಲಿ ಏನು ಹಾಕದಿದ್ದರೆ ಅದು ಹೇಳುವ ಆಸೆ ಮಾಡಿದರೆ ನಮ್ಮ ಆಸೆ ನಿರಾಸೆ ಆಗುತ್ತದೆ. ಮತ್ತು ನಮಗೆ ಗೊತ್ತಿದೆ ಅದರೊಳಗೆ ನಾವು ಏನಾದರೂ ಹಾಕಿದ್ದೆ, ಅದಕ್ಕಾಗಿ ಅದು ಹೇಳುತ್ತದೆ. ಹಾಗೆ ಪರಮೇಶ್ವರಿಗೆ ಗೊತ್ತಿದೆ ಅಥವಾ ನಿಮ್ಮೊಳಗೆ ಏನಾದರೂ ಇಟ್ಟಿದ್ದಾನೆ. ಇದರಿಂದ ನೀವು ಹೇಳಬಹುದು, ಪ್ರೇಸ್ ದ ಲಾರ್ಡ್, ಹಾಲೆಲೂಯಾ. ನೀವು ಹೇಳಬಹುದು, ಪ್ರೇಸ್ ದ ಲಾರ್ಡ್, ಪ್ರೇಸ್ ದ ಲಾರ್ಡ್. ನೀವು ಆ ಜೀವಿತಕ್ಕೋಸ್ಕರ ಅಲ್ಲ, ಅದು ನಿಮಗೆ ಕಾಣಿಸುತ್ತಿದೆ. ನೀವು ಎದ್ದೇಳುವಾಗ ಜೀವನಕ್ಕೋಸ್ಕರ ಇದ್ದೀರಿ. ಪ್ರೇಸ್ ದ ಲಾರ್ಡ್, ಹೇಳಿರಿ, ಎದ್ದೇಳಿ. ಪಕ್ಕದವ್ರಿಗೆ ಹೇಳಿರಿ, ಏಳು ಏಳು. ಮತ್ತು ಫಾಸ್ಟರ್ಗೆ ನಾವು ವರ್ಷಗಳ ಹಿಂದೆ ಕಲಿಸುತ್ತಿದ್ದೆವು. ಮತ್ತು ಬೆಳಗ್ಗೆ ಎದ್ದ ಮೇಲೆ ಹೇಳಿರಿ, ಹುಲಿಯು ಎದ್ದಿದೆ ಎಂದು. ಪ್ರೇಸ್ ದ ಲಾರ್ಡ್. ಮತ್ತು ಹುಲಿಯು ಎದ್ದಾಗ ಬೇರೆ ಪ್ರಾಣಿಗಳು ಓಡಿ ಹೋಗುತ್ತವೆ. ಪ್ರೇಸ್ ದ ಲಾರ್ಡ್. ಯು ಆರ್ ದಿ ಲಾಯನ್, ಯು ಆರ್ ದಿ ಲಾಯನ್ ಆಫ್ ದಿ ಟ್ರೈಬ್ ಆಫ್ ಜುದಾ. ನೀವು ಯಹೋವನ ಗೋತ್ರದ ಸಿಂಹವಾಗಿದ್ದೀರಿ. ಪ್ರೇಸ್ ದ ಲಾರ್ಡ್, ಹಾಲೆಲೂಯಾ. ನೀವು ಅರಣ್ಯದ ರಾಜರಾಗಿದ್ದೀರಿ, ಕಾಡಿನ ರಾಜರಾಗಿದ್ದೀರಿ. ಹಾಲೆಲೂಯಾ. ಯಾವುದರ ರಾಜರಾಗಿದ್ದೀರಿ? ಮತ್ತು ನಿಮ್ಮ ಜೀವಿತ ಅರಣ್ಯವಾಗಿರಬಹುದು, ನೀವು ಅದರ ರಾಜರಾಗಿದ್ದೀರಿ. ಪ್ರೇಸ್ ದ ಲಾರ್ಡ್. ಆ ಜೀವಿತವು ನಿಮ್ಮ ಪ್ರಕಾರ ನಡೆಯುವುದು. ಪ್ರೇಸ್ ದ ಲಾರ್ಡ್, ಹಾಲೆಲೂಯಾ, ಹಾಲೆಲೂಯಾ. ಕೇಳುತ್ತಿದ್ದೀರಾ ನೀವು? ಅಕ್ಕಪಕ್ಕದ ಪರಿಸ್ಥಿತಿಗಳು ಏನೇ ಆಗಿರಬಹುದು, ಅದರ ಪರ್ಕ್ ಯಾವುದೇ ಬೀಳುವುದಿಲ್ಲ, ವ್ಯತ್ಯಾಸ ಬೀಳುವುದಿಲ್ಲ. ನಿಮಗೆ ಗೊತ್ತಿರಬೇಕು, ನಾನು ಎದ್ದೇಳುತ್ತೇನೆ, ನೀವು ಎದ್ದು ತೋರಿಸಬೇಕು. ಪ್ರೇಸ್ ದ ಲಾರ್ಡ್. ನಿಮಗೆ ಗೊತ್ತಿದೆ ಕತೆ ಏನಾಗಿತ್ತು. ಮೂಸೆಯು 12 ದೂತರನ್ನು ಕಾನಾನ್ ದೇಶಕ್ಕೆ ಕಳಿಸಿದನು. ಎಷ್ಟು ಜನರಿಗೆ ಗೊತ್ತಿದೆ? ಆದರೆ ಅದರಲ್ಲಿ 10 ಜನರು ವಾಪಸ್ಸು ತಿರುಗಿ ಬಂದರು, ಕೆಟ್ಟ ಸುದ್ದಿಯನ್ನು ತೆಗೆದುಕೊಂಡು ಬಂದರು. ಮತ್ತು ಇಬ್ಬರು ಯೋಶ ಮತ್ತು ಕಾಲೇಬ್ ಅವರು ತಮ್ಮ ಸುದ್ದಿಯನ್ನು ಹೇಳಲು ಪ್ರಾರಂಭ ಮಾಡಿದರು. ನಡೆಯುವುದನ್ನು ಅರಣ್ಯಕಾಂಡ 14:7 ಮತ್ತು ಕತೆ ಹೀಗಾಗಿತ್ತು. ಮೋಸೆಯು 12 ದೂತರನ್ನು ಕಾನಾನ್ ದೇಶವನ್ನು ಸುತ್ತಲು ಕಳಿಸಿದನು. ಎಷ್ಟು ಜನರಿಗೆ ಗೊತ್ತಿದೆ? ಆದರೆ ಅವರಲ್ಲಿ 10 ಜನರು ತಿರುಗಿ ಬಂದರು. ಅವರು ಕೆಟ್ಟ ಸುದ್ದಿಯನ್ನು ತೆಗೆದುಕೊಂಡು ಬಂದರು. ಮತ್ತು ಯೌಶ ಮತ್ತು ಕಾಲೇಬನು ಅವರು ತಮ್ಮ ಅನಿಸಿಕೆಯನ್ನು ಹೇಳಲು ಪ್ರಾರಂಭ ಮಾಡಿದರು. ನಡೀರಿ, ಓದೋಣ. ಇಸ್ರಾಯೇಲರ ಸರ್ವ ಸಮೂಹದವರಿಗೆ ಹೀಗೆಂದರು. ಯಾರು ಅಂದರು? ಯೌಶ ಮತ್ತು ಕಾಲೇಬ್.
ಇಬ್ಬರು ಜನ ಹೇಳಿರಿ, ಬರೀ ಇಬ್ಬರು ಜನ. ಲೋಕ ಕೂಡ ಹೀಗೆ ಇದೆ, ಕೇಳುತ್ತಿದ್ದೀರಲ್ಲ. ಪ್ರತಿ ವ್ಯಕ್ತಿ ಹೇಳುತ್ತಾನೆ ಏನು ಆಗಲು ಸಾಧ್ಯವಿಲ್ಲ. ಬರೀ ಮೂರು ನಾಲ್ಕು ಜನ ಇದ್ದಾರೆ, ಅವ್ರಿಗೆ ಅನಿಸುತ್ತದೆ ಏನಾದರೂ ಆಗುತ್ತದೆ ಎಂದು. ಪ್ರೇಸ್ತಲೋ ಬೆಟರ್ ಅನಿಸುತ್ತದೆ, ಎಲ್ಲ ಜನರು ಇದೇ ಹೇಳುತ್ತಿದ್ದಾರೆ. ಯಾವಾಗಲೂ ಮೆಜಾರಿಟಿ ತಪ್ಪನ್ನೇ ಯೋಚಿಸುತ್ತದೆ. ಪ್ರೇಸ್ತಲೋ ಹೇಳಿರಿ, ಎಲ್ಲ ಮಾಡುವುದನ್ನು ನಾವು ಮಾಡಬೇಕು. ಇದೇ ಕಾರಣವಿದೆ, ಎಲ್ಲರೂ ಮಾಡುವುದನ್ನು ನೀನು ಮಾಡಬಾರದು. ನೀನು ಅದನ್ನು ಮಾಡಬೇಕು ಯಾವುದು ಸರಿಯಾಗಿದೆ. ಪ್ರೇಸ್ ದ ಲಾರ್ಡ್. ಇಸ್ರಾಯೇಲರ ಸರ್ವ ಸಮೂಹದವರಿಗೆ ಹೀಗೆಂದರು, ನಾವು ಸಂಚರಿಸಿ ನೋಡಿದ ದೇಶವು ಅದು ಅತ್ಯುತ್ತಮವಾದದ್ದು. ಪ್ರೇಸ್ ದ ಲಾರ್ಡ್, ಹಾಲೆಲೂಯಾ. ನೆಕ್ಸ್ಟ್, ಅದು ಹಾಲು ಜೇನು ಹರಿಯುವ ದೇಶ. ಯೋನನು ನಮ್ಮನ್ನು ಮೆಚ್ಚಿಕೊಂಡರೆ ಅದರಲ್ಲಿ ನಮ್ಮನ್ನು ಸೇರಿಸಿ ಅದನ್ನು ನಮ್ಮ ಸ್ವಾಧೀನಕ್ಕೆ ಕೊಡುವನು. ಅದನ್ನು ಹೇಳುತ್ತಿದ್ದಾನೆ, ಯಾವ ದೇಶದಲ್ಲಿ ನಾವು ನೋಡಿದ್ದೇವೆ ಅದು ಉತ್ತಮ ದೇಶವಾಗಿದೆ. ಯೋನನು ನಮ್ಮ ಮೇಲೆ ಮಚ್ಚಿಕೆ ಆದಕೊಂಡರೆ ಹಾಲು ಜೇನುವ ಹರಿಯುವ ಆ ದೇಶವನ್ನು ನಮ್ಮನ್ನು ಸೇರಿಸಿ ಅದನ್ನು ನಮಗೆ ಸ್ವಾಧೀನ ಕೊಡುವನು. ನೆಕ್ಸ್ಟ್, ಹೀಗಿರುವುದರಿಂದ ಯೋನನಿಗೆ ತಿರುಗಿ ಬೀಳಬೇಡಿರಿ, ಅದಲ್ಲದೆ ಆ ದೇಶದ ಜನರಿಗೆ ದಿಗಿಲು ಪಡಬೇಡಿರಿ. ನಾವು ಅವರನ್ನು ನುಂಗಿ ಪುಷ್ಟರಾಗುವೆವು. ಪ್ರೇಸ್ ದ ಲಾರ್ಡ್. ಯೋಚನೆ ಮಾಡಿ ನೋಡ್ರಿ, ಅವರು ಏನು ಹೇಳುತ್ತಿದ್ದರು. ಹೀಗಿರುವುದರಿಂದ ನೀವು ಯೋನನಿಗೆ ತಿರುಗಿ ಬೀಳಬೇಡಿರಿ, ಅದಲ್ಲದೆ ಆ ದೇಶದ ಜನರಿಗೆ ದಿಗಿಲು ಪಡಬೇಡಿರಿ. ನಾವು ಅವರನ್ನು ನುಂಗಿ ಪುಷ್ಟಿಯಾಗುವೆವು. ಅವರಿಗೆ ನೆರಳಾಗಿದ್ದ ದೇವರು ಅವರನ್ನು ಕೈಬಿಟ್ಟನು. ಕಡೆ ಯೆಹೋವನು ಇದ್ದಾನೆ, ಅವರಿಗೆ ಭಯಪಡಬೇಡಿರಿ. ಪ್ರೇಸ್ ದ ಲಾರ್ಡ್. ನಾನು ನಿಮಗೆ ತಿಳಿಸಲು ಬಯಸುತ್ತೇನೆ, ಇದನ್ನು ಮಾಡಿರಿ. ಟೈಮ್ ಇಷ್ಟೇ ಇದೆ, ಬೇರೆ ಇದನ್ನು ಮಾಡಿ. ಏನು ಮಾಡಲು ಹೇಳುತ್ತಿದ್ದಾನೆ? ಬರೀ ಇದನ್ನು ಮಾಡಿರಿ, ಯೆಹೋವನಿಗೆ ತಿರುಗಿ ಬೀಳಬೇಡಿರಿ. ಯೆಹೋವನಿಗೆ ತಿರುಗಿ ಬೀಳುವುದರ ಅರ್ಥ ಇದಾಗಿದೆ, ಯೋನನು ಹೇಳಿದರ ವಿರುದ್ಧವಾಗಿ ಮಾಡುವುದು. ಪರಮೇಶ್ವರರು ಹೇಳುತ್ತಾರೆ, ನೀನು ಸಫಲನಾಗಿದ್ದೀಯಾ ಎಂದರೆ, ಮತ್ತು ಹೇಳಬೇಡ ನಾನು ಸಫಲನಾಗಿಲ್ಲ ಎಂದು. ಪರಮೇಶ್ವರರು ಹೇಳುತ್ತಾರೆ, ನೀನು ಮಹಾನನಾಗಿದ್ದೀಯ ಎಂದರೆ, ಮತ್ತು ಹೇಳಬೇಡ ನಾನು ಮಹಾನನಾಗಿಲ್ಲ ಎಂದು. ಪರಮೇಶ್ವರರು ಹೇಳುತ್ತಾರೆ, ನೀನು ರೋಗಿ ಆಗಿರಲು ಸಾಧ್ಯವಿಲ್ಲ ಎಂದರೆ, ಮತ್ತು ಹೇಳಬೇಡಿರಿ ನಾನು ರೋಗಿ ಆಗಿದ್ದೇನೆ ಎಂದು. ಪರಮೇಶ್ವರರು ಹೇಳುತ್ತಾರೆ, ನೀನು ಶ್ರೀಮಂತನಾಗಿದೆ ಎಂದು, ಮತ್ತು ಹೇಳಬೇಡಿರಿ ನಾನು ಬಡವನಾಗಿದ್ದೇನೆ ಎಂದು. ಪ್ರೇಸ್ ದ ಲಾರ್ಡ್, ಹಾಲೆಲೂಯಾ. ಅವನು ಹೇಳುತ್ತಿದ್ದಾನೆ, ಯೋನನಿಗೆ ತಿರುಗಿ ಬೀಳಬೇಡಿರಿ, ಅದನ್ನು ಹೇಳಬೇಡಿರಿ. ಯಾವುದನ್ನು ಪರಮೇಶ್ವರರು ಹೇಳಲಿಲ್ಲ. ಅವನು ಹೇಳುತ್ತಿದ್ದಾನೆ, ಯೋನನಿಗೆ ತಿರುಗಿ ಬೀಳಬೇಡಿರಿ, ಅದನ್ನು ಹೇಳಬೇಡಿರಿ. ಯಾವುದನ್ನು ಪರಮೇಶ್ವರರು ಹೇಳಲಿ? ಹೇಳಬೇಡಿರಿ ನನ್ನ ಜೀವನ ಹೀಗೆ ಇದೆ, ನಾನು ಮಂತು ಬಡವಳಾಗಿದ್ದೇನೆ, ಇದನ್ನೆಲ್ಲ ಹೇಳಬೇಡಿರಿ. ಹೀಗೆ ನೀವು ಮಾಡಿರಿ, ಯೋನನಿಗೆ ಹಿಂತಿರುಗಿ ಬೀಳಬೇಡಿರಿ, ಯೋನಿಗೆ ತಿರುಗಿ ಬೀಳಬೇಡಿರಿ, ಅದಲ್ಲದೆ ಆ ದೇಶದ ಜನರಿಗೆ ದಿಗಿಲು ಪಡಬೇಡಿರಿ. ಪರಿಸ್ಥಿತಿಗೆ ಹೆದರಬೇಡಿರಿ. ಕೆಲವರು ಪರಿಸ್ಥಿತಿಗೆ ಹೆದರುತ್ತಾರೆ, ಇಲ್ಲ ಈ ಪರಿಸ್ಥಿತಿ ಬಹಳ ದೊಡ್ಡದಾಗಿದೆ, ಇಲ್ಲ ಇಲ್ಲ ನನಗೆ ಇದನ್ನು ಸಹಿಸಲು ಆಗುವುದಿಲ್ಲ. ಈ ಪರಿಸ್ಥಿತಿಗೆ ಹೆದರಬೇಡಿರಿ. ಬಹಳಷ್ಟು ಜನರು ಪರಿಸ್ಥಿತಿಗೆ ಹೆದರುತ್ತಾರೆ. ಅವ್ರಿಗೆ ಹೇಳುತ್ತಾರೆ, ನೀನು ದೊಡ್ಡವನಾಗುತ್ತೀ ಎಂದರೆ, ನೀನು ಮಹಾನ್ ಕೆಲಸವನ್ನು ಮಾಡುತ್ತೀ ಎಂದರೆ ನನ್ನ ಮೇಲೆ ಪ್ರೆಷರ್ ಹಾಕಬೇಡ ಎನ್ನುತ್ತಾರೆ. ಎಲ್ಲೋ ಪೂರ್ತಿ ಜೀವನ ಹೀಗೆ ಇರುವುದು, ನೀವು ಆ ರೀತಿ ಆಗಲು ಸಾಧ್ಯವಿಲ್ಲ. ಫಾಸ್ಟರ್ ಐಜಾಕ್ ಜೊತೆ ಕೆಲಸ ಮಾಡಬೇಕಾದರೆ ಅವರು ಯಾವಾಗಲೂ ಹೇಳುತ್ತಾರೆ, ಮತ್ತೆ ಮಾಡು ಮತ್ತೆ ಮಾಡು, ನನಗೆ ಇದನ್ನೇ ಸಹಿಸಲು ಆಗುತ್ತಿಲ್ಲ, ನನಗೆ ಗೊತ್ತಿಲ್ಲ ನೀವು ಯಾವ ಮನೆಯಿಂದ ಆಗಿದ್ದೀರಿ. ನೀವು ಚಿಕ್ಕೊಂಡಿರುವಾಗ ಮಮ್ಮಿ ನಿಮಗೆ ಹೇಳಿದರು, ಹುಡುಗಿ ಏನು ಹೇಳಿದ್ರು, ನೀನು ಹುಡುಗ ಆಗಿದೆಯೋ ಅಥವಾ ಹುಡುಗಿ ಆಗಿದೆಯೋ, ಹುಡುಗರಿಗೆ ಏನು ಹೇಳಿದಳು, ಹಣ ಹಾಕುತ್ತಿದ್ದೀರಾ, ಅವರು ನಿಮಗೆ ಹೇಳುತ್ತಿದ್ದೀರು ನೀವು ಏನು ಆಗಿದ್ದೀಯ ಎಂದು. ಹಾಗೆ ನೀನು ಮುಂದುವರಿಯುವಾಗ ಯಾವುದೇ ವ್ಯಕ್ತಿಯನ್ನು ಪರಮೇಶ್ವರ ನಿಮ್ಮ ಜೀವಿತದಲ್ಲಿ ಕಳಿಸುತ್ತಾನೆ, ಅವನು ಹೇಳುತ್ತಾನೆ, ನೀನು ಮಹಾನಾಗಿದೆಯಾ, ದೊಡ್ಡ ಕೆಲಸವನ್ನು ಮಾಡಬಲ್ಲೆ. ಪ್ರೇಸ್ ದ ಲಾರ್ಡ್, ಹಾಲೆಲೂಯಾ. ನನಗೆ ಗೊತ್ತಿಲ್ಲ ನಿಮ್ಮ ಪರಿವರ್ತಿ ನಿಮ್ಮ ಬೆಳವಣಿಗೆ ಹೇಗೆ ಆಗಿದೆ ಎಂದು. ನನ್ನ ಬೆಳವಣಿಗೆ ಹೀಗೆ ಆಗಿದೆ, ಹೆಚ್ಚು ಕಡಿಮೆ ನನ್ನದು ಹೀಗೆ ಇದೆ. ನನ್ನ ಪಪ್ಪ ನನಗೆ ಯಾವಾಗಲೂ ಹೇಳಲಿಲ್ಲ ನೀನು ದೊಡ್ಡ ಕೆಲಸ ಮಾಡುವುದಿಲ್ಲ ಎಂದು. ಇನ್ಫ್ಯಾಕ್ಟ್ ನನ್ನ ಜೀವಿತದ ಒಂದು ದಿನವೂ ಕೂಡ ನನಗೆ ನೆನಪಿಲ್ಲ ಅವನು ಹೇಳಲಿಲ್ಲ. ಹೇಳದಿಲ್ಲದ ವಿಷಯ ಇಲ್ಲ ಅಂದರೆ, ನೀನು ಒಮ್ಮೆ ದೊಡ್ಡ ಮನುಷ್ಯನಾಗುವಿ, ಇಲ್ಲೋ ಹುಕ್ಕವನ್ನು ನಡಗಿಸುವೆ ಎಂದು. ನನಗೆ ಗೊತ್ತಿಲ್ಲ ಬೇರೆ ಜೊತೆ ಆಗಿದೆಯೋ ಅಥವಾ ಇಲ್ಲೋ ಎಂದು. ನನಗೆ ಅನಿಸುತ್ತದೆ ನಾನು ನಿಮ್ಮ ಜೊತೆ ಇದನ್ನು ಮಾಡಬಲ್ಲೆ. ನನ್ನ ಪಪ್ಪ ನನ್ನ ಸಹೋದರಿಗೂ ಕೂಡ ಹೀಗೆ ಹೇಳಲಿಲ್ಲ. ನಮ್ಮ ಗೆಳೆಯರು ಬರುವಾಗ ನನ್ನ ನಾಲ್ಕು ಸಹೋದರ ಮುಂದೆ ನನ್ನ ಪಪ್ಪ ನನ್ನನ್ನು ಕರೆದು, ಇವನು ನನ್ನ ದೊಡ್ಡ ಮಗನು, ಇವನು ಒಂದು ದಿನ ಹೆಸರನ್ನು ಪ್ರಖ್ಯಾತಿಗೆ ತರುವನು, ಇವನು ಲೋಕವನ್ನು ಬೆಳೆಸುವನು, ಇವನು ದೊಡ್ಡ ಕೆಲಸವನ್ನು ಮಾಡುವನು, ಮತ್ತು ಇದೇ ಆ ಪರಿವರ್ಷೆ ನಾವು ವಾಕ್ಯದ ಮೂಲಕ ಕೊಡಲು ನಿಮಗೆ ಹೇಳುತ್ತೇವೆ. ನಾವು ನಿಮಗೆ ಹೇಳುತ್ತೇವೆ, ದೊಡ್ಡ ಕೆಲಸವನ್ನು ಮಾಡಿರಿ, ದೊಡ್ಡ ಕೆಲಸ ಮಾಡಿರಿ, ದೊಡ್ಡ ಕೆಲಸ ಮಾಡಿರಿ. ಮತ್ತು ನೀವು ಹೇಳಬೇಡಿರಿ ಇದು ನನಗೆ ಪ್ರೆಷರ್ ಆಗಿದೆ ಅಲ್ಲ. ಆ ಪರಿಸ್ಥಿತಿಗೆ ಹೆದರಬೇಡಿರಿ, ಆ ಟಾರ್ಗೆಟ್ಗೆ ಹೆದರಬೇಡಿರಿ, ಆ ದೊಡ್ಡ ಕೆಲಸಗಳಿಗೆ ಹೆದರಬೇಡಿರಿ. ಅವರು ಹೆದರುತ್ತಿದ್ದರು, ಆದರೆ ಎಲ್ಲ ಒಳ್ಳೆಯದಾಗಿತ್ತು, ಆದರೆ ಅವರು ಹೆದರುತ್ತಿದ್ದರು. ಅದೇ ಎರಡು ವಿಷಯವನ್ನು ಅವರು ಹೇಳಿದರು, ಯೋನನಿಗೆ ತಿರುಗಿ ಬೀಳಬೇಡಿರಿ ಮತ್ತು ದೇಶದ ಜನರಿಗೆ ದಿಗಿಲು ಪಡಬೇಡಿರಿ. ಆ ಪರಿಸ್ಥಿತಿಗೆ ಹೆದರಬೇಡಿರಿ, ಆ ಪರಿಸ್ಥಿತಿ ಎಷ್ಟೇ ದೊಡ್ಡದಾಗಿದ್ದರೂ ಕೂಡ. ಪ್ರೇಸ್ ದ ಲಾರ್ಡ್, ಹಾಲೆಲೂಯಾ, ಹಾಲೆಲೂಯಾ. ಪಕ್ಕದವ್ರಿಗೆ ಹೇಳಿರಿ, ಹೇಳು ಹೇಳು.
ಹಿಂದಿರುಗಿ ಬೀಳಬೇಡಿರಿ ಅವನು ಹೇಳಿದನು ಜನರಿಗೆ ಹೆದರಬೇಡಿರಿ ಪರಿಸ್ಥಿತಿಗೆ ಹೆದರಬೇಡಿರಿ ಮತ್ತು ದೊಡ್ಡ ಟಾರ್ಗೆಟ್ ಅನ್ನು ನಿಮಗೆ ಕೊಟ್ಟಾಗ ದೊಡ್ಡ ಕೆಲಸವನ್ನು ಮಾಡಲು ನಿಮಗೆ ಹೇಳಿದಾಗ ನೀವು ಹೇಳುವಿರಿ ನನಗೆ ಇದು ಆಗುವುದಿಲ್ಲ ಆನೆ ಮರಿಯಿಂದ ಆನೆ ಆಗುವ ಆಶೆಯನ್ನು ಇಟ್ಟುಕೊಳ್ಳಲಾಗುತ್ತದೆ ಮಹಾನ್ ಪರಮೇಶ್ವರನ ಸಂತಾನನಿಂದ ಪರಿ ಮಹಾನ್ ಆಗುವ ಆಶೀಸ್ಸನ್ನು ಇಟ್ಟುಕೊಳ್ಳಲಾಗುತ್ತದೆ ಪ್ರೇಸ್ ದ ಲಾರ್ಡ್ ಹಾಲೆಲೂಯಾ ನಾವು ನಿಮಗೆ ಯಾವುದೇ ಆಶೆಯನ್ನು ಇಟ್ಟುಕೊಳ್ಳುವುದಿಲ್ಲ ನೀವು ಮಹಾನ್ ಪರಮೇಶ್ವರನ ಮಹಾನ್ ಸಂತಾನವಾಗಿದ್ದೀರಿ ಆಮೆ ನೀವು ಆನೆಯಿಂದ ಹುಟ್ಟಿದರೆ ನಾವು ಹೀಗೆ ಹೇಳಬಹುದ ನಾಯಿ ಅಂತೂ ನಾವು ನಿಮಗೆ ಆಶೆ ಇಟ್ಟುಕೊಳ್ಳಬಹುದು ಮತ್ತು ಆನೆ ಹುಟ್ಟಿಸಿದರೆ ಅದರ ನ್ಯಾಚುರಲ್ ಆಗಿ ಆನೆ ಇರುತ್ತದೆ ನಾವು ಹಾಡಾಡುತ್ತೇವೆ ನೀವು ಮಹಾನರಾಗಿದ್ದೀರಿ ಮಹಾನನು ನೀ ಮಹಾನನು ಪರಮೇಶ್ವರ ಚಿಕ್ಕ ಮಕ್ಕಳನ್ನು ಹೇಗೆ ಹುಟ್ಟಿಸುತ್ತಾನೆ ಇದೇ ಪರಮೇಶ್ವರನ ವಿರುದ್ಧವಾದ ಬಲವಾಗಿದೆ ಬಹಳಷ್ಟು ಜನರು ಇದನ್ನು ಮಾಡುತ್ತಿದ್ದಾರೆ ಪರಮೇಶ್ವರು ಮಹಾನ್ ಇರ್ಬೋದು ಆದರೆ ನಾವು ಚಿಕ್ಕ ಕೆಲಸವನ್ನು ಮಾಡುತ್ತೇವೆ ನಾವು ಹೀಗೆ ಜೀವನವನ್ನು ಜೀವಿಸುತ್ತೇವೆ ಈ ವಿಷಯವನ್ನು ಮಾಡಬೇಡಿರಿ ಮತ್ತು ಪರಮೇಶ್ವರ ಮಹಾನನಾಗಿದ್ದರೆ ನೀವು ಹೇಗೆ ಚಿಕ್ಕವರಾಗುತ್ತೀರಿ ಎರಡರಲ್ಲೂ ಲಾಜಿಕ್ ಇಲ್ಲ ಆ ಲಾಜಿಕ್ ನಿಮಗೆ ತಿಳಿದು ಬರದಿದ್ದರೆ ಅದು ತೊಂದರೆ ಇದೆ ಪ್ರೇಸ್ ದ ಲಾರ್ಡ್ ಪರಮೇಶ್ವರನೇನು ಹೇಳುತ್ತಿದ್ದಾನೆ ಹೇಳು ಅವನು ಒಂದು ಕೆಲಸ ಮಾಡಲು ಹೇಳುತ್ತಿದ್ದಾನೆ ಯಹೋವನಿಗೆ ತಿರುಗಿ ಬೀಳಬೇಡಿರಿ ದೇಶದ ಜನರಿಗೆ ದಿಗಿಲು ಪಡಬೇಡಿರಿ ನಾವು ಅವರನ್ನು ನುಂಗಿ ಪುಷ್ಟಿಯಾಗುವೆವು ಪ್ರೇಸ್ ದ ಲಾರ್ಡ್ ಹಾಲೆಲೂಯಾ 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 ಯೆಸಾಯ ಯೆಸಾಯ 59:19 ಯೆಸಾಯ 59:19 ಈ ಸ್ಕ್ರಿಪ್ಚರ್ ಬಹಳ ಧ್ಯಾನದಲ್ಲಿ ಓದಬೇಕು ಮತ್ತು ಈ ಸ್ಕ್ರಿಪ್ಚರ್ ಬಗ್ಗೆ ಫಾಸ್ಟರ್ ಕ್ರಿಸ್ ಅವರು ವರ್ಷಗಳ ಹಿಂದೆ ನಮಗೆ ಹೇಳಿದರು ಇದರಲ್ಲಿ ಯಾವ ಕರೆಕ್ಷನ್ ಅವಶ್ಯಕತೆ ಇದೆ ಫಾಸ್ಟರ್ ಎದುರು ಪಂಚುವೇಶನ್ ಮತ್ತು ಕಾಮಾ ಇಂಗ್ಲಿಷ್ನಲ್ಲಿ ಟ್ರಾನ್ಸ್ಲೇಷನ್ ಸಮಯದಲ್ಲಿ ಅದು ತಪ್ಪು ಸ್ಥಳದಲ್ಲಿ ಇಡಲಾಗಿದೆ ಇದರಿಂದ ಅನುವಾದ ಮಾಡಿರೋದು ಕೂಡ ತಪ್ಪಾಯಿತು ನಡೀರಿ ನಾನು ಮೊದಲು ಕನ್ನಡದಲ್ಲಿ ಓದುತ್ತೇನೆ ಆಮೇಲೆ ಇರುತ್ತೇನೆ ಇಂಗ್ಲೀಷ್ನಲ್ಲಿ ಎಲ್ಲಿ ತಪ್ಪಾಗಿದೆ ಅದನ್ನು ನಾವು ಕರೆಕ್ಷನ್ ಮಾಡೋಣ ನಡೀರಿ ಮೊದಲು ಇಂಗ್ಲೀಷ್ ಓದೋಣ ಸೋ ಶಾಲ್ ಬಿ ವಿಯರ್ ದಿ ನೇಮ್ ಆಫ್ ದಿ ಲಾರ್ಡ್ ಫ್ರಾಮ್ ದಿ ವೆಸ್ಟ್ ಗ್ಲೋರಿ ಫ್ರಾಮ್ ದಿ ರೈಸಿಂಗ್ ಆಫ್ ದಿ ಸನ್ ವೆನ್ ದ ಎನಿಮಿ ಶಾಲ್ ಕ್ಯಾಮ್ ಇಟ್ ಲೈಕ್ ಎ ಫ್ಲಡ್ ದ ಸ್ಪಿರಿಟ್ ಆಫ್ ದ ಲಾರ್ಡ್ ಕ್ಯಾನ್ ಲಿಫ್ಟ್ ಆಫ್ ಸ್ಟ್ಯಾಂಡರ್ಡ್ ಅಗೇನ್ಸ್ಟ್ ಹಿಮ್ ಮತ್ತು ಇಲ್ಲಿ ತೊಂದರೆಯಾಗಿದೆ ಪಾಸ್ಟರು ಹೇಳಿದರು ಕಾಮನ್ಲಿ ಇಟ್ಟಿದ್ದಾರೆ ಲೈಕ್ ಅ ಫ್ಲಡ್ ವೆನ್ ದ ಎನಿಮಿ ಶಾಲ್ ಕಮ್ ಇಲ್ಲಿ ಇರಬೇಕಾಗಿತ್ತು ಕಾಮಾ ಇರಬೇಕಾದ್ರು ವೆನ್ ದ ಎನಿಮಿ ಶಾಲ್ ಕಮ್ ಇನ್ ಮತ್ತು ಇದು ಫ್ಲಡ್ ನಾಯಕಿ ಫ್ಲಡ್ ಅಲ್ಲಿ ಇರಬಾರ್ದಾಗಿತ್ತು ಬೈಬಲಲ್ಲಿ ಎಲ್ಲೂ ಶೈತಾನರು ಬ್ಲಡ್ ತರ ತೋರಿಸಲಾಗಿಲ್ಲ ಫ್ಲಡ್ ತರ ತೋರಿಸಲಾಗಿಲ್ಲ ಬೈಬಲ್ನ ಭಾಷೆಯಲ್ಲಿ ಫ್ಲಡ್ನ ವಿಷಯ ಬಂದಾಗ ಅದು ಪವಿತ್ರಾತ್ಮನ ಸಾಮರ್ಥ್ಯದ ರೂಪದಲ್ಲಿ ತೋರಿಸಲಾಗಿದೆ ಇದೇ ಕಾರಣವಿದೆ ಅದನ್ನು ಕರೆಕ್ಟ್ ಮಾಡುವುದು ಬಹಳ ಮುಖ್ಯವಾಗಿದೆ ಕಾಮಾ ಎಲ್ಲಿ ಇರಬೇಕು ಎನಿಮೀಸ್ ಶಾಲ್ ಕಮ್ ಇನ್ ಇಲ್ಲಿ ಇರಬೇಕಾಗಿತ್ತು ಲೈಕ್ ಅ ಫ್ಲಡ್ ಅಲ್ಲಿ ಇರಬಾರ್ದಾಗಿತ್ತು ಇಲ್ಲಿ ವ್ಯತ್ಯಾಸ ಬರುವುದು ಅದನ್ನು ತೋರಿಸುತ್ತೇನೆ ಇನ್ ಕನ್ನಡದಲ್ಲೂ ನಾನು ಓದುತ್ತೇನೆ ಏನಾಗಿರಬೇಕು ಏನು ಆಗಬೇಕು ಅದನ್ನು ಓದುತ್ತೇನೆ ಈಗಿರಲು ಪಡವನದವರು ಯೋನನ ನಾಮಕ್ಕೆ ಹೆದರುವವರು ಮೂಡನದವರು ಆತನ ಮಹಿಮೆಗೆ ಅಂಜುವರು ಬಿರುಗಾಳಿಯಿಂದ ಹೊಡೆಯಲ್ಪಟ್ಟು ಇಕ್ಕಟ್ಟಿನಲ್ಲಿ ಹರಿಯುವ ತೊರೆಯ ಹಾಗೆ ಆತನು ರಭಸದಿಂದ ಬರುವನಷ್ಟೇ ಇಲ್ಲಿ ಏನು ಆಗಿರಬೇಕು ಈಗಿರಲು ಪಡವನವರು ಯೋನನ ನಾಮಕ್ಕೆ ಹೆದರುವರು ಮೂಡನದವರು ಆತನ ಮಹಿಮೆಗೆ ಅಂಜುವರು ಬಿರುಗಾಳಿಯಿಂದ ಹೊಡೆಯಲ್ಪಟ್ಟು ಇಕ್ಕಟ್ಟಿನಲ್ಲಿ ಹರಿಯುವ ತೊರೆಯ ಹಾಗೆ ಆತನು ರಭಸದಿಂದ ಬರುವನಷ್ಟೇ ಪ್ರೈಸ್ ದ ಲಾರ್ಡ್ ಹಾಲೆಲೂಯಾ ಕೇಳುತ್ತಿದ್ದೀರಾ ಇಲ್ಲಿ ಏನು ಇರಬೇಕು ಬಿರುಗಾಳಿಯು ಇದು ಏನಾಗಿದೆ ಇದು ಪವಿತ್ರಾತ್ಮನ ಪ್ರತಿರೂಪವಾಗಿದೆ ಅದು ಶೈತಾನದಲ್ಲ ಶೈತಾನನಿಗೆ ಪರಮೇಶ್ವರನು ಯಾವಾಗಲೂ ಅಷ್ಟು ಸಾಮರ್ಥ್ಯವಾಗಿ ತೋರಿಸಿಲ್ಲ ಶೈತಾನ ಇಂಥವನಲ್ಲ ಅವನು ನಮ್ಮನ್ನು ಹರಿದುಕೊಂಡು ಹೋಗುವ ಹಾಗೆ ಮತ್ತು ನಿಮಗೆ ತಿಳಿದು ಬಂತ ಅದೇ ಬಿರುಗಾಳಿಯು ಪಡೆದುಕೊಂಡು ಹೋಗುತ್ತದೆ ಬೈಬಲ್ ಭಾಷೆಯಲ್ಲಿ ಫ್ಲಡ್ ಅಥವಾ ಮಹಾನ್ ಇದು ಶೈತಾನನಿಗೆ ಯೂಸ್ ಮಾಡಲಾಗಿಲ್ಲ ಇದನ್ನು ಪರಿಶುದ್ಧಾತ್ಮನಿಗೆ ಯೂಸ್ ಮಾಡಲಾಗಿದೆ ಶತ್ರುಗಳಿಗೆ ದಂಡನೆಯನ್ನು ವಿಧಿಸಿ ಬಿರುಗಾಳಿಯಿಂದ ಒಡೆಯಲ್ಪಟ್ಟು ಇಕ್ಕಟ್ಟಿನಲ್ಲಿ ಹರಿಯುವ ತೊರೆಯಾಗಿ ಆತನು ರಭಸದಿಂದ ಬರುವನಷ್ಟೇ ಇದು ಮುಖ್ಯ ಏಕೆ ಆಗಿದೆ ಎಂದು ಬಹಳಷ್ಟು ಜನರಿಗೆ ಅನಿಸುತ್ತದೆ ಯಾರೋ ಇವರು ವಿರುದ್ಧವಾಗಿ ಏನಾದರೂ ಮಾಡುತ್ತಿದ್ದಾರೆ ಆದ ಕಾರಣ ಅವರು ಮುಂದೆ ಹೋಗಲು ಆಗುತ್ತಿಲ್ಲ ಇಲ್ಲಿ ಆಟೋಮೆಟಿಕ್ ಸೆಲ್ಫ್ ಡಿಫೆನ್ಸ್ ಮೆಕ್ಯಾನಿಸಮ್ ಇದೆ ಆಟೋಮೆಟಿಕ್ ಸೆಲ್ಫ್ ಡಿಫೆನ್ಸ್ ಮೆಕ್ಯಾನಿಸಮ್ ಅವಾಗ ಶತ್ರು ನಿಮ್ಮನ್ನು ಬೆಳೆಸಲು ಪ್ರಯತ್ನ ಮಾಡುತ್ತಾನೆ ಆವಾಗ ಪರಮೇಶ್ವರನ ಆತ್ಮನು ಅದರ ವಿರುದ್ಧವಾಗಿ ಒಂದು ಬಿರುಗಾಳಿಯನ್ನು ನಿಲ್ಲಿಸುತ್ತಾನೆ ಪ್ರೈಸ್ ದ ಲಾರ್ಡ್ ಮತ್ತು ನಾವು ಇಲ್ಲಿ ಇದ್ದೇವೆ ಗೊತ್ತಿದೆ ಯಾರು ಕಣ್ಣುಗಳನ್ನು ಮುಚ್ಚಿಕೊಂಡಿದ್ದಾರೆ ನಿಮಗೂ ಕಾಣದಿದ್ದರೆ ನಾನು ಇದನ್ನು ಮಾಡಿದರೆ ಮೊದಲನೇ ಕೆಲಸ ಏನಾಗಿರುವುದು ಕಣ್ಣು ಯೋಚನೆ ಮಾಡದೆ
ಇದು ನಿಮ್ಮ ಬಾಡಿಯ ಆಟೋಮ್ಯಾಟಿಕ್ ಸೆಲ್ಫ್ ಡಿಫೆನ್ಸ್ ಮಷೀನ್ ಮೆಕ್ಯಾನಿಸಮ್. ನಾನು ದೊಡ್ಡ ವಿಷಯವನ್ನು ನೋಡಿದಾಗ ಇವರು ತಮ್ಮ ಕೈಗಳನ್ನು ಕೂಡ ಮುಂದೆ ತರುವರು ಯೋಚನೆ ಮಾಡದೆ. ನಿಮ್ಮ ಬಾಡಿಯು ಆಟೋಮ್ಯಾಟಿಕ್ ಸೆಲ್ಫ್ ಡಿಫೆನ್ಸ್ ಮೆಕ್ಯಾನಿಸಮ್ ಆಗಿದೆ. ಎಲ್ಲಿಯೂ ಕೂಡ ಯಾರಾದರೂ ಮನಸ್ಸು ಮಾಡಿಕೊಂಡರೆ ನಿಮಗೆ ಶತ್ರು ಆಗುವುದಕ್ಕೆ ಪರಿಶುದ್ಧಾತ್ಮನು ಅಲ್ಲಿ ಒಂದು ಸ್ಟ್ಯಾಂಡರ್ಡ್ ಅನ್ನು ಎಬ್ಬಿಸಿ ನಿಲ್ಲುವ ಸುವನು. ಪ್ರೈಸ್ ದ ಲಾರ್ಡ್. ಹಾಲೆಲೂಯಾ, ಹಾಲೆಲೂಯಾ. ಕೇಳುತ್ತಿದ್ದೀರಾ? ನಿಮಗೆ ಯೋಚನೆ ಮಾಡುವ ಅವಶ್ಯಕತೆ ಇಲ್ಲ. ಯಾರು ನಿಮ್ಮ ವಿರುದ್ಧವಾಗಿ ಏನು ಮಾಡಿದ್ದಾರೆ, ಯಾವ ಸಮಯದಲ್ಲಿ ಅವನು ಮಾಡಿದ್ದಾನೋ ಅದೇ ಸಮಯದಲ್ಲಿ ಒಂದು ಬರಿಯರ್ ನಿಂತುಕೊಳ್ಳುತ್ತದೆ. ಅಲ್ಲಿ ಒಂದು ಆಯುಧವು ನಿಂತುಕೊಳ್ಳುತ್ತದೆ. ಆ ಶತ್ರುವಿನ ಪ್ರವಾಹವನ್ನು ನಿಲ್ಲಿಸುವುದಕ್ಕೆ ಪ್ರೇಸ್ ದ ಲಾರ್ಡ್, ಹಾಲೆಲೂಯಾ. ಕೇಳುತ್ತಿದ್ದೀರಾ? ನೀವು ಯೋಚಿಸಬಹುದು, ಯಾರು ನಿಮಗೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ, ಯಾರು ಏನು ಮಾಡಿದ್ದಾರೆ, ಓ ಯಾವ ಸಮಯದಲ್ಲಿ ಅವರು ಯೋಚನೆ ಮಾಡಿದರು, ಅವರು ನಿಮ್ಮ ವಿರುದ್ಧವಾಗಿ ಏನನ್ನು ಮಾಡಲು ಬಯಸುವರು. ಆ ಒಳಗಿನ ಮೆಕ್ಯಾನಿಸಮ್ ಅದನ್ನು ನಿಲ್ಲಿಸಿ ಬಿಡುವುದು. ಪ್ರೇಸ್ ದ ಲಾರ್ಡ್. ಪವಿತ್ರ ಆತ್ಮ ನಿಮ್ಮ ಒಳಗೆ ಕುಳಿತುಕೊಳ್ಳಲು ಇಲ್ಲ. ಪವಿತ್ರ ಆತ್ಮನಿಗೆ ಗೊತ್ತಿದೆ ನಿಮ್ಮ ಒಳಗೆ ಏನು ಸೇವಿಕೆ ಇದೆ ಎಂದು. ಪ್ರೇಸ್ ದ ಲಾರ್ಡ್. ಪ್ರೇಸ್ ದ ಲಾರ್ಡ್. ನೀವು ಯೋಚಿಸುವುದಿಲ್ಲ ಯಾರು ನಿಮ್ಮ ವಿರುದ್ಧವಾಗಿ ಏನು ಮಾಡಿದ್ದಾರೆ. ಬಹಳಷ್ಟು ಜನರಿಗೆ ಅನಿಸುತ್ತದೆ ಅವರಿಗೆ ಕುಡಿಸಲು ಯಾರಾದರೂ ಏನು ಮಾಡಿದ್ದಾರೆ ಎಂದು. ನೆನಪಿನಲ್ಲಿಟ್ಟುಕೊಳ್ಳಿ, ಸಂದೇಶವಿದೆ, ಹೇಳಿರಿ ಮತ್ತು ಪ್ರಕಾಶಿಸಿರಿ. ಪ್ರೈಸ್ ದ ಲಾರ್ಡ್. ಇದೇ ಕಾರಣವೇ ನಿನ್ನ ಎಲ್ಲ ವಿಷಯಗಳು ತಂದಿದ್ದೀನಿ ನಿಮ್ಮ ಹೃದಯದಿಂದ ತೆಗೆದುಹಾಕಲು. ನಿಮಗೆ ಅನಿಸಿರ್ಬೋದು ಆ ಜನರು ನನಗೆ ಹಿಂದೆ ಹಾಕಲು ಏನಾದರೂ ಮಾಡಿದ್ದಾರೆ. ನಿಮಗೆ ಇವಾಗ ಗೊತ್ತಿರಬೇಕು, ನಿಮ್ಮನ್ನು ಹಿಂದೆ ಹಾಕಲು ಯಾರು ಏನು ಮಾಡಲು ಸಾಧ್ಯವಿಲ್ಲ. ಪ್ರೈಸ್ ದ ಲಾರ್ಡ್. ಹಾಲೆಲೂಯಾ. ನಿಮ್ಮ ಜೀವಿತದ ನೀವು ಹೀರೋ ಆಗಿದ್ದೀರಿ ಮತ್ತು ನೀವೇ ಆಗಿದ್ದೀರಿ. ಎದ್ದು ನಿಂತುಕೊಳ್ಳಬೇಕು. ಪ್ರೈಸ್ ದ ಲಾರ್ಡ್. ಹಾಲೆಲೂಯಾ. ಪರಮೇಶ್ವರು ಹೇಳಿದರು, ಹೇಳು. ಪಕ್ಕದವ್ರಿಗೆ ಹೇಳಿರಿ, ಹೇಳು ಹೇಳು. ಪ್ರಕಾಶಿಸು. ಯಾರು ನಿಮಗೆ ನಿಲ್ಲಿಸಲು ಸಾಧ್ಯವಿಲ್ಲ. ಪ್ರೈಸ್ ದ ಲಾರ್ಡ್. ಏಕೆಂದರೆ ಯಾವಾಗ ಶತ್ರು ನಿಮ್ಮ ವಿರುದ್ಧವಾಗಿ ನಿಂತುಕೊಳ್ಳುತ್ತಾನೆ, ಯಾವಾಗ ಯಾವಾಗ ಅಂದರೆ, ಪ್ರೈಸ್ ದ ಲಾರ್ಡ್. ಶತ್ರು ಎಷ್ಟು ಸಲ ಎದ್ದು ವಿರುದ್ಧವಾಗಿ ನಿಲ್ಲುವನೋ ಅಷ್ಟು ಸಲ ಪರಿಶುದ್ಧಾತ್ಮನು ಅಲ್ಲಿ ಇರುವನು, ಶೈತಾನ ವಿರುದ್ಧವಾಗಿ ನಿಮಗೆ ಸಪೋರ್ಟ್ ಮಾಡಲು. ಪ್ರೈಸ್ ದ ಲಾರ್ಡ್. ಹಾಲೆಲೂಯಾ. ಯೋಚನೆ ಮಾಡಿರಿ, ನಿಮಗೆ ಈ ವಿಷಯ ಗೊತ್ತಿದ್ದರೆ ನೀವು ಯಾವಾಗಲೂ ಕುಳಿತುಕೊಳ್ಳುವುದಿಲ್ಲ. ಬಹಳಷ್ಟು ಜನರು ಕೂತಿರುತ್ತಾರೆ, ಅನಿಸುತ್ತದೆ 7:30 ಆಯಿತು, ಅನಿಸುತ್ತದೆ ಹಳೆ ಜನ್ಮದ ಪಾಪಗಳಿರ್ಬೋದು, ಅನಿಸುತ್ತದೆ ಏನೂ ಇಲ್ಲ, ಏನೂ ಅನಿಸೋದಿಲ್ಲ. ಪ್ರೈಸ್ ದ ಲಾರ್ಡ್. ಹಾಲೆಲೂಯಾ. ಇವತ್ತಿಂದ ನಿಮಗೆ ಏನೂ ಅನಿಸುವುದಿಲ್ಲ. ಅನಿಸೋದೋ ಹೇಳಿರಿ. ನಾನು ಎದ್ದು ನಿಂತುಕೊಳ್ಳುತ್ತೇನೆ, ನಾನು ಎದ್ದು ನಿಂತುಕೊಳ್ಳೋದಕ್ಕೆ ಇದ್ದೇನೆ, ನಾನು ಎದ್ದು ನಿಂತುಕೊಳ್ಳೋದಕ್ಕೆ ಇದ್ದೇನೆ, ನಾನು ಎದ್ದು ನಿಂತುಕೊಳ್ಳೋದಕ್ಕೆ ಇದ್ದೇನೆ. ಪ್ರೈಸ್ ದ ಲಾರ್ಡ್. ಹಾಲೆಲೂಯಾ. 2 ಕೊರಿಂಥ್ಯದವರಿಗೆ 1:8 2 ಕೊರಿಂಥ್ಯದವರಿಗೆ 1:8 ಸಹೋದರರೇ, ಆತ್ಮಸೀಮೆಯಲ್ಲಿ ನಮಗೆ ಸಂಭವಿಸಿದ ಸಂಕಟವನ್ನು ಕುರಿತು ವಿಚಾರಿಸುತ್ತಿರುವ ಅದರಲ್ಲಿ ನಾವು ಬಲವನ್ನು ಮೀರಿದಂಥ ಆತ್ಮ ಅತ್ಯಧಿಕವಾದ ಭಾರದಿಂದ ಕುಗ್ಗಿ ಹೋಗಿ ಜೀವ ಉಳಿಯುವ ಮಾರ್ಗವನ್ನು ಕಾಣದವರಾಗಿದ್ದೇವೆ ಎಂಬುದನ್ನು ನೀವು ತಿಳಿಯಬೇಕೆಂದು ಅಪೇಕ್ಷಿಸುತ್ತೇನೆ. ಎಕ್ಸ್ಟ್ರಾಆರ್ಡಿನರಿ ಸಹೋದರರೇ, ಆತ್ಮಸೀಮೆಯಲ್ಲಿ ನಮಗೆ ಸಂಭವಿಸಿದ ಸಂಕಟವನ್ನು ಕುರಿತು ವಿಚಾರಿಸುತ್ತಿರುವ ಅದರಲ್ಲಿ ನಾವು ಬಲವನ್ನು ಮೀರಿದಂಥ ಅತ್ಯಧಿಕವಾದ ಭಾರದಿಂದ ಕುಗ್ಗಿ ಹೋಗಿ ಜೀವ ಉಳಿಯುವ ಮಾರ್ಗವನ್ನು ಕಾಣದವರಾದೆವು ಎಂದು ನೀವು ತಿಳಿಯಬೇಕೆಂದು ಅಪೇಕ್ಷಿಸುತ್ತೇನೆ. ಇದನ್ನು ಪೌಲನು ಹೇಳುತ್ತಿದ್ದನು. ಹೇಗೆ ಅವರು ಹೋದರು ಸುವಾರ್ತೆಯನ್ನು ಸಾರಲು? ಅವನು ಎಷ್ಟೊಂದು ಸಮಸ್ಯೆಗಳನ್ನು ಎದುರಿಸಿದನು. ಪೌಲನು ಹೇಳುತ್ತಿದ್ದಾನೆ, ಸಮಸ್ಯೆಗಳನ್ನು ಎದುರಿಸಿದನೆ. ಬೆಟರಾಗಿ ನೀವು ಯೋಚಿಸಿರಿ, ಸಮಸ್ಯೆಗಳು ಇದ್ದವು. ಅವನು ಹೇಳಿದನು, ನಮ್ಮ ಆತ್ಮ ಸೀಮೆಯಲ್ಲಿ ನಮಗೆ ಸಂಭವಿಸಿದ ಸಂಕಟ. ಪ್ರೈಸ್ ದ ಲಾರ್ಡ್. ಅವನು ಪರಿಶಾನಿ ತೊಂದರೆಗಳಿಗೂ ಕೂಡ ತೊಂದರೆ ಎಂದು ಹೇಳಲಿಲ್ಲ. ಆ ಮನುಷ್ಯನು ಏನಾದರೂ ಬರೆಯುತ್ತಿದ್ದರೆ ಅಲ್ಲಿ ತೊಂದರೆಗಳಿದ್ದರೆ ಏನಾದರೂ ಇರಬಹುದು. ಆದರೂ ಅವನು ಕೂಡ ಹೇಳಬೇಕಾಯಿತು ತೊಂದರೆ. ಪೌಲನ ಕಥೆಯನ್ನು ನೀವು ಓದಿದರೆ ಪೌಲನಿಗೆ ಬಹಳ ಸರಿ, ಅವನನ್ನು ಹೊಡೆದು ಬಿಡಲಾಯಿತು. ಹೋಗಿ ಓದಿರಿ, ಇತಿಹಾಸ ಓದೋಕ್ಕಿಂತ ಬೈಬಲನ್ನು ಓದಿರಿ. ಪೌಲನಿಗೆ ಹೊಡೆಯಲಾಯಿತು, ಅವನು ಸತ್ತನು. ಅವನು ಬಿಟ್ಟು ಬಿಟ್ಟರು. ಅವನು ಮನುಷ್ಯ ಎದ್ದು ಮತ್ತೆ ಪ್ರಚಾರ ಮಾಡಲು ಸಿಕ್ಕನು, ಪ್ರಚಾರ ಮಾಡುತ್ತಾ ಸಿಕ್ಕನು. ಪ್ರೇಸ್ ದ ಲಾರ್ಡ್. ಹಾಲೆಲೂಯಾ. ಏಕೆಂದರೆ ಅವನಿಗೆ ಹೇಳಲು ಬರುತ್ತಿತ್ತು. ಹಾಲೆಲೂಯಾ. ಕೇಳುತ್ತಿದ್ದೀರಾ? ಹೇಳಿರಿ. ನನಗೂ ಕೂಡ ಹೇಳಲು ಬರುತ್ತದೆ. ನಾನು ಹೇಳುವುದಕ್ಕೆ ಇದ್ದೇನೆ. ಸಹೋದರರೇ, ಆತ್ಮಸೀಮೆಯಲ್ಲಿ ನಮಗೆ ಸಂಭವಿಸಿದ ಸಂಕಟವನ್ನು ಕುರಿತು ವಿಚಾರಿಸುತ್ತಿರುವ ಅದರಲ್ಲಿ ನಾವು ಬಲವನ್ನು ಮೀರಿದಂಥ ಅತ್ಯಧಿಕವಾದ ಭಾರದಿಂದ ಕುಗ್ಗಿ ಹೋಗಿ ಜೀವ ಉಳಿಯುವ ಮಾರ್ಗವನ್ನು ಕಾಣದಂಥ ಆದೆವೆಂಬುದನ್ನು ನೀವು ತಿಳಿಯಬೇಕೆಂದು ಅಪೇಕ್ಷಿಸುತ್ತೇನೆ. ಓ ಓ ಓ ಓ. ಬಟ್ ಏನೋ ಆಯಿತು. ಮತ್ತೆ ಪುಸ್ತಕದಲ್ಲಿ ನೀವು ಕಥೆಯನ್ನು ಓದುತ್ತಾ ಹೋದರೆ ಅವರು ಒಂದು ಸ್ಥಳಕ್ಕೆ ಹೋದರು. ನೀವು ನೆನಪಿನಲ್ಲಿ ಇಟ್ಟುಕೊಳ್ಳಿರಿ, ಇದು ಒಂದು ಲೆಟರ್ ಆಗಿದೆ. ಏನಿದೆ ಇದು?
ಎಷ್ಟು ಜನರಿಗೆ ಗೊತ್ತಿದೆ ಇದು ಲೆಟರ್ಸ್ ಆಗಿದೆ ಎಂದು? ಇವು ಲೆಟರ್ಸ್ಗಳಾಗಿವೆ ಅದನ್ನು ಅವರು ಹೇಳಿದ್ದಾರೆ. ಇಲ್ಲಿ ಆತನು ತನ್ನ ಪತ್ರವನ್ನು ಪ್ರಾರಂಭ ಮಾಡಿದ್ದಾನೆ. ಬಹಳಷ್ಟು ಮಾತುಗಳನ್ನು ಆಡಿದ್ದಾನೆ, ಆದರೆ ನಾನು ನಿನ್ನನ್ನು ಅಲ್ಲಿ ಕರ್ಕೊಂಡು ಹೋಗ್ತೀವಿ, ಅದು ನಿಮ್ಮನ್ನು ಕನೆಕ್ಟ್ ಮಾಡುವುದು, ಸರಿ ಇದೆಯೇ? ಸಹೋದರರೇ, ಆತ್ಮಸೀಮೆಯಲ್ಲಿ ನಮಗೆ ಸಂಭವಿಸಿದ ಸಂಕಟವನ್ನು ಕುರಿತು ವಿಚಾರಿಸುತ್ತಿರುವ ಅದರಲ್ಲಿ ನಾವು ಬಲವನ್ನು ಮೀರಿರುವಂಥ ಅತ್ಯಧಿಕವಾದ ಭಾರದಿಂದ ಕುಗ್ಗಿ ಹೋಗಿ ಜೀವ ಉಳಿಯುವ ಮಾರ್ಗವನ್ನು ಕಾಣದವರಾದೆವೆ ಎಂಬುದನ್ನು ನೀವು ತಿಳಿಯಬೇಕೆಂದು ಅಪೇಕ್ಷಿಸುತ್ತೇನೆ. ಆದರೆ ಏನೋ ಆಯಿತು. 2 ಕೊರಿಂಥದವರಿಗೆ 4:7 ಆದರೆ, ಪ್ರೇಸ್ ದ ಲಾರ್ಡ್ ಹೇಳಬಹುದು, ಆದರೆ ಆದರೆ ಆದರೆ. ಸಹೋದರರೇ, ಆತ್ಮಸೀಮೆಯಲ್ಲಿ ನಮಗೆ ಸಂಭವಿಸಿದ ಸಂಕಟವನ್ನು ಕುರಿತು ವಿಚಾರಿಸುತ್ತಿರುವ ಅದರಲ್ಲಿ ನಾವು ಬಲವನ್ನು ಮೀರಿದಂಥ ಅತ್ಯಧಿಕವಾದ ಭಾರದಿಂದ ಕುಗ್ಗಿ ಹೋಗಿ ಜೀವೊಳೆಯುವ ಮಾರ್ಗವನ್ನು ಕಾಣದವರಾದೆವು ಎಂಬುದನ್ನು ನೀವು ತಿಳಿಯಬೇಕೆಂದು ಅಪೇಕ್ಷಿಸುತ್ತೇನೆ. ಆದರೆ ಬಲಾತಿಕವು ದೇವರದೇ ಹೊರತು ನಮ್ಮೊಳಗಿಂದ ಬಂದದ್ದಲ್ಲವೆಂಬುದು ತೋರುವುದಕ್ಕಾಗಿ ಈ ನಿಕ್ಷೇಪವು ಮಣ್ಣಿನ ಘಟಕಗಳಲ್ಲಿ ನಮಗುಂಟು. ಮತ್ತು ಆ ಧನವ್ಯಾದೋ ಯಾವುದಾಗಿದೆ? ಅದು ಪರಿಶುದ್ಧಾತ್ಮನಾಗಿದ್ದಾನೆ. ಆ ಮಣ್ಣಿನ ಘಟಕವು ನಮ್ಮ ಶರೀರವಾಗಿದೆ. ಬಲಾಧೈಕ್ಯವು ದೇವರದೇ ಹೊರತು ನಮ್ಮೊಳಗಿಂದ ಬಂದದ್ದಲ್ಲವೆಂದು ತೋರುವುದಕ್ಕಾಗಿ ಈ ನಿಕ್ಷೇಪವು ಮಣ್ಣಿನ ಘಟಕಗಳಲ್ಲಿ ನಮಗುಂಟು. ಇದೆಲ್ಲ ದೇವರಿಂದ ಉಂಟಾದ ಸಾಮರ್ಥ್ಯವಾಗಿದೆ. ಪ್ರೇಸ್ ದ ಲಾರ್ಡ್. ಅವನು ಹೇಳುತ್ತಿದ್ದಾನೆ, ಪವಿತ್ರಾತ್ಮನು ನಮ್ಮ ಒಳಗೆ ಇದ್ದಾನೆ. ಅವನು ಹೀಗೆ ಇಲ್ಲ, ಪರಿಶುದ್ಧಾತ್ಮನು ಏಕೆ ಇದ್ದಾನೆ? ನಮ್ಮನ್ನು ಎಬ್ಬಿಸಲಿಕ್ಕೆ ಇದ್ದಾನೆ. ಪ್ರೇಸ್ ದ ಲಾರ್ಡ್. ಓ ಹಲ್ಲೆಲೂಯಾ. ಬಹಳರಿಗೂ ಅನಿಸುತ್ತದೆ ಅವಳಿಗೆ ಎಬ್ಬಿಸಲಿಕ್ಕೆ ಯಾರು ಏನು ಮಾಡಲಿಲ್ಲ. ಓ, ಯಾವಾಗಲೂ ಹೀಗೆ ಹೇಳಬೇಡಿರಿ, ನಿಮ್ಮನ್ನು ಮೇಲೆ ಎತ್ತಲು ಯಾರು ಏನು ಮಾಡಲಿಲ್ಲ ಎಂದು. ಯಾರಿಗೆ ಏನು ಮಾಡುವ ಅವಶ್ಯಕ ಇತ್ತು? ಆತನು ಮಾಡಿದನು. ಆತನ ಹೆಸರು ಯೇಸು ಸ್ವಾಮಿಯಾಗಿದೆ. ಆತನು ಬಂದನು, ಸತ್ತನು ಮತ್ತು ಊನಲ್ಪಟ್ಟನು ಮತ್ತು ಜೀವಂತನಾಗಿ ಎಬ್ಬಿಸಲ್ಪಟ್ಟನು. ನಾವು ಕೂಡ ಆತನ ಜೊತೆ ಎಬ್ಬಿಸಲ್ಪಟ್ಟೆವು. ಗ್ಲೋರಿ, ಹಲ್ಲೆಲೂಯಾ. ಯಾವಾಗಲೂ ಹೇಳಬೇಡಿ ನನಗೆ ಸಹಾಯಕರಾಗಿ ಯಾರು ಇಲ್ಲ ಎಂದು. ಯಾರು ನನಗೆ ಏನು ಮಾಡಲಿಲ್ಲ, ಯಾರು ನಿಮ್ಗೆ ಏನು ಮಾಡಲಿಲ್ಲವೋ ಯೇಸು ಸ್ವಾಮಿಯು ಮಾಡಿದರು. ಅವನು ತನ್ನ ಹಾಗೆ ನಮ್ಮನ್ನು ಕೂಡ ಎಬ್ಬಿಸಿದನು. ಪ್ರೇಸ್ ದ ಲಾರ್ಡ್. ಅದೇ ಪರಿಶುದ್ಧಾತ್ಮನು ಅವನು ಯೇಸು ಸ್ವಾಮಿಯನ್ನು ಎಬ್ಬಿಸಿದನು. ಆತನನ್ನು ಶಾಶ್ವತವಾಗಿ ನಿನಗೆ ಕೊಟ್ಟನು. ಪ್ರೇಸ್ ದ ಲಾರ್ಡ್. ಹಲ್ಲೆಲೂಯಾ, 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 ಗ್ಲೋರಿ, ಹಲ್ಲೆಲೂಯಾ. ನಾನು ಸೋತು ಹೋಗಲು ಸಾಧ್ಯವಿಲ್ಲ, ಹೇಳಿದಿ, ನಾನು ಸೋತು ಹೋಗಲು ಸಾಧ್ಯವಿಲ್ಲ, ನಾನು ಸೋತು ಹೋಗಲು ಸಾಧ್ಯವಿಲ್ಲ, ನಾನು ಗೆಲ್ಲುವುದಕ್ಕೆ ಇದ್ದೇನೆ, ನಾನು ಗೆಲ್ಲುವುದಕ್ಕೆ ಇದ್ದೇನೆ, ನಾನು ಸೋತು ಹೋಗಲು ಸಾಧ್ಯವಿಲ್ಲ. ಕೇಳುತ್ತಿದ್ದೀರಾ ನೀವು? ನಿಮ್ಮಿಂದ ಏನಾದ್ರು ತಪ್ಪು ನಡೆದಿರಬಹುದು, ಏನು ಪರವಾಗಿಲ್ಲ, ನೀವು ಎದ್ದು ನಿಲ್ಲಿರಿ ಮತ್ತು ಆ ತಪ್ಪುಗಳನ್ನು ಸುಧಾರಿಸಿಕೊಳ್ಳಿರಿ. ಪ್ರೇಸ್ ದ ಲಾರ್ಡ್. ಹಲ್ಲೆಲೂಯಾ. ಆ ತಪ್ಪುಗಳ ಹೊರೆಯಲ್ಲಿ ನೀವು ಕುಗ್ಗಿಸಲ್ಪಡಬೇಡಿರಿ. ನಿಮ್ಮ ಹತ್ತಿರ ಪ್ರಶ್ನೆಗಳಿದ್ದರೆ, ನನಗೆ ಏಕೆ ಈ ತಪ್ಪು ನಡೆಯುತ್ತೆಂದು. ಜನರ ತಪ್ಪುಗಳಿಗೆ ಕಾರಣವಿದೆ. ಪ್ರೇಸ್ ದ ಲಾರ್ಡ್. ಬಹಳಷ್ಟು ಜನರಿಗೆ ಗೊತ್ತಿಲ್ಲ ಅವರಿಗೆ ತಪ್ಪುಗಳು ಏಕೆ ನಡೆಯುತ್ತದೆ ಎಂದು. ಅವ್ರು ಯೋಚಿಸುತ್ತಿದ್ದರು, ನಾನು ಹೀಗೆ ಏಕೆ ಇದ್ದೇನೆ, ನಾನು ಏಕೆ ಹೀಗೆ ಇದ್ದೇನೆ, ನನಗೂ ಇಲ್ಲೂ ತಪ್ಪು ಆಗುತ್ತದೆ, ಅಲ್ಲಿ ಕೂಡ ತಪ್ಪು ಆಗುತ್ತದೆ, ನನಗೆ ಯಾವಾಗಲೂ ಯಾಕೆ ತಪ್ಪು ನಡೆಯುತ್ತದೆ? ಓ ಪರಮೇಶ್ವರ್, ನನ್ನ ಸಹಾಯವನ್ನು ಮಾಡಿರಿ, ನಾನು ತಪ್ಪು ಮಾಡದಂತೆ. ನೀವು ಇಡೀ ಜೀವನ ಈ ಪ್ರಾರ್ಥನೆಯನ್ನು ಮಾಡಬಹುದು, ಆದರೆ ಪ್ರಾರ್ಥನೆ ಮಾಡಿದ ಮೇಲೆ ತಕ್ಷಣ ನೀವು ತಪ್ಪು ಮಾಡಬಹುದು, ಏಕೆಂದರೆ ಈ ಪ್ರಾರ್ಥನೆಗೆ ಯಾವುದೇ ರೀತಿಯ ಉತ್ತರ ಇಲ್ಲ. ಮತ್ತು ತಪ್ಪು ಮಾಡುವ ತೊಂದರೆಯು ಆ ಪ್ರಾಬ್ಲಮ್ ಬೈಬಲ್ನಲ್ಲಿ ಇದೆ. ಮತ್ತಾಯ 22:29. ಮತ್ತಾಯ 22:29. ಯೇಸು ಉತ್ತರವನ್ನು ಕೊಟ್ಟರು, ನೀವು ಶಾಸ್ತ್ರವನ್ನಾದರೂ ದೇವರ ಶಕ್ತಿಯನ್ನಾದರೂ ತಿಳಿಯದೆ ತಪ್ಪೋರಾಗಿದ್ದೀರಿ. ಏನಿರಬೇಕು? ನೀನು ಪವಿತ್ರ ಶಾಸ್ತ್ರ ಮತ್ತು ಪರಮೇಶ್ವರನ ಶಕ್ತಿಯನ್ನು ತಿಳಿದಿಲ್ಲ, ಆದ ಕಾರಣದಿಂದ ನೀನು ತಪ್ಪು ಮಾಡುತ್ತೀಯ. ಇಂಗ್ಲಿಷ್ನಲ್ಲಿ ಬರೆದಿದೆ, ಯು ಡೂರ್ ನಾಟ್ ನೋವಿಂಗ್ ದಿ ಸ್ಕ್ರಿಪ್ಚರ್. ನಿಮ್ಮ ತಪ್ಪಿನ ಕಾರಣ ಒಂದೇ ಇದೆ, ಅಲ್ಲಿ ಬರೆಯಲಾಗಿದೆ, ನೀವು ಪರಮೇಶ್ವರನ ಶಕ್ತಿಯನ್ನು ತಿಳಿದಿಲ್ಲ. ವಾಕ್ಯವನ್ನು ನೋಡಿರಿ, ಅಲ್ಲಿ ಬರೆದಿದೆ. ನೀವು ವಾಕ್ಯವನ್ನು ತಿಳಿದರೆ ಮತ್ತು ಪರಮೇಶ್ವರನ ಶಕ್ತಿಯನ್ನು ತಿಳಿದರೆ ನಿಮ್ಮ ತಪ್ಪುಗಳು ಮುಗಿದು ಹೋಗುವು. ಕೆಲವರು ಅವರಿಗೆ ತಪ್ಪುಗಳು ಅನಿಸುವುದಿಲ್ಲ, ಅದು ತಪ್ಪು ಆಗಿರಬಹುದು. ಇವಾಗ ಟೈಮ್ ಇಲ್ಲ, ಬಹಳಷ್ಟು ಜನರಿಗೆ ಅನಿಸುತ್ತದೆ ಇದು ತಪ್ಪು ಇರಲಿಲ್ಲ ಎಂದು, ಆದರೆ ಇದು ತಪ್ಪು ಆಗಿರಬಹುದು, ಏಕೆಂದರೆ ಅವರು ವಾಕ್ಯವನ್ನು ತಿಳಿದಿಲ್ಲ, ಪರಮೇಶ್ವರನ ಶಕ್ತಿಯನ್ನು ತಿಳಿದಿಲ್ಲ. ಮತ್ತು ನೀವು ತಪ್ಪು ಮಾಡಿದರೆ ಜೀವನವು ಜೀವಿಸಲು ಬಯಸಿದರೆ, ತಪ್ಪು ಮಾಡದೆ ಜೀವಿಸಲು ಬಯಸಿದರೆ, ಈ ಎರಡು ಕೆಲಸವನ್ನು ಮಾಡಲು ಪ್ರಾರಂಭ ಮಾಡಿರಿ. ಮೋಸೆಗೆ ಗೊತ್ತಿರಲಿಲ್ಲ ಅವನು ಏನು ತಪ್ಪು ಮಾಡಿದ್ದಾನೆ ಎಂದು. ಪರಮೇಶ್ವರನು ಆ ಬಂಡೆಗೆ ಹೋಗಿ ಹೇಳು ಎಂದು ಹೇಳಿದನು, ಆದರೆ ಮೋಸೆಯು ಅದನ್ನು ಹೊಡೆದನು.
ಮೂಸಿಗೂ ಕೂಡ ಗೊತ್ತಿರಲಿಲ್ಲ. ಬಹಳಷ್ಟು ಸಲ ಜನರಿಗೆ ಜೀವಿತದಲ್ಲಿ ಏನು ಮಾಡಬೇಕೆನ್ನೋದು ಗೊತ್ತಾಗಿರುವುದಿಲ್ಲ. ಏಕೆಂದರೆ ಅವರು ವಾಕ್ಯವನ್ನು ತಿಳಿದಿಲ್ಲ ಮತ್ತು ಪರಮೇಶ್ವರನ ಶಕ್ತಿಯನ್ನು ಅರ್ತಿಲ್ಲ. ಪ್ರೈಸ್ ದ ಲಾರ್ಡ್, ಹಾಲೆಲೂಯಾ, ಹಾಲೆಲೂಯಾ. ನೀವು ತಪ್ಪು ಮಾಡದೆ ಜೀವಿತವನ್ನು ಜೀವಿಸಲು ಬಯಸಿದರೆ ನಿಮಗೆ ವಾಕ್ಯದ ಜ್ಞಾನ ಬೇಕಾಗುವುದು, ಪರಮೇಶ್ವರನ ಶಕ್ತಿಯ ಜ್ಞಾನವನ್ನು ಬೇಕಾಗಿರುವುದು. ಈ ಎಲ್ಲ ವಿಷಯಗಳು ದಾವಿದನಿಗೆ ಗೊತ್ತಿತ್ತು. ದಾವಿದನು ಯುದ್ಧಕ್ಕೆ ಹೋದಾಗ ಎಲ್ಲ ಸೈನ್ಯವು, ಇಸ್ರಾಯೇಲ್ನ ಎಲ್ಲ ಸೈನ್ಯವು ಹೆದರಿತು, ಹೆದರಿ ಕುಳಿತಿತ್ತು, ಕೂತಿರ್ಲಿಲ್ಲವೋ. ಒಬ್ಬ ಗೋಲಿಯಾತನು ಅವರಿಗೆ ಎದುರಿಸುತ್ತಿದ್ದನು. ಆದರೆ ಒಬ್ಬ ಮನುಷ್ಯನು ಬಂದನು, ಅವನಿಗೆ ಪರಮೇಶ್ವರನ ಶಕ್ತಿಯ ಬಗ್ಗೆ ಗೊತ್ತಿತ್ತು. ಪ್ರೈಸ್ ದ ಲಾರ್ಡ್, ಹಾಲೆಲೂಯಾ. ಆತನು ಎಲ್ಲರ ತಪ್ಪುವನ್ನು ನಿವಾರಣೆ ಮಾಡಿದನು. ಪ್ರೈಸ್ ದ ಲಾರ್ಡ್, ಹಾಲೆಲೂಯಾ. ಏಕೆಂದರೆ ಅವನಿಗೆ ಪರಮೇಶ್ವರನ ಸಾಮರ್ಥ್ಯ ಶಕ್ತಿ ಗೊತ್ತಿತ್ತು. ಅವರು ತಪ್ಪು ಮಾಡುತ್ತಿದ್ದರು, ಅವರು ಗೋಲಿಯಾತನಿಗೆ ಹೆದರಿ ಕೂತಿದ್ದರು, ಆದರೆ ದಾವಿದನಿಗೆ ಪರಮೇಶ್ವರನ ಶಕ್ತಿ ಗೊತ್ತಿತ್ತು. ನಿಮಗೆ ಪರಮೇಶ್ವರನ ಶಕ್ತಿ ಗೊತ್ತಿಲ್ಲದಿದ್ದರೆ ನೀವು ಯಾವಾಗಲೂ ಕಡಿಮೆ ರಿಸಲ್ಟ್ ಅನ್ನು ತರುತ್ತೀರಿ, ಮತ್ತು ಅದು ತಪ್ಪಿದರೂ ನಿಮಗೆ ತಪ್ಪು ಅನಿಸುವುದಿಲ್ಲ. ನಿಮಗೆ ಅನಿಸುತ್ತದೆ ಇದು ಹಾಗೇ ಇರಬೇಕಾಗಿತ್ತು, ಇಲ್ಲ ಇದಕ್ಕಿಂತಲೂ ಚೆನ್ನಾಗಿರಬೇಕಾಗಿತ್ತು. ನಿಮಗೆ ಪರಮೇಶ್ವರನ ಸಾಮರ್ಥ್ಯ ಶಕ್ತಿ ಗೊತ್ತಿಲ್ಲ, ಇಲ್ಲ ಇವಾಗ ಇಷ್ಟೇ ರಿಸಲ್ಟ್ ಬರುವುದು, ಇದಕ್ಕಿಂತ ಹೆಚ್ಚು ಬರುವುದಿಲ್ಲ. ಆಹಾ, ಪರಮೇಶ್ವರನ ಸಾಮರ್ಥ್ಯವನ್ನು ನೀವು ಗುರುತು ಮಾಡಿದರೆ ನಿಮಗೆ ಗೊತ್ತಾಗುವುದು ನಿಮ್ಮ ಜೀವಿತದ ಪರಿಣಾಮ ಹೇಗೆ ಇರಬೇಕೆಂದು. ಪ್ರೈಸ್ ದ ಲಾರ್ಡ್, ಹಾಲೆಲೂಯಾ, ಹಾಲೆಲೂಯಾ. ಮತ್ತು ಏಸು ಉತ್ತರವನ್ನು ಕೊಟ್ಟರು, ನೀವು ಶಾಸ್ತ್ರವನ್ನಾದರೂ ದೇವರ ಶಕ್ತಿಯನ್ನಾದರೂ ತಿಳಿಯದೆ ತಪ್ಪುವರಾಗಿದ್ದೀರಿ, ಇದೇ ಕಾರಣದಿಂದ ನೀವು ತಪ್ಪುತ್ತೀರಿ. ಇದೇ ಜನರ ತಪ್ಪುವ ರಹಸ್ಯವಾಗಿದೆ. ಮತ್ತು ನಿಮ್ಮಿಂದ ತಪ್ಪು ಆದರೂ ಕೂಡ ನಿಮಗೆ ಗೊತ್ತಿದೆ ಪರಮೇಶ್ವರನು ಕ್ಷಮಿಸುತ್ತಾರೆ, ಮತ್ತು ನೀವು ಆ ತಪ್ಪನ್ನು ಮರೆತು ಮುಂದೆ ಒರೆಯುವುದನ್ನು ಯೋಚಿಸಬಹುದು. ಪ್ರೈಸ್ ದ ಲಾರ್ಡ್, ಹಾಲೆಲೂಯಾ. ಸರಿಯಾದ ಕೆಲಸ ಮಾಡಲು ನೀವು ಯೋಚಿಸಬಹುದು. ಪ್ರೈಸ್ ದ ಲಾರ್ಡ್, ಬಹಳಷ್ಟು ಜನರು ತಪ್ಪು ಮಾಡಿ ಸರಿಯಾದ ಕೆಲಸ ಮಾಡಲು ಬಯಸುವುದಿಲ್ಲ. ಇಲ್ಲ, ಇವಾಗ ನಾವು ತಪ್ಪು ದಾರಿ ಹಿಡಿದಿದ್ದೆ, ಯೂಟರ್ನ್ ತೆಗೆದುಕೊಳ್ಳುವ ಶಕ್ತಿ ಅವರಲ್ಲಿ ಇಲ್ಲ. ಬಹಳಷ್ಟು ಜನರಿಗೆ ತನ್ನ ತಪ್ಪನ್ನು ಸುಧಾರಿಸುವ ಶಕ್ತಿ ಇಲ್ಲ. ನನಗೆ ಗೊತ್ತಿದೆ ನಾನು ಏನು ಹೇಳುತ್ತಿದ್ದೇನೆ. ಗಂಡ ಹೆಂಡತಿಯ ಎಕ್ಸಾಂಪಲ್ ನಾನು ಕೊಡಬಲ್ಲೆ. ಬಹಳಷ್ಟು ಗಂಡು ಹೆಂಡತಿಯ ನಡುವೆ ಜಗಳ ಆಗುತ್ತದೆ, ಇಬ್ಬರಲ್ಲಿ ಒಬ್ಬರಿಗೆ ಗೊತ್ತಿರುತ್ತದೆ ಯಾರು ತಪ್ಪಿದೆ ಎಂದು. ಆದರೆ ಯಾರು ಬಂದು ಸಾರಿ ಹೇಳುವುದಿಲ್ಲ. ಎಷ್ಟು ಜನರಿಗೆ ನನ್ನ ಮಾತು ತಿಳಿದು ಬಂತು. ನಿಮ್ದು ಮದುವೆ ಆಗಿದ್ದರೆ ನಿಮಗೆ ತಿಳಿದು ಬರುವುದು. ನನಗೆ ಗೊತ್ತಿದೆ ಜೀವಿತದಲ್ಲಿ ಇದೇ ಮಾಡುವುದು. ಕೆಟ್ಟ ನಿರ್ಣಯ ತೆಗೆದುಕೊಳ್ಳುತ್ತಾರೆ, ಅದನ್ನು ಬದಲಾಯಿಸುವ ಶಕ್ತಿ ಅವರಲ್ಲಿ ಇರುವುದಿಲ್ಲ. ಇಲ್ಲ, ಸಾರಿ ಹೇಳಿದ್ರೆ ಏನು ಆಗುವುದು ಎಂದು. ಸಾರಿ ಹೇಳುವುದರಿಂದ ಏನು ಪ್ರಾಬ್ಲಮ್ ಇಲ್ಲ, ನನ್ನ ತಲೆ ಮೇಲೆ ಕೂಡಬಾರ್ದೆಂದು ಶೈತಾನನು ಹೀಗೆ ಕಲಿಸಿರುತ್ತಾನೆ. ನಾನು ಇವಳಿಗೆ ಸಾರಿ ಹೆಂಗೆ ಹೇಳಲಿ? ತಪ್ಪು ದಾರಿ ಹಿಡಿದಿದ್ದರೆ ನೀವು ಬೆಟರ್ ಇದೆ, ಹಿಂದೆ ತಿರುಗಿರಿ. ಬಹಳಷ್ಟು ಜನರು ತಪ್ಪು ದಾರಿಯಲ್ಲಿದ್ದಾರೆ. ಬಹಳಷ್ಟು ಮದುವೆಗಳ ತೊಂದರೆಗಳು ಒಂದು ಸಾರಿಯಿಂದ ಅದು ಪರಿಹಾರ ಆಗಬಹುದು. ಆಹಾಹಾಹಾ, ಅದು ಪರಿಹಾರ ಆಗುವುದಿಲ್ಲವೋ? ಇಷ್ಟು ಜನರಿಗೆ ತಿಳಿದು ಬರ್ತಾ ಇದೆ, ಬಹಳಷ್ಟು ಜನರ ತೊಂದರೆಗಳಿವೆ. ಒಂದು ಸಾರಿ, ಒಂದು ಸಾರಿ, ಒಂದು ಸಾರಿ ಹೆಂಡತಿ ಹೇಳಿಬಿಟ್ಟರೆ ಯಾರಿಗೆ ಹೇಳುವ ಅವಶ್ಯಕತೆ ಇಲ್ಲ, ಪೂರ್ತಿ ಪ್ರಾಬ್ಲಮ್ ಸಾಲ್ವ್ ಆಗುವುದು. ಕೆಲವೊಮ್ಮೆ ತಂದೆ ತಾಯಿಗಳು ಕೂಡ ಮಕ್ಕಳಿಗೆ ಸಾರಿ ಹೇಳಿದರೆ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುವುದು. ಏಕೆಂದರೆ ಅವರಿಗೆ ಗೊತ್ತಿಲ್ಲ, ಅವರಿಗೆ ವಾಕ್ಯ ಗೊತ್ತಿಲ್ಲ. ಪ್ರೈಸ್ ದ ಲಾರ್ಡ್, ಹಾಲೆಲೂಯಾ, ಹಾಲೆಲೂಯಾ. ನಡೀರಿ, ವಾಪಸ್ ಹೋಗೋಣ. ಪರಂತು ಹೇಳಿರಿ, ಆದರೆ ಹೇಳಿರಿ, ಆದರೆ, ಆದರೆ, ಆದರೆ. ಫಲಾಧಿಕಾರವು ದೇವರದೇ ಹೊರತು ನಮ್ಮೊಳಗಿಂದ ಬಂದದ್ದಲ್ಲವೆಂದು ತೋರುವುದಕ್ಕಾಗಿ ಈ ನಿಕ್ಷೇಪವು ಮನೆಯ ಘಟಕಗಳಲ್ಲಿ ನಮಗುಂಟು. ಸರ್ವ ವಿಧದಲ್ಲಿಯೂ ನಮಗೆ ಇಕ್ಕಟ್ಟು ಇದ್ದರೂ ನಾವು ಅತಿ ಸಂಕಟ ಪಡುವವರಲ್ಲ. ದಿಸ್ ಇಸ್ ಬ್ಯೂಟಿಫುಲ್. ಸರ್ವ ವಿಧದಲ್ಲಿಯೂ ನಮಗೆ ಇಕ್ಕಟ್ಟು ಇದ್ದರೂ ನಾವು ಅತಿ ಸಂಕಟ ಪಡುವವರಲ್ಲ. ನಾಲ್ಕು ಕಡೆ ಸಮಸ್ಯೆಗಳಿದ್ದರೂ ನಾವು ಶಾಂತಿಯಲ್ಲಿದ್ದೇವೆ. ಪ್ರೈಸ್ ದ ಲಾರ್ಡ್. ನಿರುಪಾಯವಾಗಿದ್ದೇವೆ, ಆದರೆ ನಿರಾಶರಾಗಿಲ್ಲ ನಾವು. ನಮಗೆ ಗೊತ್ತಿಲ್ಲ ಹೇಗೆ ಪಾರು ಆಗುವುದೆಂದು, ಆದರೆ ಪರವಾಗಿಲ್ಲ, ನಮಗೆ ಪರಮೇಶ್ವರನ ಶಕ್ತಿ ಗೊತ್ತಿದೆ. ನಮಗೆ ಗೊತ್ತಿಲ್ಲ ಹೇಗೆ ಪಾರು ಆಗುವುದೆಂದು, ಆದರೆ ಪರಮೇಶ್ವರನ ಶಕ್ತಿಯು ನಮ್ಮನ್ನು ಅಲ್ಲಿಂದ ಪಾರು ಮಾಡುವುದು. ಪ್ರೈಸ್ ದ ಲಾರ್ಡ್, ಹಾಲೆಲೂಯಾ. ನಾವು ದಿಕ್ಕು ಕಾಣದವರಾಗಿದ್ದರೂ ಕೇವಲ ದಸೆಗೆಟ್ಟವರಲ್ಲ. ಅವನು ಹೇಳುತ್ತಿದ್ದಾನೆ ನಾವು ಯಾವ ಮನೆಯ ಘಟಕದಿಂದ ಮಾಡಲ್ಪಟ್ಟಿದ್ದೇವೆ ಎಂದು. ಪ್ರೈಸ್ ದ ಲಾರ್ಡ್. ನಮ್ಮೊಳಗೆ ಯಾವಾಗಲೂ ಒಂದು ಆಸೆ ಇದೆ, ಐಡಿಯಾ ಇಲ್ಲ ಹೇಗೆ ಪಾರು ಆಗುವೆವು ಎಂದು, ಆದರೆ ಆಸೆ ಇದೆ. ಪ್ರೈಸ್ ದ ಲಾರ್ಡ್. ಏಕೆಂದರೆ ನಾವು ಪರಮೇಶ್ವರನಲ್ಲಿ ನಂಬಿಕೆ ಇಟ್ಟಿದ್ದೇವೆ. ಪ್ರೈಸ್ ದ ಲಾರ್ಡ್, ಹಾಲೆಲೂಯಾ. ನೆಕ್ಸ್ಟ್ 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 ನೆಕ್ಸ್ಟ್. ಹಿಂಸೆ ಪಡುವವರಾಗಿದ್ದರೂ ಕೈ ಬಿಟ್ಟವರಲ್ಲ, ಕೆಡವಲ್ಪಟ್ಟವರಾಗಿದ್ದರೂ ಪ್ರಾಣ ನಷ್ಟಪಡುವವರಲ್ಲ. ಬಹಳಷ್ಟು ಜನರಿಗೆ ತೊಂದರೆಗಳು ಬಹಳ ದಿನದವರೆಗೆ ನಡೆಯುವಾಗ, ಅವರು ತೊಂದರೆಯನ್ನು ಎದುರಿಸುವಾಗ ಅವರಿಗೆ ಅನಿಸುತ್ತದೆ ಪರಮೇಶ್ವರ ಅವರನ್ನು ಕೈ ಬಿಟ್ಟಿದ್ದಾನೆ, ನಾವು ಆ ಮಣ್ಣಿನ ಘಟಕದವರಲ್ಲ. ನಾಲ್ಕು ಕಡೆಯಿಂದ ಜನರು ನಮಗೆ ವಿರೋಧವಾಗಿ ಬರಬಹುದು, ಆದರೆ ನಮಗೆ ಗೊತ್ತಿದೆ ಪರಮೇಶ್ವರ ನಮಗೆ ಕೈ ಬಿಟ್ಟಿಲ್ಲ ಎಂದು. ಪ್ರೈಸ್ ದ ಲಾರ್ಡ್, ಹಾಲೆಲೂಯಾ. ನಾವು ಆ ಜನರ ಹಾಗೆ ಇಲ್ಲ, ಅವರು ಕ್ರಿಕೆಟರ್ ಆಗಿದ್ದು ಅವರು ಔಟ್ ಆಫ್ ದ ಫಾರ್ಮ್ ನಡೆಯುತ್ತಿದೆ. ಮೊನ್ನೆ ಮೀಡಿಯಾದಲ್ಲಿ ಬಹಳ ಏನು ನಡೆಯುತ್ತಿತ್ತು, ನಾನು ಓದುತ್ತಿದ್ದೆ, ನಾನು ವಿಡಿಯೋ ನೋಡಿದೆ. ಆ ಮನುಷ್ಯನು ಔಟ್ ಆಗಿ ಹೋದಾಗ ಅವನು ಮೇಲೆ ನೋಡಿ ಹೇಳುತ್ತಿದ್ದನು, ಪ್ರಭು ನನ್ನ ಜೊತೆ ಹೀಗೆ ಏಕೆ ಮಾಡಿದೆ ಎಂದು.
ಪ್ರಭು ನನ್ನ ಜೊತೆ ಏಕೆ ಹೀಗೆ ಮಾಡಿದೆ ಎಂದು. ಲೋಕದಲ್ಲಿ ಜನರು ಹೀಗೆ ಇದ್ದಾರೆ, ಏನು ತೊಂದರೆ ಬಂದರೆ ಅವ್ರಿಗೆ ಅನಿಸುತ್ತದೆ ಪ್ರಭು ಅವ್ರಿಗೆ ಕೈ ಬಿಟ್ಟಿದ್ದಾರೆ. ಆದರೆ ನಾವು ಆ ಮನ್ನಿನ ಘಟಕದವರಲ್ಲ, ನಮಗೆ ಯಾವಾಗಲೂ ಅನಿಸುವುದಿಲ್ಲ ಪ್ರಭು ನಮ್ಮನ್ನು ಕೈ ಬಿಟ್ಟಿದ್ದಾರೆ ಎಂದು. ಪ್ರೈಸ್ ದ ಲಾರ್ಡ್, ಹಾಲೆಲೂಯಾ. ಪಕ್ಕದವ್ರಿಗೆ ಹೇಳಿರಿ ನೀವು ಕೈ ಬಿಡಲ್ಪಟ್ಟವರಲ್ಲ, ನೀವು ಕೈ ಬಿಡಲ್ಪಟ್ಟವರಲ್ಲ ಹೇಳಿರಿ, ನೀವು ಕೈ ಬಿಡಲ್ಪಟ್ಟವರಲ್ಲ. ಹಿಂಸಿಸಲ್ಪಡುವವರು ಇರುತ್ತೀರಿ, ಆದರೆ ಕೈ ಬಿಡಲ್ಪಟ್ಟವರಲ್ಲ. ಕೇಳುತ್ತಿದ್ದೀರಾ ನೀವು, ಓ ನನ್ನ ವಿರುದ್ಧವಾಗಿ ಪಾಲಿಟಿಕ್ಸ್ ಆಗುತ್ತಿದೆ. ಮನೆಯಲ್ಲಿ ಎರಡು ಮಕ್ಕಳಿದ್ದರು, ಪಾಲಿಟಿಕ್ ಇತ್ತು. ಪಾಲಿಟಿಕ್ಸ್ ಚಿಕ್ಕಂದಿನಲ್ಲಿಯೇ ಇದೆ, ಚಿಕ್ಕಂದಿನಲ್ಲಿಯೇ ಇರುತ್ತದೆ. ಪೊಲಿಟಿಷಿಯನ್ ನಿಂದ ನೀವು ಓಡಿ ಹೋಗಲು ಸಾಧ್ಯವಿಲ್ಲ. ಬಹಳಷ್ಟು ಜನರಿಗೆ ಗೊತ್ತಿಲ್ಲ, ಎರಡು ಮಕ್ಕಳಿದ್ದರೆ ಒಬ್ಬ ಫೇವ್ರೇಟ್ ಇದ್ದ, ಒಬ್ಬ ಫೇವ್ರೇಟ್ ಇರಲಿಲ್ಲ. ಇದು ಪಾಲಿಟಿಕ್ಸ್, ಪಾಲಿಟಿಕ್ಸ್ ಎಲ್ಲಿದೆ? ಒಬ್ಬ ಮಮ್ಮಿಯ ಫೇವ್ರೇಟ್ ಇದ್ದನು, ಒಬ್ಬ ಪಪ್ಪನ ಫೇವ್ರೇಟ್ ಇದ್ದನು. ಪಾಲಿಟಿಕ್ಸ್ ಇದರಲ್ಲೂ ಕೂಡ ಪಾಲಿಟಿಕ್ಸ್ ಇದೆ. ಪಾಲಿಟಿಕ್ಸ್ ಎಲ್ಲಿಂದ ಬಂತು ಸಹೋದರನೇ? ಪ್ರೈಸ್ ದ ಲಾರ್ಡ್. ಸ್ಕೂಲಲ್ಲಿ ಟೀಚರ್ ಕೂಡ ಒಬ್ಬರು ಫೇವ್ರೇಟ್ ಇದ್ದಾರೆ. ಇಡೀ ಲೋಕವು ನಿನ್ನ ಏಕೆ ಗೆಳೆಯರಿಲ್ಲ? ಏಕೆಂದರೆ ಅಂತೂ ಕೆಲವೇ ಗೆಳೆಯರಿದ್ದಾರೆ, ನಿಮ್ಮದಂತೂ ಫೇವ್ರೇಟ್ ಇದ್ದಾರೆ. ಮತ್ತು ಪಾಲಿಟಿಷ್ ಇದ್ದೀರಾ. ಕೆಲವರ ಮೇಲೆ ನಿಮಗೆ ನಂಬಿಕೆ ಇದೆ, ಕೆಲವರ ಮೇಲೆ ನಂಬಿಕೆ ಇಲ್ಲ. ಲೋಕದಲ್ಲಿ ನಿನ್ನ ಎಲ್ಲ ಫ್ರೆಂಡ್ಸರು ಎಲ್ಲರೂ ಏಕೆ ಫ್ರೆಂಡ್ಸ್ ಇಲ್ಲ, ಕೆಲವರೇ ಫ್ರೆಂಡ್ಸ್ ಆಗಿದ್ದಾರೆ. ಇದು ಪಾಲಿಟಿಕ್ಸ್ ಇದೆ, ಪೊಲಿಟಿಕಲ್ ಇದೆ. ಕೆಲವರಿಗೆ ನಿಮ್ಮ ಮೇಲೆ ನಂಬಿಕೆ ಇದೆ, ಕೆಲವರಿಗೆ ನಿಮ್ಮ ಮೇಲೆ ನಂಬಿಕೆ. ಇದೇನಾಗಿದೆ? ಇದು ಕೂಡ ಪೊಲಿಟಿಷಿಯನ್ ಇದೆ. ಮತ್ತು ನೀವು ಎಲ್ಲರಿಗೂ ಏಕೆ ದೋಸ್ತಾಗಿ ತಿಳಿದುಕೊಳ್ಳುವುದಿಲ್ಲ? ಕೆಲವರ ಮೇಲೆ ನಿಮಗೆ ಹೆಚ್ಚು ವಿಶ್ವಾಸವಿದೆ, ಕೆಲವರ ಮೇಲೆ ಕಡಿಮೆ ವಿಶ್ವಾಸವಿದೆ. ಇದೇ ಕೂಡ ಪೊಲಿಟಿಕ್ ಆಗಿದೆ. ಮತ್ತೇನಿರುತ್ತದೆ ಪೊಲಿಟಿಕ್? ಕೆಲವರು ಅನ್ನುತ್ತಾರೆ, ಓ ಅವರ ಮೇಲೆ ಪೊಲಿಟಿಕ್ ಆಗುತ್ತಿದೆ. ಮೊದಲು ನೀವು ಸುಧಾರಿಸಿರಿ, ನಾನು ಇದಕ್ಕೆ ಪೊಲಿಟಿಷಿಯನ್ ಕೂಡ ಅನ್ನೋದಿಲ್ಲ, ಪಾಲಿಟಿಕ್ಸ್ನಲ್ಲಿ ಇದ್ದೀರಿ. ಮತ್ತು ಒಬ್ಬ ಪೊಲಿಟಿಷಿಯನ್ ನನ್ನ ವಿರುದ್ಧವಾಗಿ ಹೇಳಿದರೆ ನಿಮ್ಮ ವಿರುದ್ಧವಾಗಿ ಪಾಲಿಟಿಕ್ಸ್ ಆಗುತ್ತಿದೆ. ಪೊಲಿಟಿಷಿಯನ್ ಒಬ್ಬ ವೀಕ್ ಆದ ಕ್ವಾಲಿಟಿ ಆಗಿರ್ತಾನೆ. ಪ್ರೇಸ್ ದ ಲಾರ್ಡ್. ಇದು ಪೊಲಿಟಿಷಿಯನ್ಗೆ, ಅವನು ಒಬ್ಬ ಬಲಹೀನ ಪೊಲಿಟಿಷಿಯನ್ ಆಗಿದ್ದಾನೆ. ಪ್ರೇಸ್ ದ ಲಾರ್ಡ್. ನಾವು ಅಂಥವರಲ್ಲ, ಯಾರು ಆದರೂ ನಮ್ಗೆ ತೊಂದರೆ ಕೊಟ್ಟರೆ ಮತ್ತು ನಮ್ಗೆ ಅನಿಸಿದೆ ಅವ್ರು ನಮಗೆ ಕೈ ಬಿಡಲ್ಪಟ್ಟಿದ್ದಾರೆ ಎಂದು. ನಾವು ತಳ್ಳಲ್ಪಟ್ಟಿರ್ತೇವೆ, ಆದರೆ ನಾಶ ಆಗುವುದಿಲ್ಲ. ನಮಗೆ ಯಾರು ತಳ್ಳು ಹಾಕಲು ಸಾಧ್ಯವಿಲ್ಲ. ನಾವು ನಮ್ಮ ತಪ್ಪುಗಳಿಂದ ಬೀಳಬಹುದು, ಆದರೆ ನಮಗೆ ಗೊತ್ತಿದೆ ನಾವು ನಾಶ ಆಗುವುದಿಲ್ಲ. ಪ್ರೈಸ್ ದ ಲಾರ್ಡ್. ಕೇಳುತ್ತಿದ್ದೀರಾ ನೀವು? ನಾವು ಬೀಳಬಹುದು, ನಮ್ಮ ತಪ್ಪುಗಳಿಂದ ನಾವು ಬೀಳಬಹುದು, ಆದರೆ ನಾವು ಅಲ್ಲಿ ನಾಶ ಆಗುವುದಿಲ್ಲ. ನಮ್ಮನ್ನು ಎಬ್ಬಿಸಲು ಯಾರಾದರೂ ಇದ್ದಾರೆ. ಪ್ರೈಸ್ ದ ಲಾರ್ಡ್. ಹಾಲೆಲೂಯಾ. ಅವರು ಯಾರಾಗಿದ್ದಾರೆ? ಪವಿತ್ರ ಆತ್ಮನು ಆತನ ನಮ್ಮೊಳಗೆ ಇರುತ್ತಾನೆ. ಪ್ರೈಸ್ ದ ಲಾರ್ಡ್. ಹಾಲೆಲೂಯಾ. ನಂಬರ್ 10. ನೆಕ್ಸ್ಟ್, ನಾವು ಯೇಸುವಿನ ಯುನೋ. ನೀವು ಮನೆಗೆ ಹೋಗಿ ವಾಕ್ಯದ ಮೇಲೆ ಧ್ಯಾನ ಮಾಡಿರಿ. ಯು ವಿಲ್ ಲವ್ಡ್. ನಾವು ಯೇಸುವಿನ ಜೀವವನ್ನು ನಮ್ಮ ದೇಹದಲ್ಲಿ ಉಂಟೆಂದು ತೋರಿ ಬರುವುದಕ್ಕಾಗಿ ಯೇಸುವಿನ ಮರಣಾವಸ್ಥೆಯನ್ನು ನಾವು ಯಾವಾಗಲೂ ದೇಹದಲ್ಲಿ ಅನುಭವಿಸುತ್ತಾ ತಿರುಗಾಡುತ್ತೇವೆ. ನಡೀರಿ 11 ಓದೋಣ, ಆಮೇಲೆ 2 ತಿಳಿದುಕೊಳ್ಳೋಣ. ನೆಕ್ಸ್ಟ್ 11. ಯೇಸುವಿನ ಜೀವವು ನಮ್ಮ ಮೃತ ಶರೀರದಲ್ಲಿ ಉಂಟೆಂದು ತೋರಿ ಬರುವುದಕ್ಕಾಗಿ ಬದುಕಿರುವ ನಾವು ಯೇಸುವಿನ ನಿಮಿತ್ತ ಯಾವಾಗಲೂ ಮರಣಕ್ಕೆ ಒಪ್ಪಿಸಲ್ಪಡುತ್ತಾ ಇದ್ದೇವೆ. ಅವನು ಹೇಳುತ್ತಿದ್ದಾನೆ, ಓಹ್ ನಮಗೆ ಗೊತ್ತಿದೆ ನಮಗಾಗಿ ಏನನ್ನು ಮಾಡಲಾಯಿತೆಂದು. ನಮಗೆ ಗೊತ್ತಿದೆ ಯೇಸುಸ್ವಾಮಿ ನಮಗೋಸ್ಕರ ಸತ್ತನು, ಯೇಸುಸ್ವಾಮಿ ನಮಗಾಗಿ ಹೂಣಲ್ಪಟ್ಟನು, ಮತ್ತು ಯೇಸುಸ್ವಾಮಿ ನಮಗೋಸ್ಕರ ಎಬ್ಬಿಸಲ್ಪಟ್ಟನು. ಪ್ರೈಸ್ ದ ಲಾರ್ಡ್. ಮತ್ತು ನಾವು ಯೋಚನೆ ಮಾಡುವುದಿಲ್ಲ, ನಾವು ಸಹಾಯಕಹೀನರಾಗಿದ್ದೇವೆ. ಪ್ರೈಸ್ ದ ಲಾರ್ಡ್. ಪ್ರೈಸ್ ದ ಲಾರ್ಡ್. ಹೇಳಿರಿ, ನಾನು ಅಸಹಾಯಕನಲ್ಲ. ಪರಿಶುದ್ಧಾತ್ಮನು ನನ್ನ ಸಹಾಯಕನಾಗಿದ್ದಾನೆ. ಕೇಳುತ್ತಿದ್ದೀರಾ? ಮೊದಲು ಅವನು ಹೇಳಿದನು, ಹೇಳುವುದನ್ನು ನೀವು ಕಲ್ತಿದ್ದೀರಿ ಅಲ್ಲವೇ? ಕಲಿಯಲಿಲ್ಲವೋ? ಅವನು ಏನು ಹೇಳುತ್ತಿದ್ದಾನೆ? ಪ್ರಕಾಶಿಸು. ಪ್ರಶ್ನೆ ಬರುತ್ತದೆ, ಹೇಗೆ ಪ್ರಕಾಶಿಸುವುದು? ಹೇಳುವುದನ್ನು ನಾವು ಕಲ್ತಿದ್ದೇವೆ. ಇಷ್ಟೆಲ್ಲ ವಿಷಯವನ್ನು ನಾನು ನಿಮಗೆ ಕಲಿಸಿದ್ದೇನೆ. ಮತ್ತು ಎಬ್ಬಿಸುವುದಕ್ಕೆ ಪರಿಶುದ್ಧಾತ್ಮನು ಇದ್ದಾನೆ. ಮತ್ತು ಪ್ರಶ್ನೆ ಇದಾಗಿದೆ, ನಾನು ಹೇಗೆ ಪ್ರಕಾಶಿಸುವುದು? ಪ್ರಶ್ನೆ ಇದಾಗಿದೆ. ಅವನು ಹೇಳಿದನು, ಎದ್ದು ಪ್ರಕಾಶಿಸು. ಹೇಳುವುದನ್ನು ಕಲಿಸಲಾಗಿದೆ, ಪ್ರಕಾಶಿಸುವುದನ್ನು ಕಲಿಸಲಾಗುತ್ತದೆ. ಇವಾಗಲೇ ಕಲಿಸಲ್ಲ, ಪಕ್ಕ ನಿಜವಾಗಲೂ ನಾವು ಪ್ರಕಾಶಿಸುವುದು. ನಡೆಯಿರಿ. 7. ಪ್ರಕಾಶಿಸು, ನಿನಗೆ ಬೆಳಕು ಬಂತು, ಯಹೋವನನ್ನು ತೇಜಸ್ಸು ನಿನ್ನ ಮೇಲೆ ಉದಯಿಸಿದೆ. ವಾ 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 ವಾ. 2. ವಾಕ್ಯ, ಇಗೋ ನೋಡುವುದಕ್ಕೆ ಪ್ರಕಾಶಿಸುವುದಕ್ಕೆ ಮೊದಲು ನೋಡುವ ಅವಶ್ಯಕತೆ ಇದೆ. 7. ಪ್ರಕಾಶಿಸು, ನಿನಗೆ ಬೆಳಕು ಬಂತು. ಆಮೇಲೆ ಏನು ಹೇಳುತ್ತಿದ್ದಾನೆ? ನೋಡು, ಇಗೋ ಕತ್ತಲು ಭೂಮಿಯನ್ನು ಆವರಿಸಿದೆ, ಕಾರ್ಗತ್ತಲು ಜನಾಂಗಗಳನ್ನು ಮುಚ್ಚಿದೆ. ನಿನ್ನ ಮೇಲಾದರೂ ಯಹೋವನ್ನು ಉದಯಿಸುವನು. ಅವನು ಹೇಳುತ್ತಿದ್ದಾನೆ, ನೋಡು, ಏನು ನೋಡಬೇಕೆಂಬುದು? ನಿನ್ನ ಸುಂದರವಾದ ಭವಿಷ್ಯವನ್ನು ನೋಡು. ಕ್ರೈಸ್ತ ಲಾರ್ಡ್. ಹಾಲೆಲೂಯಾ. ಇಗೋ ಕತ್ತಲು ಭೂಮಿಯನ್ನು ಆವರಿಸಿದೆ,
ಕಾರ್ಗತ್ತಲು ಜನಾಂಗಗಳನ್ನು ಮುಚ್ಚಿದೆ. ಆದರೆ ಲೋಕದಲ್ಲಿ ತೊಂದರೆ ಇರಬಹುದು, ಲೋಕದಲ್ಲಿ ಲಾಕ್ಡೌನ್ ಇರಬಹುದು, ಲೋಕದಲ್ಲಿ ಏನಾದರೂ ಇರಬಹುದು, ಆ ವಿಷಯವನ್ನು ನೀನು ನೋಡಬೇಡ. ನಿನ್ನ ಸುಂದರವಾದ ಭವಿಷ್ಯವನ್ನು ನೋಡು. ಪ್ರೇಸ್ ದ ಲಾರ್ಡ್, ಹಾಲೆಲೂಯಾ. ಇಲ್ಲಿ ಬರೆಯಲಾಗಿದೆ, ನೋಡು ಇವಾಗ ನಮ್ಮ ಸ್ಥಿತಿ ಇಲ್ಲವೋ ಹೀಗೆ ಬಹಳಷ್ಟು ತೊಂದರೆಗಳಿವೆ. ಕತ್ತಲು ಭೂಮಿಯನ್ನು ಆವರಿಸಿ ಕಾರ್ಗತ್ತಲಾದರೂ ಜನಾಂಗಗಳ ಮೇಲೆ ಜನಾಂಗಗಳನ್ನು ಮುಚ್ಚಿದೆ. ಆದರೆ ನಿನ್ನ ಮೇಲಾದರೂ ಯೋಹನನ್ನು ಉದಯಿಸುವನು, ಆತನ ತೇಜಸ್ಸು ನಿನ್ನಲ್ಲಿ ಕಾಣುವುದು. ಏ ನೋಡು, ನಿನ್ನ ಸುಂದರವಾದ ಭವಿಷ್ಯವನ್ನು ನೋಡು. ಪ್ರೈಸ್ ದ ಲಾರ್ಡ್. ಪಕ್ಕದವ್ರಿಗೆ ಹೇಳಿರಿ, ನೋಡಿರಿ. ಏನು ನೋಡಬೇಕು, ಏನು ನೋಡಬೇಕು? ಪಕ್ಕದವ್ರಿಗೆ ಹೇಳಿರಿ, ನನಗೆ ಹೀಗೇಕೆ ನೋಡುತ್ತಿದ್ದೀರಿ? ನೋಡಿರಿ, ಏನು ನೋಡಬೇಕು? ಪಕ್ಕದವ್ರಿಗೆ ಹೇಳಿದ್ರೆ, ಸುಂದರವಾದ ಭವಿಷ್ಯ, ಸುಂದರವಾದ ಭವಿಷ್ಯ, ಸುಂದರವಾದ ಭವಿಷ್ಯ. ಇದು ಯಾರ ಕೆಲಸವಾಗಿದೆ? ನಿಮ್ಮದು. ಹೇಳುವುದು ಯಾರ ಕೆಲಸವಾಗಿದೆ? ನಿಮ್ಮದು. ಪ್ರಕಾಶಿಸುವುದು ಯಾವುದಾಗಿದೆ? ನಿಮ್ಮದು. ನೋಡುವುದು ಯಾರ ಕೆಲಸವಾಗಿದೆ? ನಿಮ್ಮದು. ಇದು ನಿಯಮವಾಗಿದೆ ನೋಡುವುದು. ಬಹಳಷ್ಟು ಜನರು ನೋಡುವುದಿಲ್ಲ. ಅವರು ನೋಡಿದರೂ ಕೂಡ ತನ್ನ ಫ್ಲಾಟ್ ಟಿವಿಯಲ್ಲಿ ನೋಡುತ್ತಾರೆ ಎರಡು ಫಿಲ್ಮ್ಗಳನ್ನು. ನಾವು ಇವತ್ತು ನಮ್ಮ ಎರಡು ಫಿಲ್ಮ್ಗಳನ್ನು ನಮ್ಮ ಫ್ಲಾಟ್ ಮೂವಿಯಲ್ಲಿ ನೋಡಿದೆವು. ಪರಮೇಶ್ವರ ಹೇಳಲಿಲ್ಲ ಇದನ್ನು ನೋಡಿರಿ ಎಂದು. ಪ್ರೈಸ್ ದ ಲಾರ್ಡ್. ಅವನು ಏನು ಹೇಳಿದನು? ನಿಮ್ಮ ಸುಂದರವಾದ ಭವಿಷ್ಯವನ್ನು ನೋಡಿರಿ. ಪ್ರೈಸ್ ದ ಲಾರ್ಡ್, ಹಾಲೆಲೂಯಾ. ನಿಮ್ಮ ಸುಂದರವಾದ ಭವಿಷ್ಯ ಅವನು ಹೇಳುತ್ತಿದ್ದಾನೆ. ನೀವು ಏನು ನೋಡಬೇಕು? ಯೋಚನೆ ಮಾಡಿ ನೋಡಿರಿ, ನೀವು ಏನು ನೋಡಬೇಕು? ಪ್ರೈಸ್ ದ ಲಾರ್ಡ್. ಪಕ್ಕದವ್ರಿಗೆ ಹೇಳಿರಿ, ನೋಡಿರಿ, ನೋಡಿರಿ. ಏನು ನೋಡಿರಿ? ಯಾರ ಭವಿಷ್ಯವನ್ನು? ನಿಮ್ಮ ಸೆಲ್ದ ಸುಂದರವಾದ ಭವಿಷ್ಯವನ್ನು. ಪ್ರೈಸ್ ದ ಲಾರ್ಡ್. ನಿಮ್ಮ ಮೆಂಬರನ್ನು ಬೆಳೆಯುವುದನ್ನು ನೋಡಿರಿ. ಪ್ರೈಸ್ ದ ಲಾರ್ಡ್, ಹಾಲೆಲೂಯಾ. ಕೇಳುತ್ತಿದ್ದೀರಾ ನೀವು? ಈ ನಿಯಮವನ್ನು ನಿಮ್ಮ ಜೀವಿತದಲ್ಲಿ ಪ್ರತಿಯೊಂದು ಸ್ಥಳದಲ್ಲೂ ಹಾಕಬೇಕಾಗಿದೆ. ನೋಡಿರಿ, ಬಿಸ್ನೆಸ್ನಲ್ಲಿ ಗ್ರಾಹಕರು ಬರುವುದನ್ನು ನೋಡಿರಿ. ಪ್ರೈಸ್ ದ ಲಾರ್ಡ್, ಹಾಲೆಲೂಯಾ. ನೌಕರಿಯಲ್ಲಿ ನೀವು ಪ್ರಮೋಷನ್ ಅನ್ನು ಇರಿ, ಹಾಲೆಲೂಯಾ. ನಿಮ್ಮನ್ನು ನೀವು ಮುಂದೆ ಬೆಳೆಯುವುದನ್ನು ನೋಡಿರಿ. ಪ್ರೈಸ್ ದ ಲಾರ್ಡ್. ಅವನು ಏನು ಹೇಳುತ್ತಿದ್ದಾನೆ ಹೇಳ್ರಿ, ಪಕ್ಕದವ್ರಿಗೆ ಹೇಳಿರಿ, ಹೇಳಿರಿ, ಹೇಳಿರಿ. ಆ ವ್ಯಕ್ತಿ ಆಗಬೇಡ್ರಿ ದಾದಾಜಿ ಅವರು. ನಮ್ಮ ಅಜ್ಜ ಅವರು 100 ಎಕರೆ ಭೂಮಿಯನ್ನು ಬಿಟ್ಟರು. ಅಜ್ಜ ಅವರ 5 ಮಕ್ಕಳಿದ್ದರು. ಈಗ 100 ಎಕರೆದು 5 ಭಾಗಗಳಾದವು. ಎಲ್ಲರಿಗೂ 20-20 ಎಕರೆ ಸಿಕ್ಕವು. ಆಮೇಲೆ ಆ ಎಲ್ಲರದು 5 ಗಂಡು ಮಕ್ಕಳಾದರು. ಆಮೇಲೆ ಎಲ್ಲರಿಗೂ 4-4 ಎಕರೆ ಸಿಕ್ಕಿತ್ತು. ಅವರು 4 ಎಕರೆಗೋಸ್ಕರ ಹೋರಾಡುತ್ತಿದ್ದಾರೆ. ನಾವು 4 ಎಕರೆಗೋಸ್ಕರ ಹೋರಾಡುವುದಕ್ಕಿಂತ ಮೊದಲು ಎದ್ದು ಬಿಡಬೇಕು. ಪ್ರೈಸ್ ದ ಲಾರ್ಡ್. ಮತ್ತು 100 ಎಕರೆಯನ್ನು ನೀವು ಗಳಿಸಿರಿ. ಪ್ರೈಸ್ ದ ಲಾರ್ಡ್, ಹಾಲೆಲೂಯಾ. ಕೇಳುತ್ತಿದ್ದೀರಾ? ಎದ್ದು ನಿಂತಿರಿ, ಹಾಲೆಲೂಯಾ. ಕೇಳುತ್ತಿದ್ದೀರಾ? ಪಕ್ಕದವ್ರಿಗೆ ಹೇಳಿರಿ, ಏಳು ಏಳು ಏಳು. ಆ 4 ಎಕರೆಗೋಸ್ಕರ ಸಹಾಯ ಬೇಡ. ಪ್ರೈಸ್ ದ ಲಾರ್ಡ್, ಹಾಲೆಲೂಯಾ. ಪ್ರೈಸ್ ದ ಲಾರ್ಡ್, ಹಾಲೆಲೂಯಾ. ಪಕ್ಕದವ್ರಿಗೆ ಹೇಳಿರಿ, ಏಳು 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 ಏಳು. ಪ್ರಕಾಶಿಸು. ಪ್ರೈಸ್ ದ ಲಾರ್ಡ್. ಹೇಳಿರಿ, ಪ್ರಕಾಶಿಸಿರಿ. ಏಳು, ಪ್ರಕಾಶಿಸು. ಮೊದಲ ಕೆಲಸವಾಗಿದೆ ನೋಡುವುದು. ಪ್ರೈಸ್ ದ ಲಾರ್ಡ್. ಸರಿ ಇದೆ. ಮತ್ತು ಏನು ನೋಡಬೇಕು? ನಿಮ್ಮ ಸುಂದರ ಭವಿಷ್ಯವನ್ನು, ನಿಮ್ಮ ಸುಂದರ ಭವಿಷ್ಯವನ್ನು. ಹಿಂದೆ ಹೋಗೋಣ. 2 ಕೊರಿಂಥದವರಿಗೆ 4:13 ಹೀಗಿದ್ದರು ನಂಬಿದೆನು. ಓ ಲಾರ್ಡ್, ಓ ಲಾರ್ಡ್, ಓ ಲಾರ್ಡ್. ಹೀಗಿದ್ದರು ನಂಬಿದೆನು, ಆದ್ದರಿಂದ ಮಾತನಾಡಿದೆನು ಎಂಬ ಶಾಸ್ತ್ರೋಕ್ತಿಯಲ್ಲಿ ಕಾಣುವ ನಂಬಿಕೆಯ ಭಾವನೆ ಹೊಂದಿ ನಾವು ನಂಬಿದವರು. ಆಮೇಲೆ ನೀವು ಮಾತನಾಡುತ್ತೀರಿ. ಪ್ರೇಸ್ ದ ಲಾರ್ಡ್. ನೀವು ಮಾತನಾಡದಿದ್ದರೆ ಏನೂ ಆಗುವುದಿಲ್ಲ. ಪ್ರೇಸ್ ದ ಲಾರ್ಡ್ ಇಲ್ಲಿ ಬರೆಯಲಾಗಿದೆ. ಮತ್ತು ಯಾರಾದರೂ ಹೇಳಿದರೆ ನಾನು ನಂಬುತ್ತೇನೆ ಎಂದರೆ ಅದು ಹೇಗೆ ಗೊತ್ತಾಗುವುದು? ನೀವು ಅಲ್ಲಿ ಬರೆದಿದೆ, ಹೀಗಿದ್ದರೂ ನಂಬಿದೆವು, ಆದ್ದರಿಂದ ಚದರ ಹಾಕಿ ಮಲಗಿದೆವು. ಹೀಗೆ ಬರೆದಿದೆ. ನಾವು ನಂಬಿದೆವು, 2 ಗಂಟೆ ಆತ್ತೆವು. ಇದನ್ನು ಬರೆದಿದೆ. ಅಷ್ಟು ಜನಕ್ಕೆ ಅನಿಸುತ್ತದೆ ನಂಗೆ ಪೂರ್ತಿ ವಿಶ್ವಾಸವಿದೆ. ಇದು ಎಂಥ ವಿಶ್ವಾಸವಿದೆ? ಇದು ಬೈಬಲ್ ಪ್ರಕಾರದಲ್ಲ. ಅನಿಸುತ್ತದೆ ಅವರು ಎಷ್ಟು ಅಳುತ್ತಿದ್ದಾರೋ, ಎಷ್ಟು ಕಣ್ಣೀರು ಹಾಕುತ್ತಿದ್ದಾರೆ, ಅಷ್ಟು ವಿಶ್ವಾಸವಿದೆ ಎಂದು. ಯಾವ ಬೈಬಲ್ ಅನ್ನು ಓದಿ ಬಂದಿದ್ದೀರಾ? ನಾವು ಬಹಳ ವಿಶ್ವಾಸ ಮಾಡು. ನೀವು ಹೀಗೆ ಅಳುತ್ತಾ ಇದ್ದರೆ ನಂಗೆ ತಿಳಿದು ಕೂಡ ಬರುವುದಿಲ್ಲ. ನೀರನ್ನು ಒರೆಸು ಸೋದರಿಯೇ. ಹೀಗೆ ಅಳುತ್ತಾ ಹೇಳಿದರೆ ಯಾರಿಗೂ ತಿಳಿದು ಬರುವುದಿಲ್ಲ. ಪ್ರೇಸ್ತ ಬರುವುದಿಲ್ಲ. ಧನ್ಯವಾದ, ಧನ್ಯವಾದ. ಸಾರಿ ಯಾಶಿಷಕ್ಕೆ ತುಕಿತ್ನ ದಯಾಲು. ಪ್ರಭು ತೇರಾ ಧನ್ಯವಾದ.
शिशुसे उत्तम शिशुसे मुझको तृप्त किया न मांगा फिर भी दिया लचित ना मुझे किया उत्तम शिशुसे मुझको तृप्त किया पिता तेरा धन्यवाद हे सारी आशीषों के लिए प्रभु तेरा धन्यवाद नित्य सुनने के लिए ओ पिता तेरा धन्यवाद तेरा धन्यवाद सारी आशीषों के लिए प्रभु तेरा धन्यवाद नित्य सुनने के लिए कितना दयालु तू है मेरे पिता मांगने से पहले तूने मुझको दिया तू कितना दयालु ओ मेरे पिता मांगने से पहले तूने मुझे सब कुछ दिया कितना दयालु तू मेरे पिता मांगने से पहले तूने मुझको दिया पिता तेरा धन्यवाद सारी आशीषों के लिए प्रभु तेरा धन्यवाद तेरा धन्यवाद सारी आशीषों के लिए प्रभु तेरा धन्यवाद मेरे सुनने के लिए पिता तेरा धन्यवाद हालेलुया प्रेज़ द लॉर्ड हालेलुया धन्यवाद देते हैं परमेश्वर इस भेंट को लाने का अवसर अनुग्रह बुद्धि ज्ञान समझ देने के लिए ये भेंट हमने आपके वचनों के अनुसार दी है और जैसे ही दी है इसकी बड़ी हुई फसल को हम ग्रहण करते हैं प्रभु यीशु के नाम में हम आपकी संतान हैं और हम प्रतिज्ञाओं के अनुसार वारिस भी हैं हम स्वर्गदूतों को भेजते हैं उस पैसे को हम तक लाने के लिए प्रभु यीशु मसीह के नाम धन्यवाद देते हैं हम इन भेंटों के ऊपर आशीषों का आह्वान करते हैं बढ़ोतरी का नियम बोलते हैं आपके राज के विस्तार के लिए प्रभु यीशु के नाम में आमीन प्रेज द लॉर्ड ಕೆಲವು ಅನೌನ್ಸ್ಮೆಂಟ್ ಗಳಿವೆ ಲಕ್ಷ್ಯ ಕೊಟ್ಟು ಕೇಳಿರಿ ಮೊಟ್ಟ ಮೊದಲನೇ ಅನೌನ್ಸ್ಮೆಂಟ್ ನನಗೆ ನಂಬಿಕೆ ಇದೆ ಕೆಲವು ಜನರಿಗೆ ಬಹಳ ಇಷ್ಟವಾಗುವುದಿದೆ ಅದಾದ ಮೇಲೆ ನಮ್ಮ ಆನ್ಲೈನ್ ಚರ್ಚ್ ಗಳಿವೆ 26 ಆನ್ಲೈನ್ ಚರ್ಚ್ ಗಳಿವೆ ನೀವು ನೋಡಬಹುದು ಎಷ್ಟೊಂದು ಭಾಷೆಗಳಿವೆ ಒಡಿಯಾ ತೆಲುಗು ತಮಿಳ್ ಗುಜರಾತಿ ಕನ್ನಡ ತುಳು ಅಂಗ್ರೇಜಿ ಹಿಂದಿ ಛತ್ತೀಸ್ಗಢ ರಾಷ್ಟ್ರಿ ಬಾರೇಲಿ ಕ್ಯೂಡ ಮೂಕರಿಗೂ ಕೂಡ ವಿಶೇಷವಾಗಿ ಆಸಾಮಿ ಮರಾಠಿ ಬಾರೇಲಿ ಇರಾಟಿ ಅಸಾಮೀಯ ಮರಾಠಿ ಪಂಜಾಬಿ ನೇಪಾಲಿನ್ ಕೊಂಕಣಿ ಮಲಯಾಳಂ ಸಿಂಧಿ ಇವೆರಡು ಬಹಳ ಇಂಪಾರ್ಟೆಂಟ್ ಮೀಟಿಂಗ್ಗಳಾಗಿವೆ ಇವುಗಳನ್ನು ಮಿಸ್ ಮಾಡಿಕೊಳ್ಳಬೇಡಿರಿ ನಮ್ಮ ಸ್ತುತಿಯ ತಿಂಗಳಾಗಿದೆ ಅದನ್ನೇ ಲಕ್ಷ್ಯವಿಟ್ಟು ನಾವು ಬೆಳಗ್ಗೆ 11:30 12 ಗಂಟೆವರೆಗೆ 12 ಗಂಟೆ ನಾವು ಸ್ತುತಿಯನ್ನು ಮಾಡುತ್ತೇವೆ ಪ್ರೇಸ್ ದ ಲಾರ್ಡ್ ನಿಮಗೆ ಗೊತ್ತಿದೆ ನಮ್ಮ ಆಪ್ ಇದೆ ಅದರಲ್ಲಿ ನಾವು ಭೇಟಿ ಆಗುತ್ತೇವೆ ಅಲ್ಲಿ ಪ್ರಾರ್ಥನೆ ಮಾಡುತ್ತೇವೆ ಅಲ್ಲಿಯೇ ನಾವು ಸ್ತುತಿ ಮಾಡುವೆವು ನಾಳೆಯಿಂದ ನಮ್ಮ ಜೊತೆ ನೀವು ಸೇರಿಕೊಳ್ಳಿರಿ ಪ್ರೇಸ್ ದ ಲಾರ್ಡ್ ಅದಾದ ಮೇಲೆ ನಮ್ಮ ಚಿಲ್ಡ್ರನ್ ಚರ್ಚ್ ಆಪ್ ಇದೆ ವಿಸ್ಕೆ ಲವ್ ಟೂನ್ಸ್ ಪ್ಲೀಸ್ ಇದನ್ನು ನೀವು ಡೌನ್ಲೋಡ್ ಮಾಡಿಕೊಳ್ಳಬಹುದು ಅದಕ್ಕೆ ಯೇಸುವಿನ ಬಗ್ಗೆ ಕಲಿಸಿರಿ ಏಕೆಂದರೆ ಮಕ್ಕಳಿಗೆ ಯೇಸುವಿನಿಗೆ ಬಹಳ ಪ್ರೀತಿ ಇದೆ ಆ ಸಮಯದ ನೀವು ಲಾಭ ತೆಗೆದುಕೊಳ್ಳಿರಿ ನಿಮ್ಮ ಮಕ್ಕಳು ಚಿಕ್ಕವರೇ ಇರುವಾಗ ಏಕೆಂದರೆ ಅವರು ದೊಡ್ಡವರಾದ ಮೇಲೆ ಕೆಟ್ಟು ಹೋಗಬಾರದು ಅದೇ ಸಮಯದಲ್ಲಿ ನೀವು ಯೇಸುವಿನ ಜೊತೆ ಅವರನ್ನು ಜೋಡಿಸಿಬಿಟ್ರಿ ಜೀವನ ಪೂರ್ತಿ ಯೇಸುವಿನ ಜೊತೆ ಜೋಡಿಸಲ್ಪಡುವರು ಪ್ರೇಸ್ ದ ಲಾರ್ಡ್ ಅದಾದ ಮೇಲೆ ನಮ್ಮ ರೆಪ್ಸೂರಿ ಡಿಸ್ಟ್ರಿಬ್ಯೂಷನ್ ಪ್ರಾಜೆಕ್ಟ್ ಇದೆ ನಾವು ಇದೇ ತಿಂಗಳಿಂದ ಅದನ್ನು ಹಂಚಲು ಬಯಸುತ್ತಿದ್ದೆವು ಬಹಳಷ್ಟು ಲಾಜಿಸ್ಟಿಕ್ ಇದ್ದವು ಬಟ್ ಜೂನ್ ಜುಲೈ ಆಗಸ್ಟ್ ಸೆಪ್ಟೆಂಬರ್ ಅಕ್ಟೋಬರ್ 5 ತಿಂಗಳಲ್ಲಿ ನಾವು ಎಷ್ಟು ಹಂಚುತ್ತಿದ್ದೇವೆ 10 ಕರೋಡ್ ರೆಪ್ಸೂಡಿ ಪ್ರೇಸ್ ದ ಲಾರ್ಡ್ ಹಾಲೆಲೂಯಾ ಪ್ರಾಜೆಕ್ಟ್ 5,000 ನಾವು ಅದರಲ್ಲಿ ಹೇಳಿದ್ದೇವೆ ಪ್ರತಿಯೊಬ್ಬ ಮೆಂಬರ್ ಒಬ್ಬ ಪಾರ್ಟ್ನರ್ ಆಗಬೇಕು ನಾವು ಬಯಸುತ್ತೇವೆ ಕಡಿಮೆ 1,000 ಪಾರ್ಟ್ನರ್ಶಿಪ್ ಜೊತೆ ಅನುಗ್ರಹ ಉಪಲಬ್ಧವಾಗಿದೆ ಹೇಳಿರಿ ಅನುಗ್ರಹ ಉಪಲಬ್ಧವಾಗಿದೆ ನನ್ನ ಹತ್ತಿರ ಅನುಗ್ರಹವಿದೆ ಕೇಳುತ್ತಿದ್ದೀರಾ ಅನುಗ್ರಹವಿದ್ದರೆ ಜಾಬ್ ಕೂಡ ಸಿಗುವುದು ಅನುಗ್ರಹವಿದ್ದರೆ ಬಿಸ್ನೆಸ್ ಕೂಡ ಬರುವುದು
ಹೇಳಬೇಡಿರಿ ಬಿಸ್ನೆಸ್ ಇಲ್ಲ, ಅದಕ್ಕಾಗಿ ನಾನು ಪಾರ್ಟ್ನರ್ಶಿಪ್ ಮಾಡುವುದಿಲ್ಲ ಎಂದು. ಅನುಗ್ರಹವಿದೆ, ನೀವು ಅನುಗ್ರಹವನ್ನು ಉಪಯೋಗಿಸಿದರೆ ಏನೆಲ್ಲ ನಿಮ್ಮ ಹತ್ತಿರ ಇದೆ ನಿಮಗೆ ಸಿಗುವುದು. ಪ್ರೈಸ್ ದ ಲಾರ್ಡ್. ಹಾಲೆಲೂಯಾ. ಅದಾದ ಮೇಲೆ ಚರ್ಚ್ ನಲ್ಲಿ ಬರುವುದು ಒಂದು ರೀತಿಯಾಗಿದೆ. ಒಂದು, ನೀವು ಚರ್ಚ್ ನಲ್ಲಿ ಟೈಮ್ ಆಗಿ ಬರುತ್ತೀರಿ, ಸರಿಯಾಗಿ ಟೈಮ್ ಸರಿಯಾಗಿ ಬರುತ್ತೀರಿ, ಮತ್ತು ಪ್ರತಿ ವಾರ ಒಂದು ಆತ್ಮವನ್ನು ಗೆದ್ದುಕೊಂಡು ಅನುಗ್ರಹವಾಗಿ ಅನುಗ್ರಹವನ್ನು ಉಪಯೋಗಿಸಿರಿ. ಮೊಟ್ಟ ಮೊದಲು ಪರಮೇಶ್ವರನ ಕೆಲಸದಲ್ಲಿ ನಿಮ್ಮ ಜೀವಿತದಲ್ಲಿ ನೀವು ಇದನ್ನು ಉಪಯೋಗಿಸುವ ಬದಲು ಪರಮೇಶ್ವರನಲ್ಲಿ ನೀವು ಆಮೇಲೆ ನಿಮ್ಮ ಜೀವಿತದಲ್ಲಿ ಇದನ್ನು ಉಪಯೋಗಿಸುವ ಅವಶ್ಯಕತೆ ಬರುವುದಿಲ್ಲ. ಏಕೆಂದರೆ ಇಲ್ಲಿ ಅನುಗ್ರಹ ಅಲ್ಲಿ ತಂತಾನೇ ಕೆಲಸ ಮಾಡುವುದು. ಪ್ರೇಸ್ತಲು ತಿಳಿದು ಬಂತ ನಿಮಗೆ? ಪ್ಲೀಸ್, ನೀವು ಬುದ್ಧಿಯನ್ನು ಉಪಯೋಗಿಸಿ ಆತ್ಮವನ್ನು ಗೆಲ್ಲಿರಿ, ಮತ್ತು ಯೋಚನೆಯೇ ಮಾಡಬೇಡಿರಿ ನಾನು ಆತ್ಮವನ್ನು ಗೆಲ್ಲಲಾರೇನೆಂದು. ಶೈತಾನನಿಗೆ ನಿಮಗೆ ಹೇಳಲು ಬಿಡಬೇಡಿರಿ ನೀವು ಆತ್ಮವನ್ನು ಗೆಲ್ಲಲು ಆಗುವುದಿಲ್ಲ, ಹೇಳಬೇಡಿರಿ ನನ್ನ ಮನಸ್ಸು ಮಾಡುವುದಿಲ್ಲ ಎಂದು. ಪ್ರತಿಯೊಂದು ವಿಷಯ ಅದನ್ನು ಮಾಡಲು ಮನಸ್ಸು ಆಗದಿದ್ದರೆ ಅದು ಮುಖ್ಯವಲ್ಲ, ನೀವು ಮಾಡಬೇಕು. ಬೈಬಲ್ ಹೇಳುತ್ತದೆ ನಾವು ಮನಸ್ಸಿನಿಂದ ಅಲ್ಲ ಆತ್ಮದಿಂದ ನಡೆಯುತ್ತೇವೆ. ಸರಿ ಇದೆ, ಪ್ರೈಸ್ ದ ಲಾರ್ಡ್. ಆತ್ಮದಿಂದ ನಡೆಯುವುದು ಎಂದರೆ ಇದು ಅಲ್ಲ, ಆತ್ಮ ಹೇಳಿದಾಗ ಆತ್ಮವನ್ನು ಗೆಲ್ಲುವುದು. ಆತ್ಮದಿಂದ ನಡೆಯುವುದೆಂದರೆ ಆತ್ಮವು ಹೇಳಿದೆ ಆತ್ಮವನ್ನು ಗೆಲ್ಲಿರಿ ಎಂದರೆ ಆತ್ಮವನ್ನು ಗೆಲ್ಲುತ್ತೀರಿ. ಸೊ ಆತ್ಮವನ್ನು ಗೆಲ್ಲಿರಿ ಮತ್ತು ಅವರನ್ನು ಕರೆದುಕೊಂಡು ಬನ್ನಿರಿ. ಮತ್ತು ನೀವು ಟೀನ್ಸ್ ಮತ್ತು ಯೂತ್ ಕಾನ್ಫರೆನ್ಸ್ ನೀವು ಪಾರ್ಟಿಸಿಪೇಟ್ ಮಾಡದಿದ್ದರೆ ಇವಾಗಲೂ ಅವೈಲೇಬಲ್ ಇದೆ, ಅದು ಯೂಟ್ಯೂಬಲ್ಲಿ ಅವೈಲೇಬಲ್ ಇದೆ. ಅದು ನೀವು ನೋಡದಿದ್ದರೆ ನಾವು ನಿನ್ನೆ ಶೇರ್ ಮಾಡಿದ್ದೇವೆ, ಬಹಳ ಅದ್ಭುತವಾಗಿತ್ತು, ಬಹಳಷ್ಟು ವಿಷಯಗಳನ್ನು ನಾವು ಅಲ್ಲಿ ಮಾಡಿದ್ದೇವೆ. ನೀವು ತಂದೆ ತಾಯಿಗಳಾಗಿದ್ದರೂ ಕೂಡ ನೋಡಿರಿ, ನಿಮ್ಮ ಕಣ್ಣುಗಳು ತೆರೆಯುವುದು. ನಾವು ಟೀನ್ಸ್ ಜೊತೆ ಮತ್ತು ಯೂತ್ ಜೊತೆ ಏನು ಮಾಡುತ್ತಿದ್ದೇವೆ ಎಂದು, ಮತ್ತು ಏನು ಮಾಡಲು ಬಯಸುತ್ತೀರಿ. ನಾನು ನಿಮ್ಗೆ ಉತ್ಸಾಹಿತ ಮಾಡಲು ಬಯಸುತ್ತೇನೆ. ಹೋಗಿ ಆ ಮೀಟಿಂಗ್ ಅನ್ನು ನೋಡಿರಿ. ಸ್ಪೆಷಲ್ ಈ ಮೆಸೇಜ್ ಆದ್ಮೇಲೂ ಕೂಡ ಕೆಲವು ವಿಷಯವನ್ನು ಪ್ಲಾನಿಂಗ್ ಅನ್ನು ನಾವು ಅಲ್ಲಿ ಶೇರ್ ಮಾಡಿದ್ದೇವೆ. ಯು ವಿಲ್ ಬಿ ಎಕ್ಸೈಟೆಡ್. ವಾವ್, ನೀವು ಒಂದು ಚರ್ಚ್ ಅಲ್ಲಿ ಇದ್ದೀರಿ, ಅಲ್ಲಿ ನಾವು ಯೋಚನೆ ಮಾಡುತ್ತಿದ್ದೇವೆ. ಪ್ರೇಸ್ ದ ಲಾರ್ಡ್. ಸೊ ಪ್ಲೀಸ್ ನೀವು ಅದನ್ನು ನೋಡಿರಿ. ಈ ಸಮಯದಲ್ಲಿ ನಾವು ಎದ್ದು ನಿಂತುಕೊಳ್ಳೋಣ, ಪರಮೇಶ್ವರಿಗೆ ಧನ್ಯವಾದವನ್ನು ಹೇಳೋಣ. ನಿಮ್ಮ ಕೈಗಳನ್ನು ಮೇಲಕ್ಕೆತ್ತಿ ದೇವರಿಗೆ ಧನ್ಯವಾದವನ್ನು ಹೇಳಿರಿ. ಧನ್ಯವಾದ ಹೇಳಿರಿ, ಹೇಳಿರಿ ಪರಮೇಶ್ವರನೇ ನಿಮ್ದು ಧನ್ಯವಾದ, ನಿಮ್ಮ ಅನುಗ್ರಹಕ್ಕೋಸ್ಕರ ನಾನು ಅನುಗ್ರಹ ಸಂತಾನವಾಗಿದ್ದೇನೆ. ಹೇಳಿರಿ ನಾನು ಅನುಗ್ರಹದಲ್ಲಿ ಬೆಳೆಯುತ್ತಿದ್ದೇನೆ, ನಾನು ಹೆಚ್ಚಾದ ಬೆಳೆದಿರುವ ಅನುಗ್ರಹದಲ್ಲಿ ನಡೆಯುತ್ತಿದ್ದೇನೆ, ನಾನು ಬೆಳೆದಿರುವ ಅನುಗ್ರಹದಲ್ಲಿ ನಡೆಯುತ್ತಿದ್ದೇನೆ. ಪ್ರಭು ಯೇಸುವಿನ ನಾಮದಲ್ಲಿ ಆಮೇನ್. ಪರಮ ಪಿತನ ಪ್ರೀತಿ, ಯೇಸುಸ್ವಾಮಿಯ ಅನುಗ್ರಹ ಮತ್ತು ಪರಿಶುದ್ಧಾತ್ಮನ ಅನ್ಯೋನ್ಯತೆ ಮತ್ತು ಸಹಭಾಗ್ಯತೆ ನಮ್ಮ ಜೊತೆ ಯಾವಾಗಲೂ ಇರುವುದು ಪ್ರಭು ಯೇಸುವಿನ ನಾಮದಲ್ಲಿ ಆಮೇನ್. ನಿಶ್ಚಯವಾಗಿಯೂ ಸುಭವ ಕೃಪೆಯನ್ನು ನಿಂಬಾಲಿಸುವುದು ನಾನು ಯಾವಾಗಲೂ ಯೋಹನನ ಮಂದಿರದಲ್ಲಿ ವಾಸಿಸುವೆನು, ಯೇಸುವಿನ ನಾಮದಲ್ಲಿ ಆಮೇನ್. ಸಬ್ಸ್ಕ್ರೈಬ್ ಟು ಅವರ್ ಚಾನೆಲ್, ಹಿಟ್ ದ ಬೆಲ್ ಐಕನ್, ಲೈಕ್, ಕಮೆಂಟ್ ಅಂಡ್ ಶೇರ್. ಥ್ಯಾಂಕ್ ಯು ಅಂಡ್ ಗಾಡ್ ಬ್ಲೆಸ್ ಯು.